ಶಾಸನಾಧಾರಗಳು ಇದ್ದಾವೆ. ಪ್ರಾಕೃತ ಅಂತ ಕನ್ನಡವನ್ನೇ ಪ್ರಾಕೃತ ಅಂತ ಶಾಸನದಲ್ಲಿ ಬರ್ದೆ. ನೀವು ಇದರಲ್ಲಿ ನಿಮ್ಮ ಚಾಲಕ ಮತ್ತು ಬಾದಾಮಿ ಚಾಲಕರ ಶಾಸನದಲ್ಲಿ ಉಂಟದು. ಇನ್ನು ಮುಂದೆ ನಾನು ಪ್ರಾಕೃತದಲ್ಲಿ ಹೇಳ್ತೇನೆ ಅಂತ ಹೇಳಿ ಕನ್ನಡದಲ್ಲಿ ಮುಂದುವರಿಸ. ನಾವು ಏನಂದ್ರೆ ಪ್ರಾಕೃತ ಪ್ರಾಕೃತ ಆಗಬೇಕು, ಅದಲ್ಲ ಇಲ್ಲಿ ಋಕಾರ ಉಂಟು. ಅದು ಹೇಗೆ ಪ್ರಕೃತಿ ಪ್ರಾಕೃತ, ಪ್ರಕೃತಿ ಪ್ರಕೃತಿಯಿಂದ ಪ್ರಾಕೃತ ಅಂತ ಅದು ಸಂಸ್ಕೃತ ವ್ಯಾಖ್ಯಾನ ಅಲ್ಲ. ಆ ಶಬ್ದ ಉತ್ತರದಿಂದ ಅಲ್ಲ, ಉತ್ ಉಡ ಉಡ ಮುಡ ಸಂಸ್ಕೃತದ ಉತ್ತರಕ್ಕೆ ಉತ್ತರ ಯಾಕೆ ಆಗಲ್ಲ? ಆ ಉತ್ತರ ಯಾಕೆ ಅಂತ ಹೇಳಿದ್ರೆ ಹಿಮಾಲಯ ಇದ್ದದ್ರಿಂದ ಅಲ್ಲಿ ಸೂರ್ಯ ಮೇಲೆ ಸಿಗುವುದು ಉತ್ತರ. ಇದು ಉತ್ ಮಾತ್ರ, ಅದು ಉತ್ತರ. ಉತ್ತರ ಉತ್ತರಕ್ಕಿಂತ ತರ ಮೇಲೆ ಸಮಯದಲ್ಲಿ ತರ. ಕಾಳಿದಾಸನು ಡಾಕ್ಟರ್ ರಾಘವ ನಂಬಿಯಾರ್, ಕೆ ಎಂ ರಾಘವ ನಂಬಿಯಾರವರು ನಮ್ಮ ನಾಡಿನ ಸಾಂಸ್ಕೃತಿಕ ವಿಮರ್ಶೆಯಲ್ಲಿ, ಸಂಸ್ಕೃತಿ ವಿಮರ್ಶೆಯಲ್ಲಿ, ಸಂಶೋಧನೆಯಲ್ಲಿ ಶ್ರೇಷ್ಠ ಮಟ್ಟದ ವಿದ್ವಾಂಸ. ಕನ್ನಡಕ್ಕೆ ಹೇಗೆ ಕವಿ ಪರಂಪರೆ ಉಂಟ, ವಾಗ್ಮಿತ್ವದ ಪರಂಪರೆ ಉಂಟ, ಹಾಗೆ ದೊಡ್ಡ ಸಂಶೋಧನೆಯ ಪರಂಪರೆಯೂ ಇದೆ, ಶಾಸ್ತ್ರಕಾರರ ಪರಂಪರೆಯೂ ಇದೆ, ಕೇಶಿರಾಜರಿಂದ ಹಿಡಿದು ಇವತ್ತಿನವರೆಗಿದೆ. ಹಾಗೆ ಶಂಬ, ಶ್ರೀನಿವಾಸಮೂರ್ತಿ, ಕಾರಂತರು, ಕೃಷ್ಣಮೂರ್ತಿಗಳು, ಹೀಗೆ ಒಂದು ದೊಡ್ಡ ಪರಂಪರೆ ಇದೆ. ಈ ಪರಂಪರೆಯಲ್ಲಿ ಅದೇ ಮಟ್ಟಕ್ಕೆ ಸಲ್ಲುವ ನಮ್ಮ ಪ್ರದೇಶದಲ್ಲಿ ಗೋವಿಂದ ಪೈಗಳು, ಸೇಡಿಯಾಪು, ಈ ಮಟ್ಟದಲ್ಲಿ ನಿಲ್ಲುವ ಬಸರೆಟ್ಟು ವಿದ್ವಾಂಸರು ಡಾಕ್ಟರ್ ರಾಘವ ನಂಬಿಯಾರು. ಆದರೆ ಅಲಕ್ಷಿತ ವಿದ್ವಾಂಸರು ಅಂತಲೂ ನಾನು ಹೇಳ್ತೇನೆ, ಬೇರೆ ಬೇರೆ ಕಾರಣಗಳಿರ್ಬೋದು. ಅವರು ಪತ್ರಕರ್ತರಾಗಿ, ಯಕ್ಷಗಾನದಲ್ಲಿ ಬಹುಮುಖಿ ವಿದ್ವಾಂಸರಾಗಿ, ಸಂಸ್ಕೃತಿ ವಿಮರ್ಶಕರಾಗಿ ಒಂದೊಂದು ಕ್ಷೇತ್ರದಲ್ಲಿ ಕೂಡ ಬಹುಕಾಲ ನಿಲ್ಲುವ ಕೆಲಸಗಳನ್ನು ಮಾಡಿದ್ದಾರೆ. ಅವರು ಪತ್ರಕರ್ತರಾಗಿ ವಿಶಿಷ್ಟವಾಗಿ ಸಾಹಿತ್ಯಕ್ಕೆ, ಕಲೆಗೆ ಮಹತ್ವ ತಂದದ್ದಲ್ಲದೆ ಕ್ರೀಡಾ ವರದಿಗಾರಿಕೆ ಕೂಡ ಕನ್ನಡದಲ್ಲಿ ಹೊಸ ರೂಪ ಕೊಟ್ಟರು. ಯಕ್ಷಗಾನದ ಮೇಲೆ 15 ಪುಸ್ತಕಗಳು ಮಿಕ್ಕಿ ಬರೆದಿದ್ದಾರೆ. 4-6 ಉತ್ಕೃಷ್ಟವಾದ ಪ್ರಸಂಗಗಳನ್ನು ಬರೆದಿದ್ದಾರೆ. ಇದರೊಟ್ಟಿಗೆ ಅವರು ಬರೆದಂಥ ಹಿಮ್ಮೇಳ ಎಂಬ ಪುಸ್ತಕ, ಅದು ಯಕ್ಷಗಾನದ ಮತ್ತು ಭಾರತೀಯ ರಂಗಭೂಮಿಯಲ್ಲಿ ಪಾರಂಪರಿಕ ರಂಗಭೂಮಿ ಹಿಮ್ಮೇಳವೊಂದರ ಅಧ್ಯಯನದ ಮಾದರಿಯಾಗಿ ಸ್ಥಾಪಿತವಾಗಿದೆ. ಒಬ್ಬ ಒಂದೇ ಸಲ ಬರೀಲಿಕ್ಕೆ ಸಾಧ್ಯ ಆ ಪುಸ್ತಕ, ಮ್ಯಾಗ್ನಮ್ ಆಪಸ್ ಅಂತ ಹೇಳ್ಬೋದು. ಅದರ ಒಟ್ಟಿಗೆ ಭಾಷಾಶಾಸ್ತ್ರ ಬರೀ ಭಾಷೆಯಾಗೇ ಅಲ್ಲ, ಸಂಸ್ಕೃತಿಯ ಉತ್ಪನ್ನವಾಗಿ, ಪ್ರಾಡಕ್ಟ್ ಆಫ್ ಕಲ್ಚರ್ ಆಗಿ ಸಂಸ್ಕೃತಿ ಭಾಷೆಗಳ ಸಂಬಂಧ ಏನೆಂಬುದಕ್ಕೆ ಅವರು ತುಂಬ ಆಲೋಚನೆ ಮಾಡಿದೆ, ಮೂಲಗಾಮಿಯಾಗಿ ಆಲೋಚನೆ ಮಾಡಿದ್ದಾರೆ. ಸಿದ್ಧ ಸೂತ್ರಗಳನ್ನು ಆಧರಿಸಿದೆ, ಸ್ಥಾಪಿತ ಸಿದ್ಧಾಂತಗಳ ಜಾಡಿನಲ್ಲಿ ಹೋಗಿದೆ, ಬೀಟನ್ ಟ್ರ್ಯಾಕಿನಲ್ಲಿ ಹೋಗಿದೆ. ಸ್ಥಾಪಿತ ಸಿದ್ಧಾಂತಗಳನ್ನೇ ಸಾಧಾರಣವಾಗಿ ಸಕಾರಣವಾಗಿ ಪ್ರಶ್ನಿಸುವ, ಚೌಕಟ್ಟಿನಿಂದ ಹೊರಗೆ ಹೋಗುವ, ಔಟ್ ಆಫ್ ದಿ ಫ್ರೇಮ್ ಹೋಗುವ ಸಿದ್ಧಾಂತಗಳನ್ನು ಮಂಡಿಸಿದ್ದಾರೆ. ಅದರಲ್ಲಿ ತುಂಬ ಕ್ರಾಂತಿಕಾರಕವಾದಂತಹ ಒಂದು ಪುಸ್ತಕ ಇದು, ದ್ರಾವಿಡ ನಾಡು ನುಡಿ. ಈಗ ನಾವು ದ್ರಾವಿಡ ಅಂತ ಹೇಳುವ ದಕ್ಷಿಣ ಭಾರತೀಯ ಭಾಷೆಗಳು, ಅದು ಬೇರೆ, ಔತ್ತರೇಯ ಅಥವಾ ಆರ್ಯ ಅಥವಾ ಇಂಡೋ ಆರ್ಯನ್ ಅಂತ ನಾವು ಹೇಳುವ ಸಂಸ್ಕೃತ, ಪ್ರಾಕೃತ, ಬೆಂಗಾಲಿ, ಹಿಂದಿ, ಮರಾಠಿ, ಅಸ್ಸಾಮಿ, ಈ ಭಾಷೆಗಳೇ ಬೇರೆ ಎನ್ನುವುದನ್ನು ಆಧರಿಸಿಯೇ ನಮ್ಮಲ್ಲಿ ಈಗ ಸಿದ್ಧಾಂತಗಳಿರುವುದು, ಮತ್ತು ಸ್ಥಾಪಿತ ಪ್ರಶ್ನಿಸಲಾಗದ ಸಿದ್ಧಾಂತ ಎಂಬಷ್ಟು ಕಾವ್ಯವಿದೆ. ಅದರಿಂದಾಗಿ ಅನೇಕ ಸಾಮಾಜಿಕ ರಾಜಕೀಯ ಪರಿಣಾಮಗಳು, ಉಪಸಿದ್ಧಾಂತಗಳು ಮೂಡಿವೆ. ಯಾವಾಗಲೂ ಭಾಷಾ ಸಿದ್ಧಾಂತ ಉಪಸಿದ್ಧಾಂತಗಳನ್ನು ಮೂಡಿಸ್ತದೆ, ಇದೆಲ್ಲ ಪ್ರಪಂಚದಾದ್ಯಂತ ಗೊತ್ತಿರುವ ವಿಷಯ. ಹಾಗೆ ದ್ರಾವಿಡ ಅಂತ ಹೇಳುವಾಗಲೂ ದ್ರಾವಿಡಕ್ಕೆ ತಮಿಳೇ ಆಧಾರ, ಒಂದು ರೀತಿ ತಮಿಳೇ ರೆಪ್ರೆಸೆಂಟೇಟಿವ್ ಮೂಲ ಎಂಬ ತತ್ವವೂ ಇದೆ. ಈ ಎಲ್ಲವನ್ನು ಮರುಚಿಂತನೆಗೊಳಿಸಿ ಪುನರ್ವಿಚಾರ ಮಾಡಿ ಅಸಾಧಾರಣವಾಗಿ ಕಳೆದ 50 ವರ್ಷಗಳಿಂದ ಮಾಡಿದಂಥ ಅವರ ಪರಿಶೀಲನೆ ಅಧ್ಯಯನಗಳ ಒಂದು ಫಲಿತವೇ ಈ ಪುಸ್ತಕ. ಅದಕ್ಕೆ ಪೂರಕವಾಗಿ ಇಲ್ಲಿ ಮಂಡಿಸಿದ ಸಿದ್ಧಾಂತಗಳನ್ನು ಒಂದು ರೀತಿ ಇರುವ ಸಂಶಯಗಳನ್ನು ನಿವಾರಿಸಿ ಅಥವಾ ಪೂರಕವಾಗಿ ವಿವರಣಾತ್ಮಕವಾಗಿ ಎಂಬಂತೆ ನೇರವಾಗಿ ಅದೇ ಉದ್ದೇಶದಿಂದ ಬರೆಯದಿದ್ದರು ಅದಕ್ಕೆ ಒದಗುವಂಥದ್ದು ಇನ್ನೂ 2 ಪುಸ್ತಕಗಳು. ಒಂದು ಕೇರಳ ಭಾಷೆ ವಿಕಾಸ ಪರಿವರ್ತನೆಗಳು ಅಂತ ಹೇಳುವ ಇಳಂಕುಳ ಕುಂಜನ್ಪಿಳ್ಳೆ ಅವರ ಪುಸ್ತಕ, ಇನ್ನೊಂದು ಪಡವುದಪ್ಪೆನ ಪಾರ್ದನ. ಇದರ ಅರವಾದ ಅಂತ ನಾನು ಹೇಳುವುದಿಲ್ಲ, ಕನ್ನಡ ರೂಪ ಇದು ಕೂಡ
ಆ ತುಳು ರೂಪ. ಈ ತುಳು ರೂಪವನ್ನು ಅವರು ಕೊಡುವುದರ ಮೂಲಕ ದ್ರಾವಿಡ ನಾಡು ನುಡಿ ಎಂಬುದಲ್ಲಿ ಅವರು ಏನು ಸ್ಥಾಪಿಸಿದರೋ ಅದಕ್ಕೆ ಒಂದು ಸಿದ್ಧಾಂತವನ್ನು ನಿರೂಪಿಸುವ ಅದರ ಪ್ರಾಕ್ಟಿಕಲ್ ರೂಪ, ಪ್ರಾಯೋಗಿಕ ರೂಪವಾಗಿ ಆ ಕೃತಿಗಳು. ಹಾಗಾಗಿ ಈ ಮೂರೂ ಕೃತಿಗಳನ್ನು ಒಂದಾಗಿ ನಾವು ಓದಬಹುದು, ಅರ್ಥ ಮಾಡಿಕೊಳ್ಳಬಹುದು. ಈ ನಿಟ್ಟಿನಲ್ಲಿ ಹಿರಿಯ ವಿದ್ವಾಂಸರು, ಕಲಾಚಿಂತಕರು, ವಿಮರ್ಶಕರು, ಹಾಗೆ ಕಲಾ ಮೀಮಾಂಸಕರು ಅಂತ ನಾನು ಹೇಳ್ತೇನೆ, ಡಾಕ್ಟರ್ ಕೆ ಎಂ ರಾಘವ ನಂಬಿಯಾರರೊಟ್ಟಿಗೆ ತಾರೀಕು 5 ಡಿಸೆಂಬರ್ 2019 ಪೂರ್ವಾಹ್ನ ಡಾಕ್ಟರ್ ಕೆ ಎಂ ರಾಘವ ನಂಬಿಯಾರರ ಮನೆ ಇಂದ್ರಾಳಿಯಲ್ಲಿರುವ ಪಂಚಮೂಲದಲ್ಲಿ ಮಾಡಿದಂತಹ ಒಂದು ಸಂದರ್ಶನ. ಇದರ ಉದ್ದೇಶ ದ್ರಾವಿಡ ನಾಡು ನುಡಿ ಎಂಬ ಒಂದು ಘನವಾದ ಗ್ರಂಥವನ್ನು ಹೆಚ್ಚು ಜನರಿಗೆ ಜನಪ್ರಿಯವಾದ ಶೈಲಿಯಲ್ಲಿ ಸರಳವಾಗಿ ಪರಿಚಯಿಸುವ ಉದ್ದೇಶ. ನಮ್ಮೆಲ್ಲರಿಗೆ ನಮಸ್ಕಾರ. ನಮಸ್ಕಾರ. ಇದು ದ್ರಾವಿಡ ನಾಡು ನುಡಿ ಅಂತ ಒಂದು ಬಂದಿದ್ದೀರಿ. ಈ ಪುಸ್ತಕವನ್ನು ಓದುವಾಗ, ಅದರ ವಿಭಾಗವನ್ನು ನೋಡುವಾಗ, ನಿರೂಪಣೆಯನ್ನು ನೋಡುವಾಗ, ಲಾಂಗ್ ಫೆಲ್ಟ್ ಒಂದು ಲೇಖನ ಬರೀಬೇಕು ಅಂತ ಹೇಳುವ ರೀತಿಯಲ್ಲಿ ಬರೆದ ಹಾಗಿಲ್ಲ. ಇದು ಆಳವಾಗಿ ನಿಮ್ಮ ಮನಸ್ಸಿನಲ್ಲಿ ಚಿಂತನೆ ಆಗಿ ಆಗಿ ಮಾಗಿದ ಒಂದು ಫಲ ಬರಬೇಕನ್ನೋ ಕಾರಣಕ್ಕೆ ಅದು ಬಹುಶಃ ಒಳಗೆ ಕುದಿದು ಇದಾಗಿ ನಿಧಾನವಾಗಿ ಚಿಗುರಿ ಬಂದಂತಹ ಒಂದು ಅಂಶ. ಈ ಪುಸ್ತಕ ನಿಮಗೆ ಬರೆಯುವುದಕ್ಕೆ ಮೂಲ ಪ್ರೇರಣೆ ಅಥವಾ ಪ್ರಧಾನವಾಗಿ ನಿಮ್ಮ ಉದ್ದೇಶ ಏನು? ನಾನು ಪತ್ರಕರ್ತನಾಗಿ ಉದ್ಯೋಗ ಶುರು ಮಾಡಿದ್ರಿಂದ ನನಗೆ ಅಲ್ಲಿ ಸಿಕ್ಕಿದ ಮೊದಲನೇ ಕೆಲಸ ಅನುವಾದ, ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡುತ್ತೆ. ಆಗ ನನ್ನ ಕ್ಷೇತ್ರ ಶಬ್ದಗಳು, ಶಬ್ದಗಳು ಎಷ್ಟೆಷ್ಟು ನನಗೆ ಸಿಕ್ಕಿದೋ ಅಷ್ಟೆಷ್ಟು ನನ್ನ ಕೆಲಸ ಸುಲಭ ಆಗ್ತದೆ. ಆಮೇಲೆ ಇಂಗ್ಲೀಷ್ನಲ್ಲಿ ಬರುವ ಆ ಶಬ್ದಕ್ಕೆ ಕನ್ನಡದಲ್ಲಿ ಯಾವ ಶಬ್ದ, ಒತ್ತಿನಲ್ಲಿ ತುಳುವಿನಲ್ಲಿ ಅದು ಉಂಟೋ, ನನ್ನ ಮಾತೃಭಾಷೆ ಮಲಯಾಳಂ ಅದರಲ್ಲಿ ಹೇಗುಂಟು ಇತ್ಯಾದಿ, ಎರಡು ಮೂರು ಭಾಷೆಗಳು ಏಕಕಾಲದಲ್ಲಿ ನನ್ನ ತಲೆಯಲ್ಲಿ ಸ್ಫುರಿಸಲಿಕ್ಕೆ ಆರಂಭ ಆಗ್ತದೆ. ಸಹಜವಾಗಿ ಸಹಜ, ಭಾಳ ಸಹಜ. ಅಂದರೆ ಎರಡು ಮೂರು ಭಾಷೆ ಏಕಕಾಲದಲ್ಲಿ ಆ ಶಬ್ದಕ್ಕೆ ಈ ಏನು ಇತ್ಯಾದಿ, ಅದರ ಅರ್ಥ ಏನು, ಅದರ ಎಟಿಮಾಲಜಿ ಏನು, ಅದು ತಿಳಿಬೇಕಲ್ಲ. ಎಟಿಮಾಲಜಿ ತಿಳಿಯೋದು ನಾವು ಬಹುಪಾಲು 90% ಶಬ್ದಗಳನ್ನು ಉಪಯೋಗಿಸೋದು ಅದರ ಮೂಲ ಧಾತು ಮತ್ತು ಅದರ ವ್ಯುತ್ಪತ್ತಿ ಗೊತ್ತಿಲ್ಲದೆ ಒಟ್ಟು ಇಂಗ್ಲೀಷ್ನಲ್ಲಿ ಅದೇ ನಮಗೆ ಆ ಸ್ಥಿತಿ ಇಂಗ್ಲೀಷ್ನಲ್ಲಿ ಉಂಟು. ಇಂಗ್ಲೀಷ್ನಲ್ಲಿ ಎಟಿಮಾಲಜಿ ನಮ್ಗೆ ಗೊತ್ತಿಲ್ಲ, ಬರುವ ಶಬ್ದನೇ ಉಪಯೋಗಿಸೋದು, ಅದು ತಪ್ಪು ತಪ್ಪಾಗಿರ್ತದೆ ನಿಜವಾಗಿದ್ರೆ. ಯಾಕಂದರೆ ಎರಡನ್ನು ಸೇರಿಸಿ ಹೇಳುವಾಗ ಫೆಂಟಾಸ್ಟಿಕ್, ಫೆಂಟ ಮತ್ತು ಸ್ಟಿಕ್ ಎರಡು ಇಟ್ಕೊಡಿ ಅಲ್ಲದಿರ್ಬೋದು. ಇದು ನಾವೇನು ಮಾಡಿದ್ರೆ ಫೆಂಟ ಅಂತ ಗೊತ್ತಿದೆ, ಸ್ಟಿಕ್ ಇದೆ, ಇದೆರಡು ಸೇರಿ ಫೆಂಟಾಸ್ಟಿಕ್ ಅಂತ ನಾವು ಕೋಲನ್ನು ಮನಸ್ಸಲ್ಲಿ ಇಟ್ಕೊಂಡು ಹೇಳ್ತೇವೆ. ಹಾಗಲ್ಲ, ಬೇರೆ ಏನೋ ಅದರಲ್ಲಿ ಅರ್ಥ ಇದೆ, ಅರ್ಥವ್ಯಾಪ್ತಿ ಹೇಗೋ ಅದು ಒಟ್ಟಾಗಿದೆ. ಆ ರೀತಿಯಲ್ಲಿ ಆಲೋಚನೆ ಮಾಡಿದಾಗ ನಾವು ಗೊತ್ತಿಲ್ಲದೆ ಎಷ್ಟೋ ಶಬ್ದ ಉಪಯೋಗಿಸ್ತೇವೆ. ನಾನು ಪ್ರತಿಯೊಂದಕ್ಕೂ ಡಿಕ್ಷನ್, ಎಲ್ಲದಕ್ಕೂ ಡಿಕ್ಷನ್ ತಗೊಂಡೆ ನಾನು. ಅದು ಆ ಇಂಪಾರ್ಟೆಂಟ್ ಅಂದರೆ ಆ ನಿಘಂಟುಗಳನ್ನು ಇಟ್ಕೊಂಡು ಆ ಶಬ್ದ ಹೇಗೆ ಬಂತು, ಅದು ಯಾಕೆ ಬಂತು, ಹೀಗೆ. ನಮ್ಮ ಸ್ನೇಹಿತರು ಒಳ್ಳೆಯ ವಿದ್ವಾಂಸರು ಇದ್ದರು, ನಮ್ಮ ಉದಯವಾಣಿ ಆವತ್ತಿನ ವಿದ್ವಾಂಸರವರಿಗೆ ಡಿಗ್ರಿ ಸರ್ಟಿಫಿಕೇಟ್ ಕೇಳಬೇಡಿ, ಅವರು ಸಂಸ್ಕೃತಿಯಲ್ಲಿ ಗಾಢವಾಗಿ ತೊಡಗಿಸಿದ್ರು. ಇದು ಇತ್ತಂತ ಹೇಳುವಂಥ ಒಂದು ಯೋಗ್ಯತೆ ಇರುವವರು ಬನ್ನಂಜಿ ಗೋವಿಂದಾಚಾರ್ಯರು, ನಿಟಿಲ ಕೃಷ್ಣಮೂರ್ತಿಯವರು, ಶಿವಶಂಕರ್ ಅಂತ, ಶ್ರೀಪತಿ ಹೆಬ್ಬಾರ್ ಅಂತ, ಆಮೇಲೆ ಜಿ ಕೆ ಮಧ್ಯಸ್ಥ, ಗುರುರಾಜ್, ಇವರೆಲ್ಲ ಬೇರೆ ಬೇರೆ ಕಡೆಯ ಮಾಹಿತಿ ಉಳ್ಳವರು. ಅವರೆಲ್ಲ ಇಂಟ್ರ್ಯಾಕ್ಷನಿಂದ ನಮಗೆ ಇದನ್ನು ಮಂಥನ ಮಾಡಿಕೊಂಡು ಇದು ಹೀಗೆ ಅಂತ ಹೇಳಿ ಸಾಧ್ಯ ಆಯಿತು. ಜೊತೆಗೆ ಈಗ ಈ ಭೇದ ಹೇಗೆ ಬಂತು ಭಾಷೆಗಳಲ್ಲಿ, ಈಗ ತಮಿಳಿದೆ, ಕನ್ನಡ ಇದೆ, ಕನ್ನಡಕ್ಕೂ ತಮಿಳಿಗೂ ಏನು ಸಂಬಂಧ ಉಂಟ? ಉಂಟು, ರಾಜಗೋಪಾಲಾಚಾರ್ಯದು ನಿಮಗೆ ಪ್ರಸಿದ್ಧ ಉಂಟಲ್ಲ, ಏನು ಇದು ಕೇಳುವಾಗ ತಮಿಳು ಹಾಗೆ ಕೇಳಿದ್ರೆ ಕನ್ನಡ ಅಂತ ಹೇಳಿದ್ರೆ ಅದು ತಮಿಳು ಹಾಗೆ ಕೇಳಿದ್ರಲ್ಲೋ ಅಂತ ಹೇಳ್ತಾರಂತೆ ಅವರು. ಅಂದರೆ ಅವರಿಗೆ ಆ ಎನಾಲಜಿ ಪಕ್ಕನೆ ಗೊತ್ತಾಗ್ತದೆ. ಈ ರೀತಿಯ ಹೋಲಿಕೆ ಮಾಡಿದಾಗ ಶಬ್ದವನ್ನು ಹೊರಡಿಸಿ ಹೊರಡಿಸಿ ನೋಡಿದ್ರೆ ಮೂಲ ಒಂದೇ, ಇದು ಗೊತ್ತಾಗ್ತದೆ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಮತ್ತು ಇಲ್ಲೆಲ್ಲ ಸೆಮಿನಾರ್ ಆಗ್ತಾಯಿಲ್ಲ, ಇಲ್ಲಿ ಬಂದು ತುಂಬ ವಿಚಾರ ಮಂಡನೆ ಆಗ್ತಾ ಇರ್ತದೆ. ನಮಗೆ ದೊಡ್ಡ ಪ್ರಯೋಜನ ಏನಂದರೆ MGM ಕಾಲೇಜಲ್ಲಿ ಹರಿದಾಸ್ ಭಟ್ರು ಗೋಷ್ಠಿಗಳನ್ನು ಮಾಡಿಸಿ
ಅದರಿಂದ ತುಂಬಾ ಪ್ರಯೋಜನ ಬಂತು ನಮಗೆ. ಆ ದಿವಸ ಪ್ರಯೋಜನ ದೀರ್ಘಾವಧಿಯಾಗಿ ಅದು ಪರ್ಕೊಲೇಟ್ ಆಗಿ ನಮಗೆ ಅದು ಆಕ್ಚುಲಿ ಕ್ಲಾಸ್ ರೂಮ್ ಅದು ಆ ಥರ ಆ ರೀತಿ ತಗೊಂಡ್ರೆ ಇಲ್ಲರಿಗ ಈ ಕೇಳಿ ಬಿಟ್ಟು ಕೇಳಿ ಈ ಕೇಳಿ ಅಂತ ಬಿಡ್ಬೋದು ಅದು ಮತ್ತೆ. ಇದು ಆ ಜೊತೆಗೆ ಸೇಡಿ ಆಫ್ ಕೃಷ್ಣಭಟ್ರ ಬರಹಗಳು, ಗೋವಿಂದ ಪೈಗಳ ಬರಹಗಳು ಇದೆಲ್ಲ ನೋಡುವ, ಮತ್ತು ಮುದ್ದಣ ಕವಿ ಮುದ್ದಣನ ಅವನು ನಿಜವಾಗಿ ಸಂಶೋಧಕವನು, ಬಹಳ ಚಕ್ರಧಾರಿ ಅನ್ನುವಂಥ ಹೆಸರಿನಲ್ಲಿ ಕೆಲವು ಮೌಲಿಕವಾದ ವಿಚಾರಗಳನ್ನು ಅವ್ರು ಹೇಳಿದ್ರು ಲಕ್ಷ್ಮೀನಾರಾಯಣ. ಹಾಗಾಗಿ ಇದೆಲ್ಲ ಇದರ ಜೊತೆಗೆ ಇದು ಶೋಧಕವಿರ ಅನುವಾದ ಅನ್ನೋದು ಒಂದು ಒಂದು ರೀತಿಯ ಶೋಧನೆ, ಅದು ಶಬ್ದ ಶೋಧನೆ. ಸತತವಾಗಿ ರಿಸರ್ಚ್ ಇಲ್ಲದೆ ಅನುವಾದ ಯಶಸ್ವಿ ಆಗುವುದಿಲ್ಲ. ಆ ದೃಷ್ಟಿಯಲ್ಲಿ ನನಗೆ ಅದು ಸಣ್ಣಂದಿನಿಂದಲೇ ಒಂದು ಹಬ್ಬ ಹರಿದಿನಗಳು, ನಾವು ಒಂದೇ ತತ್ವದ ಎರಡೆರಡು ಹಬ್ಬ ಆಚರಿಸ್ತೇವೆ. ಉದಾಹರಣೆಗೆ ಓಣಂ, ಓಣಂ ಅನ್ನೋದು ಬಲಿ ಪೂಜೆ ಅದರಲ್ಲಿದೆ, ವಾಮನ ಪೂಜೆ ಇದೆ, ಬಲಿಯ ನೆನವರಿಕೆ ವಾಮನ ಪೂಜೆ, ಜೊತೆಗೆ ಕೃಷಿಯ ಕೊಯ್ಲಿನ ಹಬ್ಬ ಅದು, ಅದೇ ಇಲ್ಲಿ ದೀಪಾವಳಿ. ಅದೆಲ್ಲ ಕಾನ್ಸೆಪ್ಟ್ ಅದರಲ್ಲಿ ಉಂಟು. ಹಾಗಾಗಿ ನಾವು ದೀಪಾವಳಿಯನ್ನು ಮಾಡ್ತೇವೆ, ಓಣವನ್ನು ಆಚರಿಸ್ತೇವೆ, ಅದೆಲ್ಲ ಈ ರೀತಿಯ ನೀವು ಮಾಡಬೇಕು ಇಂಥ ಕನೆಕ್ಷನ್, ಈ ರೀತಿಯ ಸಂಬಂಧಗಳನ್ನು ನಾವು ನೋಡ್ತಾ ಇದ್ವಿ. ಆಮೇಲೆ ನೋಡಿ ಇಲ್ಲಿ ಬಹಳ ಕಾನ್ಸ್ಪಿಕ್ಯೂಸ್ ಆಗಿರುವಂಥದ್ದು ನಾಗರ ಪಂಚಮಿ. ನಾವು ಪಂಚಮಿಯಿಂದ ಆಚರಣೆ ಮಾಡ್ತಿಲ್ಲ, ವರ್ಷಕ್ಕೊಮ್ಮೆ ನಾವು ಆಶ್ಲೇಷ ಮಾಡ್ತೇವೆ. ಆಶ್ಲೇಷ ಅದು ಯಾವಾಗ ಸೆಕೆಗೆ, ಮೇ ತಿಂಗಳ ಮಾರ್ಚ್ ಏಪ್ರಿಲ್ ಮೇ ಈ ತಿಂಗಳ ಹತ್ತಿರಕ್ಕೆ ಅದನ್ನು ಮಾಡ್ತೇವೆ. ಇಲ್ಲಿ ಮಳೆಗಾಲದಲ್ಲಿ ತಣ್ಣು ಹೋಯ್ತಾರೆ, ಬಹಳ ವಿಶೇಷ, ಮಳೆ ಸುರಿತಾ ಇರ್ತದೆ ತಣ್ಣು ಹೋಯ್ತಾರೆ. ಆದರೆ ಮಳೆ ಬಂದರೆ ಅದಕ್ಕೆ ಕಾರಣ ಸೆಕೆಯೇ, ಅದು ಸಹ ಇದೆ ಅದರಲ್ಲಿ, ಅದು ಭಯಂಕರ ಸೆಕೆ ಕಾಲ ಅಲ್ವದು, ಮಳೆ ಇಲ್ಲ ನೋಡಿ ಜೂನ್ ಜುಲೈನಲ್ಲಿ ಬಹಳ ಸೆಕೆ, ಬಹಳ ಸೆಕೆ ಅದು. ಹಾಗಾಗಿ ಅದನ್ನು ನಾವು ನಿರಾಕರಣೆ ಮಾಡಲಿಕ್ಕೆ ಬರೋದಿಲ್ಲ. ಆದರೆ ಕೇರಳದಲ್ಲಿ ಇಲ್ಲ, ಅದು ಪಂಚಮಿ ಆಚರಣೆ ಇಲ್ಲ, ಚೌತಿ ಆಚರಣೆ ಇಲ್ಲ, ಅದು ಈಚೆಗೆ. ಅಂದರೆ ಅದು ಮಹಾರಾಷ್ಟ್ರದಿಂದ ಈ ಕಡೆ ಬಂದದ್ದು ಅನ್ನೋದು ನಮಗೆ ಸಾಧಾರಣ ಊಹಿಸಲು ಬರ್ತದೆ. ಚೌತಿಯ ಲಕ್ಷಣ ನಾವು ತಿಂಗಳಿಗೊಮ್ಮೆಯೋ ಅಥವಾ ವರ್ಷಕ್ಕೊಮ್ಮೆಯೋ ಗಣಹೋಮ ಮಾಡ್ತೇವೆ ಮನೆಯಲ್ಲಿ, ನಾವು ಗಣಪತಿ ಗಣಹೋಮದ ಮೂಲಕ ಮಾಡಿಸೋದು. ಈ ಸಣ್ಣ ವ್ಯತ್ಯಾಸಗಳನ್ನು ನಾನು ಗಮನಿಸಿದ್ದೇನೆ ಸಣ್ಣ ಬಾಲ್ಯದಿಂದಲೇ ನಮಗೆ ಇದನ್ನು ತೌಲನಿಕವಾಗಿ ನೋಡ್ಕೊಂಡು ಬರ್ತೇವೆ. ಆಮೇಲೆ ಭಾಷೆ ಆಯ್ತಲ್ಲ, ಇನ್ನು ಸಾಂಸ್ಕೃತಿಕವಾಗಿ ಇಡೀ ಒಂದೇ, ಅದು ಭಾಷೆ ಮಾತ್ರ ಎರಡು. ಈ ಗೋಕರ್ಣ ಅಂದರೆ ಗೋಕರ್ಣದವರೆಗೂ ಕೇರಳ ಅಂತ ಲೆಕ್ಕ, ಎಲ್ಲಿಂದ ಆ ಕಡೆಯಿಂದ ಇವರು ಇಲ್ಲಿಂದ ನಿಮಗೆ ಅದರ ಹೋಲಿಕೆ ಕೂಡಲೇ ಗೊತ್ತಾಗ, ಇಲ್ಲಿಂದ ಇದು ಗೋಕರ್ಣ ಮಂಡಲದವರಿಗೆ ಅಲ್ಲಿವರೆಗೆ ಗೋಕರ್ಣ, ಇಲ್ಲಿವರೆಗೆ ಕನ್ಯಾಕುಮಾರಿವರೆಗೂ ಒಂದೇ, ಅಲ್ಲಿವರೆಗೆಲ್ಲ ಗೋಕರ್ಣದವರಿಗೆ ಕೇರಳ ಈ ರೀತಿಯಲ್ಲಿ. ಆಮೇಲೆ ಕೊಲ್ಲೂರಿಗೆ ಕೊಲ್ಲೂರಿಗೆ ಕೇರಳ, ಕೊಲ್ಲೂರಿಗೂ ಮತ್ತು ಗೋಕರ್ಣಕ್ಕೂ. ಗೋಕರ್ಣ ಬಹಳ ಪ್ರಸಿದ್ಧ ಕೇರಳದಲ್ಲಿ, ಕೇರಳದವರಿಗೆಲ್ಲ ಗೋಕರ್ಣ ಇಂಪಾರ್ಟೆಂಟ್. ಗೋಕರ್ಣ ಮತ್ತು ಕೊಲ್ಲೂರು ಎರಡು ಬಹಳ ಮುಖ್ಯವಾದ ಕ್ಷೇತ್ರಗಳು, ಅದು ಇವತ್ತಿಗೂ ಹೇಳ್ತಾರೆ ಅವರು, ಇವತ್ತಿಗೂ ಕೂಡ ಆ ಶ್ರದ್ಧೆ ದಟ್ಟವಾಗಿ ಉಂಟು. ಇನ್ನು ಕೊಲ್ಲಂ, ಕೋಲ ನೋಡಿ, ಇದು ಶಬ್ದಗಳನ್ನು ನಾವು ಕೋಲಂಬಪುರ ಅಂತ ಹೇಳ್ತಾರೆ ಕೊಲ್ಲಮನ್ನು, ಅಲ್ಲಿ ಕೊಲ್ಲ ಇದೆ, ಕೊಲ್ಲೂರು ಇದೆ, ಕೊಲ್ನಾಡು, ಕೋಲ, ಪ್ರತಿಯೊಂದು ಕಡೆ ಕೋಲ ಅನ್ನೋದು ರಿಪೀಟ್ ಆಗ್ತಾ ಇರ್ತದೆ. ಕೋಲ ಏನು, ಕೊಲ್ಲ ಕೋಲ ಅಂದರೆ ಗೊಲ್ಲ, ಗೊಲ್ಲ ಕಾಯ್ದು ಕನ್ನಡಕ್ಕೆ ಬರುವಾಗ ಅದೊಂದು ಆ ಸೂತ್ರ. ಮಲಯಾಳಂ ಮತ್ತು ತುಳು ಕನ್ನಡದ ಪರಿಚಯ ಇದ್ದದ್ರಿಂದ ಯಾವ ಅಕ್ಷರ ಯಾವ ಭಾಷೆಯಲ್ಲಿ ಹೇಗೆ ತಿರುತ್ತೆ ಅನ್ನೋ ಸೂತ್ರ ಸಿಕ್ಕಿತು, ಅದು ಬಹಳ ಮುಖ್ಯವಾದದ್ದು. ಕೊಲ್ಲ ಅಂದರೆ ಗೊಲ್ಲ, ಆದ್ದರಿಂದ ಗೊಲ್ಲರು, ಗೊಲ್ಲರ ಒಂದು ಪ್ರವಾಹ ಇದು. ಅವರು ವ್ಯಾಪಾರಿಗಳಾಗಿ ಟನ್ ಆಗಿರ್ಬೋದು, ಅರ್ಚಕರಾಗಿ ಇರ್ಬೋದು, ಇನ್ನೊಂದು ಇರ್ಬೋದು, ಅದು ಬೇರೆ. ಮೂಲತಃ ಅವರು ಗೊಲ್ಲರು, ಪಶುಪಾಲನಾ ಸಂಸ್ಕೃತಿ. ಕೃಷಿ ಅಂದ್ರೆ ಏನು, ಇದು ವಾಣಿಜ್ಯ ಅಂದ್ರೆ ಏನು, ವಾರ್ತಾಹ, ವಾರ್ತಾಹ ಅಂತ ಹೇಳಿದ್ರೆ ಕೃಷಿ ಗೋರಕ್ಷ ವಾಣಿಜ್ಯ. ಹೌದು, ವೈಶ್ಯರಿಗೆ ವೈಶ್ಯ ನಾವು ಈಗ ತಿಳಿದ ಹಾಗೆ ಕಾಮರ್ಸ್ ಅಲ್ಲ, ಕಾಮರ್ಸ್ ಅಲ್ಲ, ಕೃಷಿ ಗೋರಕ್ಷ ವಾಣಿಜ್ಯ. ಹೌದು, ಅನಿಮಲ್ ಹಸ್ಬೆಂಡ್ರಿ, ಟ್ರೇಡಿಂಗ್, ಎಗ್ರಿಕಲ್ಚರ್, ಮೂರು ಸೇರಿದ್ದೆ. ಈಗ ಯಕ್ಷಗಾನದಲ್ಲಿ ನೋಡಿ, ಯಕ್ಷಗಾನದಲ್ಲಿ ಇದರಲ್ಲಿ ಯಾವುದೇ ಒಂದನ್ನು ತೆಗೆದ್ರೂ ಯಕ್ಷಗಾನ ಉಳಿದಿಲ್ಲ. ಹೌದು ಹೌದು, ಆ ಮೂರರಲ್ಲಿ ಕೃಷಿ ಸಂಸ್ಕೃತಿ, ಕೃಷಿಯ ಸಂಸ್ಕೃತಿನ ಹೇಗೆ ಮಾಡಿದ್ರಂದ್ರೆ ಕೃಷಿಕರನ್ನು ದೇವಸ್ಥಾನಕ್ಕೆ ಗಂಟು ಹಾಕಿದರು,
ನೀನು ಅಲ್ಲಿ ಉಳುಮೆ ಮಾಡಬೇಕಾದ್ರೆ ಈ ದೇವರಿಗೆ ನಡ್ಕೋಬೇಕು, ವರ್ಷಕ್ಕೊಮ್ಮೆ ಹೀಗೆ ನಡಿಬೇಕು. ಆ ವರ್ಷಕ್ಕೊಮ್ಮೆ ಅಲ್ಲ, ಸಂಕ್ರಾಂತಿ ಸಂಕ್ರಾಂತಿ ಕೊಡ್ತಾನೆ ಅವ, ಪ್ರತಿ ಸಂಕ್ರಾಂತಿ ನಡೆಸ್ಕೊಳ್ಳಿಕ್ಕಿದೆ. ಯಾವುದು ಆ ದೇವರಿಗೆ ಸೇವೆ ಕೊಡಬೇಕು. ಹಾಗೆ ಕೃಷಿ ಸಂಸ್ಕೃತಿಯ ಸಂಬಂಧ ಧಾರ್ಮಿಕದಲ್ಲಿ, ಧಾರ್ಮಿಕ ಭಾಷೆಗಳ ಸಂಬಂಧ ಮತ್ತು ಪ್ರದೇಶದ ಸಂಬಂಧ, ವ್ಯಾಪಾರ ವ್ಯಾಪಾರ. ಆದ್ರಿಂದ ಇಡೀ ವಿಶ್ವ ಅಂದ್ರೆ ವ್ಯಾಪಾರ. ಅದು ವಿಶ್ವ ವಿಶ್ವ ಅಂತ ನಾವು ಹೇಳಿದ್ರೆ ಅದೆಲ್ಲವೂ ವ್ಯಾಪಾರದ, ಈ ವಿಶ್ವದಲ್ಲಿ ಏನೆಲ್ಲ ಇದೆ ಅದೆಲ್ಲದರ ಒಂದು ಸಂಗಮ, ಅದೇ ಕೃಷಿ. ಕೃಷಿ ಅಂತ ಈ ಈ ವಾರ್ತಾ ಅಂದರೆ ಆ ದೃಷ್ಟಿಯಲ್ಲಿ ಈ ರೀತಿಯಲ್ಲಿ ನೀವು ಆಲೋಚನೆಯನ್ನು ಬೆಳೆಸ್ತಾ ಹೋದಾಗ ಮತ್ತು ಅದಕ್ಕೆ ಸಂಬಂಧಪಟ್ಟ ಓದು ಮತ್ತು ಭಾಷಣಗಳು ಇವೆಲ್ಲ ಒಳಗೆ ಬಂದಾಗ ನಮ್ಮ ಆಲೋಚನಾ ಕ್ರಮ ಬೇರೆ ಆಗ್ತದೆ. ಈಗ ಉದಾಹರಣೆಗೆ ನಾನು ಬಹಳ ಕಾಲ ಮಲಯಾಳವೇ ಇದಕ್ಕೆಲ್ಲ ಮೂಲವೋ ಅಂತ ಆಲೋಚನೆ ಮಾಡಿದ್ದೆ ಪ್ರಾರಂಭದಲ್ಲಿ. ಯಾಕೆಂದರೆ ತುಂಬ ಎನಾಲಜಿ ಸಿಗ್ತದೆ ನಿಮಗೆ ಆ ಹೊತ್ತಿಗೆ. ನನಗೆ ಕೆಕೆ ನಾಯರು ನೀವು ಇದೊಂದು ಪುಸ್ತಕ ಓದಿ ಆಮೇಲೆ ಎಲ್ಲ ಹೇಳಿ ಅಂತ ಹೇಳಿದ್ರೆ ನನಗೆ ಒಂದು ಪುಸ್ತಕ ಕೊಟ್ಟರು, ಅದೇ ಇಳಂಕೊಳಕ್ಕೆ ಕುಂಜಂ ಬಿಳ್ಳ ಆ ಪುಸ್ತಕ. ಅದು ಇಡೀ ನನ್ನ ಆಲೋಚನೆ ಬುಡಮೇಲೆ ಮಾಡಿ. ಯಾಕೆಂದರೆ ಅವರು ಶತಮಾನದ ಶತಮಾನಕ್ಕೆ ಎಂಟರ್ ಆಗಿರುವಂಥ ಇನ್ಸ್ಕ್ರಿಪ್ಷನ್, ಅದರಲ್ಲಿ ಬಂದಂತಹ ಭಾಷೆ, ಆ ನುಡಿಕಟ್ಟುಗಳು ಇದೆಲ್ಲವನ್ನು ಅವರು ಅಭ್ಯಾಸ ಮಾಡಿ ಮೂಲ ಯಾವುದು ಹೇಳಿದ್ರು. ಎಂಟನೇ ಶತಮಾನ ಹಿಂದಕ್ಕೆ ಹೋದರೆ ಮಲಯಾಳಂ ಇಲ್ಲ. ಅದರಿಂದ ಮಲಯಾಳ ಮೂಲ ಅಲ್ಲ, ಅದಕ್ಕೆ ಮೂಲ ಉಂಟು. ಅದಕ್ಕೆ ಮೂಲ ಅದು ಯಾವುದಂದ್ರೆ ತಮಿಳು. ಯಾವ ತಮಿಳು? ಮಲೆನಾಡು ತಮಿಳು. ತಮಿಳಿನಲ್ಲಿ ಎರಡು ಡೈಲೆಕ್ಟ್ ಆಯಿತು. ಹೇಗೆ ಕೋಟದ ಭಾಷೆ, ಹವ್ಯಕರ ಭಾಷೆ, ಹೇಗೆ ಕನ್ನಡವೇ ಆದರೂ ಎರಡು ಸ್ವಭಾವ ಉಂಟೋ ಆ ಥರ ತಮಿಳಿಗೆ ಎರಡು ಸ್ವಭಾವ ಇತ್ತು. ಒಂದು ಪಡು ಭಾಗದ ತಮಿಳು, ಮೇಲವರೆಗೆ ಹೋಗ್ತಾ ಇಟ್ಕೊಳ್ಳಿ, ನಾಸಿಕವರೆಗೆ ಹೋಗ್ಬೋದು. ಈಚೆಯಿಂದ ಆಂಧ್ರ, ಇಲ್ಲಿ ನಿಮ್ಮ ಬಂಗಾಲವರೆಗೂ ಹೋಗ್ಬೋದು. ಹಾಗೆ ತಿಳ್ಕೊಳ್ಳಿ, ಈಗ ಅಲ್ಲದಿರ್ಬೋದು ಪ್ರಪೋಸಿಷನ್ ಅಂತೂ ಪೊಸಿಷನ್. ಆ ರೀತಿ ಇದ್ದಾಗ ಇದರಲ್ಲಿ ಉತ್ತರದ ಭಾಷೆ ಪ್ರಭಾವಿಸ್ತದೆ, ವ್ಯಾಪಾರ ಆಗ್ತದೆ. ಮತ್ತೇನಲ್ಲ, ಬಂಗಾಳದಿಂದ ಬಂದವನು ವ್ಯಾಪಾರ ಮಾಡಬೇಕಾದ್ರೆ ಇಲ್ಲಿಯ ಭಾಷೆ ಗೊತ್ತಾಗಬೇಕು ಅಥವಾ ಇವರಿಗೆ ಬಂಗಾಳ ವಿಷಯ ಗೊತ್ತಾಗಬೇಕು. ಹೀಗೆ ಪರಸ್ಪರ ಈ ಎರಡು ಭಾಷೆಗಳು, ಭಾಷೆಗಳು ಮತ್ತೆ ವ್ಯಾಪಾರ ಆದಾಗ ಜನಾಂಗಗಳೊಳಗಿನ ಸಂಪರ್ಕ, ಆ ವ್ಯಾಪಾರಿಗಳು ಮತ್ತು ಗಿರಾಕಿಗಳು ಅಥವಾ ಗಿರಾಕಿ ಇವರು ಸಪ್ಲೈಯರ್ಸು. ಅವರು ವ್ಯಾಪಾರಿ ಬರೀ ಖರೀದಿಗಾರರಲ್ಲ, ಸಪ್ಲೈಯರ್ಸ್ ಕೂಡ. ಸ್ಥಳೀಯ ಪ್ರೊಡ್ಯೂಸರ್ ನಾವು ತಗೊಂಡೋಗ್ತಾನಲ್ಲ, ಅಲ್ಲಿ ಬೆಲೆ ಇದಾಗ್ತಲ್ಲ. ಖರೀದಿದಾರ, ಬಯರ್, ಸೆಲ್ಲರು, ಡಿಸ್ಟ್ರಿಬ್ಯೂಟರ್ ಎಲ್ಲವೂ ಆಗಿರ್ತಾರೆ. ಅವ ಬಂದವನು ಮತ್ತು ಇದ್ದವನು ಎರಡೂ ವ್ಯಾಪಾರ ನಡೀತದೆ. ಆಗ ಆಗುವಂತಹ ಭಾಷೆ, ಭಾಷೆಯಿಂದ ಸಾಧ್ಯ ಇಲ್ಲ. ಆ ಸಂವಹನದಲ್ಲಿ ಯಾರು ಶ್ರೇಷ್ಠತೆಯನ್ನು ಸ್ಥಾಪಿಸಿದರೋ ಅವರ ನಡೆಯಿಂದ, ನುಡಿಯಿಂದ, ಅವರ ಭಾಷೆಯಿಂದ, ಶುದ್ಧತೆಯಿಂದ ಇತ್ಯಾದಿಗಳು ಯಾರು ಸ್ಥಾಪಿಸಿದರೋ ಮತ್ತು ಯಾರು ಹೆಚ್ಚು ಹಣ ಸಂಗ್ರಹಿಸಿದರು ಅಂಥವ್ರಿಗೆ ಹಣ ಬರೋದು. ಹಣ ಸುಮ್ಮನೆ ಬರೋದಿಲ್ಲ. ನೀವು ವಿರಾಗ ಮಾಡ್ಕೊಂಡು ಕೂತ್ರೆ ಹಣ ಆಗೋದಿಲ್ಲ, ಅದರಲ್ಲಿ ಪ್ರೀತಿ ಬೇಕಾಗ್ತದೆ. ಯಾರು ಹೆಚ್ಚು ಮಾಡ್ತಾನೋ ಅವನ ಶ್ರೇಷ್ಠತೆಯ ಮೇಲೆಗೆ ಆ ಅವನ ವ್ಯವಹಾರ, ಅವನ ಅನುಸರಣೆ ತೊಡಗುತ್ತದೆ. ಯಾವ ಒಂದು ಅನುಸರಣೆ ಬಂತ, ಅನುಸರಣೆಯಿಂದ ಪರಸ್ಪರ ಕೊಡುಕೊಳಗೆ ಶುರು ಆಗ್ತದೆ. ಕೆಲವು ಎಲ್ಲಿ ಅನುಸರಣೆ ಇಲ್ಲವೋ ಅವರು ಕಾಡಿಗೆ ಒತ್ತಿ ಹೋಗಿ ಅವರು ಸಂಪರ್ಕವನ್ನು ಕಳ್ಕೊಂಡು ಅವರು ಹಿಂದುಳಿದವರು, ನೀಚರು, ಕನಿಷ್ಠರು ಹೀಗೆಲ್ಲ ಆಗಿಹೋಯಿತು. ಮೂಲತಃ ಜನಾಂಗೀಯವಾಗಿ ಒಂದೇ. ನೀವು ಅದಕ್ಕಿಂತ ಸ್ಪಷ್ಟ ಹೇಳಬೇಕಾದ್ರೆ ಇವತ್ತು ಇವತ್ತಿನ ದಿವಸ ಹೆಚ್ಚು ಅನುಕೂಲತೆ ಇದೆ. ನೀವು ಆಸ್ಪತ್ರೆ ಹೋಗಿ ಬ್ಲಡ್ ಟೆಸ್ಟ್ ಮಾಡಿಸಿ, ಎಲ್ಲ ಜಾತಿದ್ದು ಮಾಡಿಸಿ, ಅಲ್ಲಿ ನಿಮಗೆ ಸಿಕ್ಕುವುದು ಕೆಲವೇ ಬ್ಲಡ್ ಗ್ರೂಪಿನ ವಿಭಾಗಗಳು, ಅದು ಎಲ್ಲ ಜಾತಿಯಲ್ಲಿ ಉಂಟು. ಹಾಗಾದರೆ ಜನಾಂಗಕ್ಕೆ ನಿಮ್ಮ ಮತ್ತೆ ಇದು ವಾಸ್ತವ. ಜನಾಂಗಗಳಲ್ಲಿ ತಾರತಮ್ಯ ಇಲ್ಲ, ಸಂಸ್ಕೃತಿಯಲ್ಲಿ ತಾರತಮ್ಯ. ಆ ಸಂಸ್ಕೃತಿಯೇ ಹೊಕ್ಕು ಬಳಕೆಯನ್ನು ನಿಯಂತ್ರಿಸಿರೋದು. ಆ ಹೊಕ್ಕು ಬಳಕೆ ಹೆಚ್ಚು ಎಲ್ಲಿ ಆಯಿತು, ಅಲ್ಲಿ ಎಮಾಲ್ಗಮೇಟ್ ಆಗ್ತದೆ, ಒಟ್ಟ ಅಲ್ಲಿ ಬರೀ ಭಾಷೆ ಮಾತ್ರ ಅಲ್ಲ, ರಕ್ತ ಸಂಬಂಧ ಆಗ್ತದೆ. ಭಾಷೆಯಲ್ಲಿ ಹೇಗೂ ಆಗ್ತಿಲ್ಲ, ಆಚಾರ ವಿಚಾರ, ಆಚಾರ ವಿಚಾರ, ಆನಂದ ಪ್ರಮೋದ ಇತ್ಯಾದಿಗಳಲ್ಲಿ ಏಕರೂಪತೆ ಬರ್ತದೆ. ಏಕರೂಪತೆ ಸ್ವಲ್ಪ ವ್ಯತ್ಯಾಸ ಇರ್ಬೋದು. ತೆಂಕು ಬಡವಿದ್ದಾಗ ಯಕ್ಷಗಾನ ಅಲ್ಲ ಅಂತ ಹೇಳಿ ಬರ್ತದ, ಒಂದ್ರದ್ದು ಇನ್ನೊಂದು ಶೈಲಿ ಭೇದ. ಅದು ಹೆಚ್ಚಾದಷ್ಟು ನಮಗೆ ಆನಂದಕ್ಕೆ ಹೆಚ್ಚು ಅವಕಾಶ ಅಲ್ವಾ? ಹಾಗೆ ಆ ದೃಷ್ಟಿಯಲ್ಲಿ ತಗೊಳ್ಬೇಕು. ಹೀಗೆ ದ್ರಾವಿಡ ಭಾಷೆಗಳು ಅಂತ ನಾವು ಹೇಳುವ, ನಾನು ದಕ್ಷಿಣ ಭಾರತೀಯ ಭಾಷೆಗಳು ಅಂತ ಹೇಳೋದು. ದಕ್ಷಿಣ ಭಾರತೀಯ ಭಾಷೆಗಳು
ಔತ್ತರವಾಗಿರುವ ಇಂಡೋ ಆರ್ಯನ್ ಅಥವಾ ಇಂಡೋ ಯುರೋಪಿಯನ್ ವರ್ಗದಲ್ಲಿ, ಈಚೆ ಕಡೆ ಈಶಾನ್ಯದಲ್ಲಿ ಅಸ್ಸಾಮಿನ ಕಡೆ ಸ್ವಲ್ಪ ಬೇರೆ ಭಾಷೆಗಳು, ಮಧ್ಯ ಮಧ್ಯದಲ್ಲಿ ಕಾಣುವ ಬೇರೆ ಬೇರೆ ಭಾಷೆಗಳು. ಈ ಪೈಕಿ ಮುಖ್ಯವಾಗಿ ಔತ್ತರೇಯವಾದ ಸಂಸ್ಕೃತ ಪ್ರಾಕೃತ ಮೂಲದ ಭಾಷೆಗಳು ಒಂದು ಗುಂಪು, ತಮಿಳು ಮಲಯಾಳ ಕನ್ನಡ ತುಳು ಇತ್ಯಾದಿಗಳಿರುವ ದಕ್ಷಿಣ ಭಾರತೀಯ ಭಾಷೆಗಳು ಒಂದು ಗುಂಪು. ಇವು ತೀರಾ ಬೇರೆ ಬೇರೆ ಎಂಬ ಒಂದು ಸ್ಥಾಪಿತ ಸಿದ್ಧಾಂತ, ಇದಕ್ಕೆ ಬೇರೆ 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 ಆಧಾರಗಳಿದೆ. ಅದನ್ನು ಇದು ಪ್ರಶ್ನಾರ್ಹ, ಇದು ಅಂತಿಮ ಅಲ್ಲ, ಫೈನಲ್ ಅಲ್ಲ ಅಂತ ನಿಮಗೆ ಯಾವ ಹಂತದಲ್ಲಿ ಕಂಡಿತು? ಔತ್ತರೇಯ ದಾಕ್ಷಿಣಾತ್ಯ ಅಥವಾ ಆರ್ಯ ಮತ್ತು ದ್ರಾವಿಡ ಅಂತ ಹೇಳುವ ಭಾಷೆಗಳ, ಭಾಷೆಗೆ ಸಂಬಂಧಿಸಿದ ಜನಾಂಗಗಳ ಪರಿಕಲ್ಪನೆಗಳು ಭಿನ್ನ, ಅದು ಬೇರೆ ಮೂಲದಿಂದ ಬಂದು ಒಟ್ಟಾಗಿ ಸಹಜೀವನ ಮಾಡಿ ಇರುವುದು ಎಂಬ ಕಲ್ಪನೆಯನ್ನು ಬಿಟ್ಟು ಸ್ಥಾಪಿತ ಸಿದ್ಧಾಂತದ ಹೊರಗೆ ಹೋಗುವಾಗ, ನೀವು ಅದನ್ನು ಈ ರೀತಿಯಲ್ಲಿ ಆಲೋಚನೆ ಮಾಡುವಾಗ ನೀವು ಕೆಲವು ಚೌಕಟ್ಟು ನಿಮ್ಮ ಗ್ರಂಥದಲ್ಲಿ ಮಾಡಿದಾಗ ಕಾಣುತ್ತದೆ. ಉದಾಹರಣೆಗೆ ಭಾಷೆ ಎಂಬ ಗುರುತು, ಬಳಿ, ದಿಕ್ಕುಗಳ ಹೆಸರು, ನೀವು ಇದರ ಬಗ್ಗೆ ಸ್ವಲ್ಪ ಹೇಳಿ. ನೀವು ಅದನ್ನು ಹೇಗೆ ವಿಭಾಗ ಮಾಡಿಕೊಂಡ್ರಿ, ಹೇಗೆ ತೆಕ್ಕೊಂಡ್ರಿ, ಅಂದರೆ ಈ ಸ್ಥಾಪನೆಗೆ ಅನುಕೂಲವಾದ ರೀತಿಯಲ್ಲಿ ನೀವು ಅದನ್ನು ಸ್ಟ್ರೀಮ್ಲೈನ್ ಮಾಡಿದ ಕ್ರಮ ಏನು ಅಂತ? ನಾನು ಒಟ್ಟು ಆಲೋಚನೆಯ ಹಂತದಲ್ಲಿ ಒಂದು ಸ್ಥಿರವಾದ ನಿಲುವಿಗೆ ಬಂದ ಮೇಲೆ ಇದನ್ನು ಮಂಡಿಸುವಾಗ ಏನೆಲ್ಲ ಪ್ರತಿಬಂಧಕ ಬರ್ತದೆ ಅನ್ನೋದನ್ನು ನಾನು ಆಲೋಚನೆ ಮಾಡಬೇಕಾಗಿತ್ತು. ಮುಖ್ಯವಾಗಿ ಇಲ್ಲಿ ಬರುವ ಪ್ರತಿಬಂಧಕ ಏನಂದರೆ, ನಮ್ಮ ಮೂಲವಾದಂತಹ ವಿಚಾರಗಳು ಏನಂದರೆ ನಮ್ಮ ಶರೀರದ ಅವಯವಗಳು, ಈ ಅವಯವಗಳಲ್ಲಿ ಮುಖ್ಯ ಅದು ಅಲ್ಲಿಂದಲೇ ಶುರು ಆಗಬೇಕು. ಈ ಅವಯವಗಳಿಗೆ ಇರುವ ಹೆಸರುಗಳು ದಕ್ಷಿಣ ಭಾರತದ ಭಾಷೆಗಳಲ್ಲಿ ಒಂದೇ ರೀತಿಯಲ್ಲಿ ಉಂಟು, ಅದು ಸಂಸ್ಕೃತದಲ್ಲಿ ಮತ್ತು ಪ್ರಾಕೃತದಲ್ಲಿ ಹೇಗಿದೆ, ಅದು ಭಿನ್ನವಾಗಿದ್ರೆ ಯಾಕೆ ಇದೆ, ಇದನ್ನು ನೋಡಿ. ಅಲ್ಲ, ಇದು ಫಸ್ಟಿಗೆ ಎನಾಲಜಿಯನ್ನು ನೋಡಿ ಹೇಗುಂಟು ಹೇಗುಂಟು ಅಂತ. ಆಮೇಲೆ ಇದರಲ್ಲಿ ಅದರಿಂದ ಇದೋ ಇದರಿಂದ ಅದೋ ಅಂತ ಆಲೋಚನೆ ಮಾಡೋದಕ್ಕೆ ಒಂದು ಒಂದು ಸಿದ್ಧಾಂತ ಬೇಕಲ್ಲ, ಒಂದು ಆಧಾರ ಬೇಕಂತ ಹೇಳಿದ್ರೆ, ವೇದದಷ್ಟು ಹಳೆಯ ಸಾಹಿತ್ಯ ಪ್ರಪಂಚದಲ್ಲೇ ಇಲ್ಲ, ಎಲ್ಲರೂ ಒಪ್ಪಿದ ವಿಚಾರ. ಆದ್ದರಿಂದ ಹಳತು ಯಾವುದು ಅಂದರೆ ಸಂಸ್ಕೃತ ಅನ್ನೋದು ನಮಗೆ ಸ್ಪಷ್ಟ. ಎರಡನೇದು, ಸಂಸ್ಕೃತ ಸಾಹಿತ್ಯ ಅಧ್ಯಯನ ಮಾಡಿದಾಗ ಅದು ಪ್ರಾಕೃತ ಬರ್ತದೆ. ಈಗ ಸಂಸ್ಕೃತ ನಾಟಕದಲ್ಲಿ ಶ್ರೀಪಾತ್ರ ಮತ್ತು ಸಾಮಾನ್ಯ ಪಾತ್ರಗಳು ಅದು ಪ್ರಾಕೃತದಲ್ಲಿ ಮಾತಾಡೋ ಉತ್ತರ ರಾಜ ಸಂಸ್ಕೃತದಲ್ಲಿ ಹೇಳ್ತಾನೆ, ಹೆಂಡತಿ ರಾಣಿ ಪ್ರಾಕೃತದಲ್ಲಿ ಹೇಳ್ತಾನೆ, ಬಹಳ ವಿಚಿತ್ರವಾದಂಥ ಸೇವಕನು ಪ್ರಾಕೃತದಲ್ಲಿ ಹೇಳ್ತಾನೆ. ಇದೆರಡನ್ನು ನಾವು ಕಲಿಬೇಕು, ನಾಟಕ ಕಲಿಯುವಾಗ ಎರಡನ್ನೂ ಕಲಿಬೇಕು. ಎರಡು ಕಲಿಯುವಾಗ ಸಂಸ್ಕೃತದಲ್ಲಿ ಇದ್ದದ್ದು ಪ್ರಾಕೃತದಲ್ಲಿ ಹೇಗಾಗಿದೆ ಅಂತ ನೋಡಿದ್ರೆ ಒಂದು ಸ್ಟೆಪ್ ರೂಪಾಂತರ ಬಂತು. ಅಲ್ಲಿ ಅದಕ್ಕೂ ಆ ಪ್ರಾಕೃತಕ್ಕೂ ನಮ್ಮ ಭಾಷೆಗಿರೋ ಸಂಬಂಧ ಏನು ಅನ್ನೋದನ್ನು ನೋಡಿ. ಈಗ ನೀವು ಆಗ ಯಾವುದೇ ಯುವತಿ ಜನ ಯುವತಿ ಜನ ಯುವ ಈ ಜನೋ ಯುವ ಯುವ ಈಯ್ತು ಅಣು ಜನ ಇದ್ದದ್ದು ಅಣು ಆಯ್ತು. ನಮ್ಮಲ್ಲಿ ಆಣ ಇದೆ, ಆಣ ಆಳ ಅಣು ಸ್ಟೆಪ್, ಅದರ ನಡುವಿನ ಲಿಂಕ್ ಅನ್ನು ತೆಕ್ಕೊಳ್ಳದಿದ್ರೆ ಸಂಬಂಧ ಗೊತ್ತಾಗುದಿಲ್ಲ, ಗೊತ್ತಾಗುದಿಲ್ಲ, ದೂರ ಕಾಣ್ತದೆ. ಆದ್ರಿಂದ ಸಂಸ್ಕೃತ ಪ್ರಾಕೃತ ದೇಶ ಭಾಷೆ ಅಥವಾ ದೇಶ ಭಾಷೆ ಪ್ರಾಕೃತ ಸಂಸ್ಕೃತ ಈಗ ನಾವು ನೋಡ್ಬೇಕು. ಯಾಕಂದ್ರೆ ಹಡತಿ ಯಾವುದು ಸಂಸ್ಕೃತ, ಅದಕ್ಕೆ ಆಧಾರ ಏನು ಅಂತ ಅನ್ನೋದಕ್ಕೆ ಹೇಮಚಂದ್ರ ಕೊಟ್ಟಂತಹ ಒಂದು ವ್ಯಾಖ್ಯೆ ಬಹಳ ಮುಖ್ಯವಾದದ್ದು. ಅವ ಏನು ಹೇಳ್ದ, ಸಂಸ್ಕೃತ ಅಂದ್ರೆ ಏನು, ಪ್ರಾಕೃತ ಅಂದ್ರೆ ಏನು ಅನ್ನೋದಕ್ಕೆ ಡೆಫಿನೇಷನ್ ಕೊಟ್ಟ. ಸಂಸ್ಕೃತ ಅಂತ ಹೇಳಿದ್ರೆ ಸುಸಂಸ್ಕೃತವಾದ ಭಾಷೆ, ಆದರೆ ಜನ್ಮ ಈ ಸಾಮಾನ್ಯವಾಗಿ ಈಗ ಈ ಜಾನಪದ ವಿದ್ವಾಂಸರು ಏನು ಹೇಳ್ತಾರಂದ್ರೆ ಪ್ರಾಕೃತ ಅಂದರೆ ಪ್ರಾಕೃತ, ಅದು ಮೊದಲನೇ ಹಾಗೆ ಆಗೋದಿಲ್ಲ. ಸಂಸ್ಕೃತ ಗೊತ್ತಿದ್ದವರು ಹಾಗೆ ಹೇಳೋದಿಲ್ಲ ಯಾರಾದರೂ. ಏನಂದ್ರೆ ಪ್ರಾಕೃತ ಪ್ರಾಕೃತ ಆಗಬೇಕು, ಅದೆಲ್ಲ ಇಲ್ಲಿ ಋಕಾರ ಉಂಟು. ಅದು ಹೇಗೆ, ಪ್ರಕೃತಿ ಪ್ರಾಕೃತ, ಪ್ರಕೃತಿ ಪ್ರಕೃತಿಯಿಂದ ಪ್ರಾಕೃತ ಅಂತ, ಅದು ಸಂಸ್ಕೃತ ವ್ಯಾಖ್ಯಾನ. ನೀವು ಅದು ಬಿಟ್ಟು ನೀವು ನಿಮಗೆ ಖುಷಿ ಬಂದಾಗ ಮಾಡಿರಾಗಲಿಲ್ಲ ಪ್ರಾಕೃತ. ಹಾಗೆ ಪ್ರಾಕೃತ ಅಂದ್ರೆ ಏನು, ಪ್ರಾಕೃತ ಭಾಷೆ, ಪ್ರಕೃತಿ ಯಾವುದು, ಪ್ರಕೃತಿ ಯಾವುದು, ಪ್ರಕೃತಿ ಸಂಸ್ಕೃತ, ಸಂಸ್ಕೃತವೆಂಬ ಪ್ರಕೃತಿಯನ್ನು ಇಟ್ಟುಕೊಂಡು ಸಂಸ್ಕೃತದಿಂದ ಸಂಸ್ಕೃತ ಪ್ರಕೃತಿ ಆಗುವಾಗ
ಪ್ರಕೃತಿಯಿಂದ ಹುಟ್ಟಿದ್ದು ಪ್ರಾಕೃತ ಡಿರೈವೇಟಿವ್ ಡಿವಿಯೇಷನ್ ಏನು. ಅಲ್ಲಿ ಉತ್ತರದಲ್ಲಿ ಐದಾರು ಡೈಲೆಕ್ಟ್ಗಳಿದ್ದಾವೆ, ಅದೇ ಥರ ದಕ್ಷಿಣದಲ್ಲಿ ಕೂಡ ಅದರದ್ದೇ ಒಂದು ಡೈಲೆಕ್ಟ್ ಇದು ಅನ್ನುವಂತಹ ಒಂದು ಆಲೋಚನೆ ನನಗೆ ಬಂತು. ಅದು ಮಾತ್ರ ಅಲ್ಲ, ಶಾಸನಾಧಾರಗಳು ಇದೆ ಅದು ಪ್ರಾಕೃತ ಅಂತ, ಕನ್ನಡವನ್ನೇ ಪ್ರಾಕೃತ ಅಂತ ಶಾಸನದಲ್ಲಿ ಬರ್ದೆ. ಇನ್ನೂ ಇದರಲ್ಲಿ ನಿಮ್ಮ ಚಾಲುಕ್ಯ ಮತ್ತು ಬಾದಾಮಿ ಚಾಲುಕ್ಯರ ಶಾಸನದಲ್ಲಿ ಉಂಟದು. ಇನ್ನು ಮುಂದೆ ನಾನು ಪ್ರಾಕೃತದಲ್ಲಿ ಹೇಳ್ತೇನೆ ಅಂತ ಹೇಳಿ ಕನ್ನಡದಲ್ಲಿ ಮುಂದುವರಿಸ ನಾವು. ಹಾಗಾದರೆ ಪ್ರಾಕೃತ ಮತ್ತು ಕನ್ನಡ ಒಂದೇ ಅನ್ನೋ ಗ್ರಹಿಕೆ ಆಕಾರದಲ್ಲಿ ಇತ್ತು, ಸ್ಪಷ್ಟ ಆಯ್ತಲ್ಲ. ಇದು ಯಾವಾಗ ಆರನೇ ಏಳನೇ ಶತಮಾನದ ಮಾತಿದು. ಹಾಗಿರುವಾಗ ಅದರಿಂದ ಪ್ರಾಕೃತದಿಂದ ಇದೆಲ್ಲ ಪ್ರಾಕೃತಗಳೇ ಅನ್ನುವಂಥ ಒಂದು ಒಂದು ಆಲೋಚನೆ ಬಂತು. ಇದನ್ನು ಸಂಸ್ಕೃತ ಮತ್ತು ಕನ್ನಡ ತಮಿಳು ಇತ್ಯಾದಿಗಳು ಬೇರೆ ಒಂದೇ ಅಂತ ಹೆಚ್ಚು ವಿವರಣೆ ಕೊಡೋದಿರ್ಲಿಕ್ಕೆ ಕಾರಣ ಆ ಪ್ರಶ್ನೆ ಅವರ ಮುಂದೆ ಇರಲಿಲ್ಲ. ಇನ್ನೊಂದು ಸಂಬಂಧವೇ ಅಂತ, ಇನ್ನೊಂದು ಸಂಸ್ಕೃತ ಅಂತ ಅನ್ನುವಾಗ ಅಲ್ಲಿ ಕನ್ಫ್ಯೂಷನ್ ಇದೆ. ನಾವು ಸಂಸ್ಕೃತ ಅಂತ ಹೇಳೋದು ಯಾವುದು, ಪಾಣಿನೀಯ ಭಾಷೆಯನ್ನು ಸಂಸ್ಕೃತ ಅಂತ ಹೇಳೋದು. ಅದು ಒಂದು ರೀತಿಯಲ್ಲಿ ಅದು ಸಂಸ್ಕರಣ ಆದದ್ದು ಹೌದು, ಮತ್ತೆ ಅದು ಸ್ಥಾಪನೆ ಆಯಿತು. ಆದರೆ ಸಂಸ್ಕೃತವು ವೇದದ ರೂಪದಲ್ಲಿ ಅದಕ್ಕೆ ಹಿಂದೆಯೇ ಇದೆ, ನಮ್ಮಲ್ಲಿದೆ ಅಲ್ಲ. ಅಲ್ಲಿ ವೇದಕ್ಕೆ ಅದಕ್ಕೆ ಉಣಾದಿ ಸೂತ್ರ ಅಂತ ಅದಕ್ಕೆ ಇರುವುದು. ಅದಕ್ಕೆ ಈಗ ಕೆಲವು ಶಬ್ದಗಳಿದ್ದಾವಲ್ಲ, ಅದನ್ನು ಪಾಣಿನೀಯ ಸೂತ್ರ ಪ್ರಕಾರ ಅರ್ಥ ಮಾಡಿ ಬರೋದಿಲ್ಲ, ಅದು ಉಣಾದಿ ಸೂತ್ರದ ಪ್ರಕಾರ ನಾವು ತಿಳ್ಕೊಳ್ಳೋದು. ಅದೇನು ವೇದದಲ್ಲಿ ಇರುವಂಥದ್ದು, ಎಲ್ಲ ಸಂಸ್ಕೃತ ಸಾಹಿತ್ಯದಲ್ಲಿ ವಾಂಗ್ಮಯದಲ್ಲಿ ಇರುವಂತಹ ಶಬ್ದಗಳಲ್ಲ. ಅದೀಗ ಪಾಣಿನಿಯನ್ನು ಕಲಿಸುವಾಗ ಕೂಡ ಛಾಂದಸ್ಸಿ ಮತ್ತು ಭಾಷಾ ಅಂದ್ರೆ ಆಡು ಮಾತಿನ ಈ ಭಾಷೆಯಲ್ಲಿಯೂ ಛಾಂದಸ್ಸಿ ಅಂದ್ರೆ ವೇದದಲ್ಲಿ ಬೇರೆ ಅಂತ ಅಲ್ಲಿ ಹೇಳ್ತದೆ, ಹೇಳ್ತದೆ ಸ್ಪಷ್ಟ ಇದೆ. ಆದ್ರೆ ನಾವೀಗ ಹಳೆಗನ್ನಡ ಹೊಸ ಕನ್ನಡ ವ್ಯಾಕರಣ ಅಂತ ಹೇಳುತ್ತಿಲ್ಲ. ಇನ್ನು ಅಲ್ಲಿ ಇರುವಂತ ವೇದದ ಸಂಸ್ಕೃತ ಅಂತ ನೀವೇನು ತಗೊಂಡ್ರೆ, ಅದನ್ನು ಸಂಸ್ಕೃತ ಅಂತ ತಗೊಂಡ್ರೆ, ಆ ಭಾಷೆ ಎಲ್ಲ ಕಡೆ ಯಾಗ ಯಜ್ಞ ಯಾಗ ಯಾಗೈತೆ ಅದಾಗ್ತದೆ. ಅದು ಅರ್ಥ ಗೊತ್ತಿಲ್ಲದಿರ್ಬೋದು ಯಾರು ವೈದಿಕರಿಗೆ, ಎಲ್ಲರಿಗೂ ಗೊತ್ತುಂಟು. ಪಠನ ಮಾಡುವವರಿಗೆ ಅರ್ಥ ಗೊತ್ತಿಲ್ಲ, ಗೊತ್ತಿಲ್ಲದೆ ಇರ್ಬೋದು, ತೊಂದರೆ ಇಲ್ಲ. ಆದರೆ ಆ ಶಬ್ದಗಳುಂಟಲ್ಲ, ಶಬ್ದಗಳು ಮತ್ತು ಅದರ ಸ್ಥೂಲವಾದ ಒಂದು ಅಭಿಪ್ರಾಯ. ಈಗ ನಾವು ಹೇಗೆ ಇಂಗ್ಲೀಷಿನ ಶಬ್ದವನ್ನು ಒಂದು ಸ್ಥೂಲ ಅರ್ಥದಲ್ಲಿ ಅಲ್ವ ನಾವು ಬಳಕೆ ಮಾಡೋದು, ಎಟಿಮಾಲಜಿ ಗೊತ್ತಿದ್ದು ಹೇಳೋದಲ್ಲ, ಅಸಂತವೂ ಆಗಿರ್ತದೆ. ಟೈಮ್ ಅಂದ್ರೆ ಏನಂತ ನಮಗೆ ಎಟಿಮಾಲಜಿ ಗೊತ್ತಿಲ್ಲ. ಅದು ಟೈಮ್ ಅಂದ್ರೆ ಸಮಯಕ್ಕೂ ಟೈಮ್ ಟೇಬಲ್ಗೂ ಎಲ್ಲದಕ್ಕೂ ನಮ್ಮ ಹತ್ರ ಅದು ಉಂಟು, ಅದು ನಾವು ಬಳಕೆ ಮಾಡ್ತೇವೆ. ಆ ಥರ ಆ ಶಬ್ದಗಳು, ವೇದದ ಶಬ್ದಗಳು ಮತ್ತು ಅದರ ಒಟ್ಟು ವ್ಯಾಕರಣ ಸೂತ್ರ ಉಂಟಲ್ಲ, ಅದು ಜನಸಾಮಾನ್ಯರಲ್ಲಿ ನಿತ್ಯ ಬದುಕಿನಲ್ಲಿ ಇತ್ತು ಅಂತರ್ಗತವಾಗಿ. ಅದಕ್ಕೆ ಒಂದು ಉದಾಹರಣೆ ಹೇಳಿದ್ರೆ, ಹೂ ಪ್ರತ್ಯಯವನ್ನು ತಗೊಳ್ಬೋದು. ಯಾವುದೇ ನಮ್ಮ ಈ ಭಾಷೆಗಳಲ್ಲಿ, ದಕ್ಷಿಣದ ಭಾಷೆಗಳಲ್ಲಿ ಹೂ ಪ್ರತ್ಯಯ ಬಹಳ ಮುಖ್ಯವಾದ. ಅದು ಅವನು ಯಾವುದು ಹೂ ಹೂನಲ್ಲಿ ನಿಲ್ತದೆ. ಯಾಕೆ ಅಂತ ಹೇಳಿದ್ರೆ, ನೀವು ವೇದ ವ್ಯಾಕರಣವನ್ನು ನೋಡಿದ್ರೆ ಗೊತ್ತಾಗ್ತದೆ, ಅಲ್ಲಿ ಹೂ ಪ್ರತ್ಯಯ ಸೇರಿದ್ರೆ ಅಲ್ಲಿ ಶಬ್ದ ಪೂರ್ತಿ ಆಗುತ್ತೆ. ಅದು ಮತ್ತೊಂದು ಶಬ್ದಕ್ಕೆ ಸಂಧಿ ನಿಯಮ ಪ್ರಕಾರ ಮಾತ್ರ ಮತ್ತೆ ಸೇರ್ಬೇಕಲ್ಲ, ಇಲ್ಲದ್ರೆ ಅದು ಒಟ್ಟಾಗಿ ಬಿಡ್ತದೆ, ಮುಂದಿನ ಶಬ್ದ ಒಟ್ಟಿಗೆ ಸೇರಿ ಹೋಗ್ಬಿಡ್ತದೆ. ಈಗ ಹೇಗೆ ನೀವು ಸಮಸ್ತ ಪದವಾಗಿ ನೋಡುವಾಗ ಅಲ್ಲಿ ವಿಭಕ್ತಿ ಪ್ರತ್ಯಯ ಇರುವುದಿಲ್ಲ, ಅದು ಸೇರಿ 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 ಒಂದು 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 ಹತ್ತು ಶಬ್ದ ಒಂದು ಶಬ್ದವಾಗಿ ಬಿಡ್ತದೆ. ಅದಕ್ಕೆ ಮತ್ತೆ ಇರೋದು ಒಂದು ಕೊನೆಯಲ್ಲಿ ಮಾತ್ರ, ಒಂದು ಸಮಾಸ ಸಮಸ್ತ ಶಬ್ದ ಆಗುವಾಗ ಕೊನೆಗೆ ಅದು ವಿಭಕ್ತಿಯ ಪ್ರತ್ಯಯ ಹೊಂದುವಂಥದ್ದು. ಹಾಗಾಗಿ ಆ ಸ್ವಭಾವ ಅದು ಬಿಡಿಸಿ ಇರಬೇಕಾದ್ರೆ ಹೂ ಪ್ರತ್ಯಯಗಳು ಅಲ್ಲಲ್ಲಲ್ಲಲ್ಲಿ ಬರಬೇಕು. ಆ ಸ್ವಭಾವ ನಮ್ಮ ಭಾಷೆಗಳಲ್ಲಿ ಉಂಟು, ಉಂಟು ಉಂಟು ಬಂದನು ಬಂದನು ಇಲ್ಲ. ಈಗ ನೋಡಿ, ಅವ ಅವ ಪಾಯಸ ಚೆನ್ನಾಯಿತು ಹೀಗೆಲ್ಲ ಬರೀತಾರೆ, ಅದು ಗೊತ್ತಿಲ್ಲದೆ ನೋಡಿ. ತ್ರಿಜಗವಂದಿತ ಆರತಿ ಎತ್ತಿರಿ ಅಂತ ಹೇಳ್ತಾ ಇದ್ದಾರೆ ಪದ ಹೇಳೋರಿಗೆ ಹೋಯ್ತದೆ. ತ್ರಿಜಗ ವಂದಿತ ಆರತಿ ಎತ್ತಿರಿ, ಯಾಕಂದ್ರೆ ತ್ರಿಜಗ ವಂದಿತ ನೀ ಗಾ ನೀ ಗಾ ಅಂತ ಹೇಳಲ್ಲ, ಅವನಿಗೆ ಉಪದ್ರ ಕಾಣ್ತದೆ. ತ್ರಿಜಗ ವಂದಿತ ಆರತಿ ಎಂತದ ಅರ್ಥ, ತ್ರಿಜಗ ವಂದಿತ ಆರತಿ ಎತ್ತದ ನಿಮಗೆ, ನಿಮ್ಗೆ ಎತ್ತದ ಅವನು ಅಂದ್ರೆ ಅದು ಮಾಡ್ಲಿಕ್ಕಿಲ್ಲ. ಅದೇ ಯಾರೋ ಒಬ್ರು ಹೇಳಿದ್ರಲ್ಲ, ಆನೆ ಆನೆ ಕೊಂದ ಇಲಿ ಅಂತ, ಆನೆಯನ್ನು ಇಲಿ ಕೊಂದದ್ದು, ಇಲಿಯನ್ನು ಆನೆ ಕೊಂದಂತ ವಾಕ್ಯದಲ್ಲಿ ಗೊತ್ತಾಗ ವಾಕ್ಯದಲ್ಲಿ ಗೊತ್ತಾಗಲಿಲ್ಲ. ಅದು ಫಿನಿಷ್ ಆಗಬೇಕಾದ್ರೆ, ಪ್ರತಿಯೊಂದು ಶಬ್ದ ಫಿನಿಷ್ ಆದಾಗ ಮಾತ್ರ ಕರ್ತೃ ಕರ್ಮ ಕ್ರಿಯೆ ಬೇರೆ ಬೇರೆ ಆಗ್ತದೆ. ಅದು ಬೇರೆ ಬೇರೆ ಆಗಿದ್ದು ಒಂದೇ ಆದರೆ ಭಾಷೆ ಸ್ವಭಾವ ಆಯಿತು, ವಾಕ್ಯ ರಚನೆಯ ಸ್ವಭಾವ. ಇದಕ್ಕೆ ಎರಡು ಭಾಷೆಗಳಿಗೆ ಸರಿ ಇದು ಉಂಟು. ಇದನ್ನು ನೋಡಿದಾಗ ನಮಗೆ ದೇಶ ಭಾಷೆಗಳು ಅಂದರೆ ಪ್ರಾಕೃತ ರೀತಿಯಲ್ಲಿ ಸಂಸ್ಕೃತಕ್ಕೆ ತುಂಬ ಹತ್ತಿರವಾಗಿದೆ. ಇಂಗ್ಲೀಷು ಮೊದಲಾದಂತಹ
ಪಾಶ್ಚಾತ್ಯ ಭಾಷೆಗಳು ಇದಕ್ಕೆ ದೂರ ನಿಲ್ತದೆ, ಇಷ್ಟು ಹತ್ತಿರ ಇಲ್ಲ, ಇಷ್ಟು ಹತ್ತಿರ ಇಲ್ಲ. ಆದರೆ ಈಗ ಇರುವ ಜನಪ್ರಿಯ ಭಾವನೆ, ವಾಕ್ಯವನ್ನು ಓದುವಾಗ ತಮಿಳು, ಕನ್ನಡ, ತೆಲುಗು, ಯಾವುದಾದ್ರೂ ಸಂಸ್ಕೃತ ಓದುವಾಗ ತೀರಾ ಭಿನ್ನವಾಗಿ ಕಾಣ್ತದೆ ಸ್ವರೂಪ. ಮೇಲಿನ ಮೇಲೆ ನಡುವಿನ ಪ್ರಾಕೃತ ಎಂಬ ಲಿಂಕನ್ನು ಬಿಟ್ಟು ನೋಡಿದರೆ, ಇದನ್ನು ನೀವು ಹೇಳಿದ ಹಾಗೆ ಪ್ರತಿಬಂಧಕವನ್ನು ಇದು ಮಾಡಲಿಕ್ಕೆ ನೀವು ಯಾವ ರೀತಿಯ ಅಪ್ರೋಚ್ ಮಾಡಿದ್ರಿ? ಆಗ ನಾನು ಆಲೋಚನೆ ಮಾಡಿದ್ದು, ಈಗ ಸಂಸ್ಕೃತ ನಾನು ಅದಕ್ಕೆ ಅವಯವಗಳನ್ನು ಹೇಳಿದೆ, ದಿಕ್ಕುಗಳ ಹೆಸರುಗಳನ್ನು ಹೇಳಿದೆ. ಅದೇ ದಿಕ್ಕುಗಳ ಹೆಸರಿನಲ್ಲಿ ಹೇಗೆ ಮೂಲಭೂತವಾದ ದಿಕ್ಕುಗಳು, ಪಡು ಇತ್ಯಾದಿಗಳನ್ನು ಪಶ್ಚಿಮಕ್ಕೆ ಸಂಬಂಧವೇ ಇಲ್ಲಲ್ಲ, ಸಂಬಂಧವೇ ಇಲ್ಲ. ಅದಕ್ಕೆ ಹೇಗೆ ಅಂತ ಹೇಳಿದ್ರೆ, ಆಗ ಇದು ಔತ್ತರೇಯ ಭಾಷೆಯ ಪ್ರಭಾವ ಅನ್ನೋದು ನಾನು ಗುರುತಿಸಿದ ಮೇಲೆ, ಔತ್ತರೇಯ ಭಾಷೆಯಿಂದ ಇದು ಬಂದಿರೋ ಚಾನ್ಸ್ ಉಂಟು ಅಂತ ಕೇಳಿದ್ರೆ ಕೊನೆಗೆ ಅಲ್ಲಿ ಬಾಗಿಲು ತೆರೀತು. ಅಲ್ಲಿ ಹೇಗುಂಟು ಈಗ ಉದಾಹರಣೆಗೆ, ಉತ್ತರ, ನಾನು ಒಂದು ಲೇಖನ ಮಾಡಿದ್ದೇನೆ, ಉತ್ತರ ಅನ್ನುವ ಶಬ್ದ ಹುಟ್ಟೋದು ಭಾರತದಲ್ಲಿ ಇದ್ರೆ ಮಾತ್ರ ಸಾಧ್ಯ ಅಂತ, ನಿಮ್ಮ ಇಂಡೋ ಸ್ಯಾಕ್ಸನ್ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಇದೆಲ್ಲವೂ ಬಂದದ್ದು, ಹೆಚ್ಚಿನ ಅಂಶ ಬಂದದ್ದು ಸೂರ್ಯನಿಂದ. ಸೂರ್ಯ ಮೂಡೋದಿಕ್ಕು ಯಾವ್ದು ಮೂಡೋದ್ರೆ ಏನು, ಉತ್ ಉಡ್ ಉಡ್ ಉಡ್ನ ಉತ್ ಉತ್ ಉತ್ತರ ಮೇಲೆ, ಉತ್ತರ ಮೇಲೆ ಉತ್ಲುತ ಉತ್ ಇಲ್ಲಿ ಅದಕ್ಕೂ ಸೇರಿಸ್ಬೇಡಿ, ಯಾಕಂದ್ರೆ ಮತ್ತೆ ಗಂಡ ಬರ್ತದೆ. ನೀವು ಪೂರ್ವವನ್ನು ಮಾತ್ರ ಇಟ್ಕೊಳ್ಳಿ, ಅಲ್ಲಿ ಯಾಕೆ ಉತ್ ಮೇಲೆ ಬರೋದು, ಉಡ ಸೂರ್ಯ ಮೇಲೆ ಬರುವಂತ ಹೀಗೆ ಹಾರಿಬಿಡ್ತದೆ. ನೀವು ಆ ಕ್ಷತಿಜವನ್ನು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಟಕ್ಕ ಹಾರು ಗೊತ್ತಾಗುತ್ತೆ ನಿಮಗೆ. ಇವಾಗ ಸೆಕೆಂಡ್ ಮೇಲೆ ಮೇಲೆ ಬರ್ತಾ ಇದೆ ಹಾರು, ಉತ್ ಉತ್ತರ ಉತ್ ಉಡ ಮುಡ ಮೂಡು ಉಡ್ನ ಮುಡ್ಕ ಮುಡ್ನ ತಿರುಗುದು ತಿರುಗುದು ಉತ್ತರ ಪೂರ್ವ ಹೇಗಾಯ್ತು, ಉತ್ತರ ಪೂರ್ವ ಅದೇ ಪೂರ್ವಕ್ಕೆ ಮುಡ ಮೂಡು ಮೂಡು ಅದೇ ಆ ಥರ ಕನ್ನಡದಲ್ಲಿ ಬಂತು ಉತ್ ಉತ್ ಉತ್ತರಿಂದ ಅರ್ಥ ಹಾಗೆ ಬಂತು, ಅರ್ಥದಿಂದ ಬಂತು, ಅರ್ಥದಿಂದ ಅಲ್ಲ ಶಬ್ದ ಉತ್ತರ ಉತ್ತರಿಂದ ಅಲ್ಲ ಉತ್ ಉಡ ಉಡ ಮುಡ ಸಂಸ್ಕೃತದ ಉತ್ತರಕ್ಕೆ ಉತ್ತರ ಯಾಕೆ ಹಾಗಾದ್ರೆ ಉತ್ತರ ಯಾಕೆ ಅಂತ ಹೇಳಿದ್ರೆ ಹಿಮಾಲಯ ಇದ್ದದ್ರಿಂದ ಅಲ್ಲಿ ಸೂರ್ಯ ಮೇಲೆ ಸಿಗುವುದು ಉತ್ತರ, ಇದು ಉತ್ ಮಾತ್ರ ಅದು ಉತ್ತರ ಉತ್ತರ ಉತ್ತಕ್ಕಿಂತ ತರ ಮೇಲೆ ಸಮಯದಲ್ಲಿ ತರ. ಕಾಳಿದಾಸನ ಒಂದು ಪದ್ಯ ಬರ್ತದೆ ಏನಂತ ಹೇಳಿದ್ರೆ, ಸೂರ್ಯ ಸೂರ್ಯನ ಮೇಲಿನ ಕಿರಣಗಳಿಂದ ಹಿಮಾಲಯವನ್ನು ಮುಟ್ಟಿದ ಅಂತ, ಕೆಳಗಿನ ಕಿರಣ ಅಲ್ಲ, ಮೇಲ್ಬದಿಯ ಕೈಗಳಿಂದ ಅವ ಹಿಮಾಲಯವನ್ನು ತಟ್ಟಿದಂತೆ ಉತ್. ಆದ್ರಿಂದ ಉತ್ತರ ಆಗ್ಬೇಕಾದ್ರೆ ಸೂರ್ಯ ಅಲ್ಲಿಗೆ ಅದು ಹಿಮಾಲಯದಂತ ದೊಡ್ಡ ಬೆಟ್ಟಗಳ ಸಾಲು ಇದ್ರೆ ಇರಲೇಬೇಕು, ಇದ್ರೆ ಮಾತ್ರ ಆ ಉತ್ತರ ಅನ್ನೋ ಶಬ್ದಕ್ಕೆ ಅರ್ಥ ಬರೋದು. ನೀವು ಅದನ್ನು ಬಯಲುಸೀಮೆ ನಿಮ್ಮ ಈಚೆಗೆ ಮರುಭೂಮಿ ಹೋದ್ರೆ ನಿಮಗೆ ಅದು ಅಲ್ಲಿ ಭಾವನೆ ಬರೋದಿಲ್ಲ. ಮತ್ತು ಬೇರೆ ಕಡೆ ನಿಮ್ಗೆ ಗೊತ್ತಿಲ್ಲ, ಉತ್ತರ ಆಲ್ಪ್ಸ್ ಎಲ್ಲ ಉಂಟು, ಅದು ಉತ್ತರ ಭಾಗದಲ್ಲಿ ಇದ್ದ ಜನರಿಂದ ಆಗಬೇಕು ಅಂದ್ರೆ ದಕ್ಷಿಣ. ಈಗ ಪಡು ದಕ್ಷಿಣ ತೆಂಕು ಪಡು ಪಶ್ಚಿಮ ಅದಕ್ಕೆ ಏನು ಮಾಡ್ತೀವಿ, ಅದು ಸರಿ ಉಂಟು ಎಲ್ಲ ಉಂಟು ಹೇಳಿ ವಿವರಣೆ ಉಂಟು ಅಲ್ಲಿ. ಅದನ್ನೆಲ್ಲ ಹೇಳಿದೆ, ತೆಂಕು ಅಂದರೆ ತನು ಅಲ್ಪೆ ವಿರಲೇಜ ತನು ತೇನೆ ಅಂದರೆ ಹತ್ರ ಹತ್ರ ಹೀಗೆ ಹೋಗಿ ಒಂದು ದಿವಸ ಶೇಡಿಯವರು ಹೇಳಿದ್ದಾರೆ ಆಯ್ತಾ, ಶರಸದು ಭಂಗದಲ್ಲಿ ಅವರು ಅರ್ಜುನ ಮಾಡಿಕೊಂಡು, ಓ ಇದರಲ್ಲಿ ಒಂದು ವಿಶೇಷತೆ ಇದೆ, ನಾನು ದಕ್ಷಿಣಕ್ಕೆ ಬಂದಾಗ ಬಂದಾಗ ಭೂಮಿ ಹೀಗೆ ಹೀಗೆ ಸಪುರ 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 ಆಗ್ತಾ ಇದೆ ಅಂತ ಹೇಳಿದರು. ಭಾಳ ಸಪುರ ನೋಡಿ, ಕೊನೆಗೆ ಟಿಪ್ ಒಂದೇ ಅಲ್ಲ, ಒಂದು ಟಿಪ್ನಲ್ಲಿ ಮುಗಿತದ್ರು. ಆ ಪೂರ್ವ ಪೂರ್ವ ಮತ್ತು ಪಶ್ಚಿಮ ಅನ್ನೋದು ಅಲ್ಲಿ ಇಲ್ಲ, ಕೊನೆಗೆ ಅರ್ಥಶೂನ್ಯ ಆಗಿಬಿಡ್ತದೆ ಅಲ್ಲಿ ಕನ್ಯಾಕುಮಾರಿ ತುದಿಯಲ್ಲಿ. ಒಂದೇ ಅದು ಒಂದೇ ಅದು ಆಚೆ ಹೀಗೆ ಜಸ್ಟ್. ಹಾಗಾಗಿ ಒಂದು ದಿಕ್ಕು ಒಂದು ದಿಕ್ಕುಗಳನ್ನು ನೋಡಿದೆ. ತಾಯಿ ಅದು ಮೂಲಭೂತ ಶಬ್ದ, ಅಮ್ಮ ಅಂತ ಹೇಳಿ ಬರೋದು ನಮ್ದು ಅಮ್ಮ ಮಾ ಮಾ. ಅಲ್ಲಿ ನೀವು ಅಮ್ಮ ಆಮೇಲೆ ಅ ಮತ್ತೆ ಸೇರೋದು ಮಾ ಅನ್ನೋದೇ ಮಗು ಹೇಗೆ ಸೇರೋದು ಮತ್ತೆ ಆ ಮುಂದೆ ಹೋಗ್ತದೆ. ಅಲ್ಲಿ ಮಾ ಬರೋದು ಅಮ್ಮ ಅಂತ ಹೇಳಿಲ್ಲ, ಹಾಗೆ ಬರೋದಿಲ್ಲ, ಮಾ ಮಾ ಅನ್ನೋದು ಮೂಲ ಆಯ್ತು. ಆಮೇಲೆ ಮಾತೆ ರಾಮನನ್ನು ಇರಾಮ ಮಾಡಿದ ಹಾಗೆ ಮಾ ಇದ್ದದ ಅಮ್ಮ ಆಯ್ತು.
ಅಮ್ಮ ಅ ಸೇರಿತು ಮೊದಲಿಗೆ, ಒಂದು ಅಕ್ಷರ, ಒಂದು ಅಕ್ಷರ ಸೇರಿತು. ಆಯಿ ತಾಯಿ, ತಾಯಿ ತೋಯ, ತೋಯಂ ಒಂದು ಶಾಸನದಲ್ಲಿ ಉಂಟು, ತೋಯಂ ತಪ್ಪಿದ ಅವನಿಗೆ ಅವನ ಗತಿ ಆಗ್ತದೆ ಅಂತ. ತೋಯಂ ಅಂದ್ರೆ ತಾಯಿಯನ್ನು ಅಂತ, ಅದೇ ತಾಯಿ ಅದೇ ಆಯಿ, ತಾಯಲ್ಲಿ ಹೋಗ್ಬಿಟ್ರೆ ತಾಯಿಯಿಂದ ಆಯಿ ಆಯ್ತು. ಅದು ಕನ್ನಡದಲ್ಲಿ ಉಂಟು, ಚಿತ್ಪಾಗ ಉಂಟು ಉಂಟು. ಹಾಗಾಗಿ ಈ ಹತ್ತಿರದ ನಮ್ಗೆ ಅಂದ್ರೆ ಯಾವುದು ದೂರ ಅಂತ ನೋಡೋದಲ್ಲ, ಯಾವ್ದು ಹತ್ತಿರ ಅದೊಂದು ದಾರಿಯೇ. ಯಾವ್ದು ಹತ್ತಿರ ಇದೆ ತನ್ನಷ್ಟಕ್ಕೆ, ಅಯ್ಯೋ ಇದು ಹತ್ತಿರ, ಇದು ಹತ್ತಿರ. ಈ ಹತ್ತಿರಗಳನ್ನು ನೋಡಿದಾಗ ನಮಗೆ ಸಂಸ್ಕೃತ ಮತ್ತು ಈ ದಕ್ಷಿಣ ಭಾಷೆಗಳ ಸಂಬಂಧವನ್ನು ಸ್ಥಾಪಿಸಲಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಮಂಡಿಸಲಿಕ್ಕೆ ಇರುವ ತೊಡಕುಗಳನ್ನು ತೀರಿಸುವುದಕ್ಕೋಸ್ಕರ ಅವಯವಗಳ ಕೂದಲ್ ಕೂದಲ್ ಕೂಂದಲ್ ಕುಂತಲದಿಂದ ತೊಡಗಿ ನಖದವರೆಗೆ ನಾನು ಅದನ್ನು ಬಿಡಿಸಿ ಹೇಳಿ ನಮ್ಮ ಎಲ್ಲ ಭಾಷೆಗಳಲ್ಲಿರುವುದು ಸಂಸ್ಕೃತ ರೂಪ ಅನ್ನೋದನ್ನು ನಾವು ಸ್ಥಾಪನೆ ಮಾಡಿದ್ದೇವೆ. ಬೇರೆ ಬೇರೆ ಅವಯವಗಳು, ಬೇರೆ ಅವಯವಗಳು. ಇದು ನಮಗೆ ಬಹಳ ದೊಡ್ಡ ಪ್ರತಿಬಂಧಕ ಇರುವಂಥದ್ದು. ಹಾಗಾಗಿ ಆಮೇಲೆ ದಿಕ್ಕುಗಳಾಯಿತು, ಅಮ್ಮನ ಹೆಸರುಗಳು ಎಲ್ಲ ಇರೋದು, ಇದೆಲ್ಲ ನೋಡಿ ಅದನ್ನು ಸ್ಥಾಪನೆ ಮಾಡಲಿಕ್ಕೆ ಸಾಧ್ಯ ಆಯ್ತು. ನನಗೆ ನನಗಿಂತ ಮೊದಲು ಬಾರ್ಪೂರ್ ವಿಶ್ವೇಶ್ವರ ಶರ್ಮ ಅನ್ನೋರು ಈ ಕೆಲಸ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಆದರೆ ಕೆಲವು ಅವರು ಅದರಲ್ಲಿ ನಾನು ಡಿವೇಟ್ ಆಗಿದ್ದೇನೆ, ಯಾಕೆಂದರೆ ಅಲ್ಲ ಅಂತ ಗೊತ್ತಾಯ್ತು. ಈಗ ಕರ ಇದು ಕೈ ಉಂಟಲ್ಲ, ಹಸ್ತದಿಂದ ಅವರು ಡಿರೈವ್ ಮಾಡಿದ ರೀತಿಯಲ್ಲಿ ಕಂಡಿತು. ಅದಲ್ಲ, ಕೈ ಕೈ ಹೇಳ್ತಾರೆ, ಕೈಯಲ್ಲಿ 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 ಅಲ್ಲ, ಅಲ್ಲ ಕೈಯಲ್ಲಿ ಅಲ್ಲ, ಕೈಯಲ್ಲಿ ಅಲ್ಲ, ಕೈಯಲ್ಲಿ. ಆ ಕೈಯಲ್ಲಿ ಆಗ್ಬೇಕಾದ್ರೆ ಯಾವ ಒತ್ತು ಬರಬೇಕಾದ್ರೆ ಅಲ್ಲಿ ದ್ವಿತ್ವ ಇರಬೇಕು. ದ್ವಿತ್ವ ಹೇಗೆ ಬಂದರು, ರೇಫದಿಂದ ಬಂದದ್ದು ಕರ, ಕೈ ಬಂದದ್ದು ಕರದಿಂದ, ಕರ ಕರ್ ಕರದಲ್ಲಿ ಅಲ್ಲಿ ದ್ವಿತ್ವ ಉಂಟು ನೋಡಿ, ಅಲ್ಲಿ ಒಂದೇ ಅಲ್ಲಿ ದ್ವಿತ್ವ ಆಗುತ್ತೆ ಬರ್ತದೆ. ಆ ಕರ ಇದ್ದ ಕೈ ಆಯಿತು, ಭಾಳ ಒತ್ತಿಲ್ಲ ಅಲ್ಲಿ ಕರದಲ್ಲಿ ಅಂತ ಹೇಳುವಾಗ ಎರಡು ರ ಹೆಚ್ಚು ರ ಉಂಟು ಅಲ್ಲಿ, ಆದರೆ ಆ ಒತ್ತು ಅದನ್ನು ಒತ್ತಕ್ಷರ ತಗೊಂಡು ಕೈ ಅಂತ ಮಾಡಿದರು, ಕರದಿಂದ ಕೈ ಭಾಳ ಬರ್ತದೆ ಆ ರೀತಿ. ಈ ರೀತಿಯಲ್ಲಿ ಮತ್ತೆ ಈಗ ನಿಷ್ಪನ್ನತೆಗೆ ವ್ಯಾಕರಣ ಸೂತ್ರ ಇಲ್ಲ, ಹಾ ಅದನ್ನು ಹುಡುಕಿದ್ರೆ ನಾವು ತುಂಬ ತಪ್ಪಿ ಬಿಡ್ತೇವೆ. ಸಮಾಜದಲ್ಲಿ ಭಾಷೆ ಹೇಗಿರ್ತದೆ, ಈಗ ದ್ವಂದ್ವ ತ್ರಿಂದ್ವ ನೀವು ನೋಡಿದ್ರಿ, ಅದೇನು ವ್ಯಾಕರಣ ಸೂತ್ರ ಕಲಿತ ದ್ವಂದ್ವ ಎರಡು ಮೂರಿದ್ರೆ ತ್ರಿಂದ್ವ ಅಂತ ಮಾಡಿದ್ರೆ ತ್ರಿಂದ ಶಬ್ದ ಮಾಡಿದ್ರು. ಹೌದು, ತ್ರಿಂದ್ವಿರ್ಲಿ ತ್ರಿ ಸೇರಿದ್ರೆ ಏನ್ ತೊಂದರೆ ಆಯ್ತು, ಇವಾಗ ತ್ರಿಂತ್ರ ಆಗ್ಬೇಕು ಹಾಗೆ ಮಾತಾಡಿ. ಹೌದು, ಈಗ ಜೋಡಾಟ ಉಂಟಲ್ಲ, ಜೋಡಾಟ ಎರಡು ಆಟ ಇದ್ರು, ಹತ್ತು ಮೇಳದ ಆಟ ಆಡಿದ್ರು, ಹತ್ತು ಮೇಳದ ಇದ್ರು ಜೋಡಾಟ ಅಂತೇಳಿ ಹೆಸರು. ಜೋಡಿ ಅಂದ್ರೆ ಸ್ಪರ್ಧೆ ಅಂತ ಅರ್ಥ ಅಷ್ಟೇ, ಒಟ್ಟಿಗೆ ಸ್ಪರ್ಧೆ ಅಂತ. ಜೋಡಿ ನಿನ್ನ ಜೋಡಿ ನನ್ನದು ಇದು ಇದೆ ಅಂತ ಹೇಳುದು, ಜೋಡಿ ಅಂದ್ರೆ ಸ್ಪರ್ಧೆ, ಶಬ್ದ ಹಾಗೆ ಹುಡ್ತದೆ. ಅದಕ್ಕೆ ಅದೆಲ್ಲ ವ್ಯಾಕರಣ ಹುಡುಕಿ ಮಾಡಿದ ಅರ್ಥವನ್ನು ಹೆಗ್ಗಿಸಿಕೊಳ್ತದೆ. ಅದು ಥಟ್ಟನೊಂದು ಶಬ್ದ ಬೇಕು, ಶಬ್ದ ಆಗ್ತದೆ, ಅದು ರೂಢಿಯಲ್ಲಿ ಬಂತು, ಆಯ್ತು ಅದೇ ಶಬ್ದ. ಇನ್ನು ನಾವು ತ್ರಿಂದವನ್ನು ನಾವು ಬದಲು ಮಾಡಿ ಸಾಧ್ಯ ಇಲ್ಲ, ಯಾಕೆಂದ್ರೆ ಅದು ಒಮ್ಮೆ ರೂಢಿ. ಅದು ಆದ್ರಿಂದಲೇ ಯಕ್ಷಗಾನ ಟೆಕ್ಸ್ಟ್ ಬುಕ್ ಮಾಡಿದ್ರೆ ನಾನು ಆಕ್ಷೇಪ ಮಾಡಿದ್ದಕ್ಕೆ, ನೀವು ಒಂದ್ಸರಿ ಅದನ್ನು ಪ್ರಿಂಟ್ ಮಾಡಿ ಹೊರಗೆ ಹಾಕಿದರೆ ನಿಮ್ಮ ಸರ್ಕಾರದ ಹೆಸರಿನಲ್ಲಿ ಅದನ್ನು ಮುಟ್ಲಿಕ್ಕೆ ಕಷ್ಟ, ಮೊದಲೇ ಮಾಡಿದ್ದ ಅದು ಸರಿ ಹಾಗೆ ಆಗಿಬಿಡ್ತದೆ. ನೀವು ಒಂದ್ಸರಿ ಶಬ್ದ ತಯಾರಾಗೋದು ವ್ಯಾಕರಣಬದ್ಧವಾಗಿಲ್ಲ, ಆದರೆ ಹೆಚ್ಚಾಗಿ ಅವರು ಒಂದು ರೀತಿ ಆಲೋಚನೆ ಮಾಡಿಕೊಂಡು ಒಂದು ಶಬ್ದ ಹುಟ್ಟಿಸ್ತಾರೆ, ಸಂಬಂಧಗಳು. ಹಾಂ, ಇದೀಗ ಒಂದು ಭಾಷೆಯ ವ್ಯಕ್ತಿ ಇನ್ನೊಂದು ಭಾಷೆಯ ವ್ಯಕ್ತಿಯ ಜೊತೆಗೆ ವ್ಯಾಪಾರವು ಇನ್ನೊಂದು ಏನು ಸಂಪರ್ಕ ಮಾಡುವಾಗ ಸಂವಹನ ಮಾಡುವಾಗ ಅವನಿಗೆ ಶಬ್ದಗಳು ಅವನು ಹೊಸಬ ಆದರೆ ಮೊದಲು ಭಾಷೆ ಕಲಿತು ವ್ಯಾಪಾರ ಆಗುವುದಿಲ್ಲ ಯಾವಾಗಲೂ, ವ್ಯಾಪಾರ ಮೊದಲು ಭಾಷೆ ಅನಂತರ. ಮಾಲು ತರ್ತಾನೆ, ಈ ಮಾಲಿಗೆ ಎಂತ ಹೆಸರು ಇದೆಂಥದ್ದು ಕೇಳ್ತಾನೆ ಅವ, ಅವನ ಭಾಷೆ ಹೇಳ್ತಾನೆ ಹಾಂ ಅದೇ ಇದು, ಇದಕ್ಕೆ ಇಂತಿಷ್ಟು ಹಣ ಅಂತ. ಏನೋ ಒಂದು ಗೊತ್ತಿಲ್ಲದ ಒಂದು ಪರಿಸ್ಥಿತಿಯಲ್ಲಿ ಇವನಿಗೆ ಅವನ ಭಾಷೆ, ಅವನಿಗೆ ಇವನ ಭಾಷೆ ಗೊತ್ತಿಲ್ಲದ ಒಂದು ಸ್ಥಿತಿಯಲ್ಲಿ ವ್ಯಾಪಾರ ಆಗ್ತದೆ, ಲಾಭವೂ ಆಗ್ತದೆ, ಇಬ್ಬರಿಗೂ ಲಾಭ ಆಗ್ತದೆ. ಅವನಿಗೆ ಎಲ್ಲಿದ್ದೋ ಒಂದು ವಸ್ತು, ಇವನಿಗೆ ವಸ್ತು ಸಿಗ್ತದೆ ಆಯ್ತಾ, ಇವನಿಂದ ಬೇಕಾದವನಿಗೆ ಹಣ, ಅವನಿಗೆ ಹೆಚ್ಚಿನ ಏರಿದ ಮೌಲ್ಯ. ಅದಕ್ಕೋಸ್ಕರ ಅವರು ವ್ಯಾಪಾರ ಮೊದಲು ಮಾಡ್ತಾರೆ. ವ್ಯಾಪಾರ ಮೊದಲಾದ ಮೇಲೆ ಅದನ್ನು ವಿಸ್ತಾರ ಸ್ಥಿರಪಡಿಸಬೇಕಾಗಿದ್ದರೆ ಅವನ ಕಾಂಟ್ಯಾಕ್ಟ್ ಹೆಚ್ಚಾಗಬೇಕು, ಆಗ ಭಾಷೆ ಬರ್ತದೆ.
ಆಗ ಅವನ ಭಾಷೆಯನ್ನು ಇವನು ಸ್ವಲ್ಪ ಕಲಿತಾನೆ, ಇವನ ಭಾಷೆಯನ್ನು ಅವನು ಕಲಿತಾನೆ, ಫಸ್ಟ್ ಉಂಡು ಅಂತ ಹೇಳ್ತಾನೆ. ಇಂಗ್ಲೀಷ್ ಇಂಗ್ಲೀಷ್ ಅದೆಲ್ಲ ಗೊತ್ತಿಲ್ಲ ಅವನಿಗೆ, ಫಸ್ಟ್ ಫಸ್ಟ್ ಉಂಡು ಸ್ವಾಮಿ ಹೇಳ್ತಾನೆ. ಆ ಫಸ್ಟ್ ಅನ್ನೋ ಶಬ್ದ ಇಂಗ್ಲೀಷಿಂದ ಅವನಿಗೆ ಅಷ್ಟರ ಮಟ್ಟಿಗೆ ಬೇಕಾಯ್ತು. ಹೈಯೆಸ್ಟ್ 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 ಅಂದರೆ ಭಾಳ ಏನು ಮೇಲೆ ಆ ಶಬ್ದ ಎಟಿಮಾಲಜಿ ತಿಳಿದು ಅವನು ಹೇಳೋದಲ್ಲ. ಹಾಗೆ ಹಳೆ ಭಾಷೆಗಳು ಸಂಸ್ಕೃತ ಸಹಿತ ಒಂದು ಹಂತಕ್ಕೆ ಹೋದರೆ ನೀವು ಪ್ರಶ್ನೆ ಮಾಡಬಾರ್ದು ಅದು ಎಲ್ಲಿಂದ ಹದ್ದೆ ಆಗಿ ಅಂತ ಹೇಳಿದ್ರೆ ಅದು ಹಾಗೆ ಅದು ಇರೋದು ಹಾಗೆ ಅದು ಒಪ್ಕೋ. ಈ ಈ ಇಷ್ಟು ಶಬ್ದಗಳು ಹೀಗಿರೋದು ಒಪ್ಕೋ ಅದನ್ನು, ಅರ್ಥ ಆಯ್ತಾ? ಹಾ, ಇನ್ನು ಅದನ್ನು ವ್ಯವಹಾರ ಮಾಡು. ಅದಕ್ಕೆ ಅದಕ್ಕೆ ಇದು ಈ ಸೂತ್ರ ಅದಕ್ಕೆ ಆಗೋದಿಲ್ಲ. ಈ ಏಳೋ ಕಾಲಕ್ಕೆ ಮುಂದಿನ ಮುಕ್ಕಾಲು ಸಂಬಂಧ ಇಲ್ಲ ಹೇಳ್ತೇನೆ ನಾವು. ಅಂದರೆ ಲೋಕದಲ್ಲಿ ಭಾಷೆ ಯಾವುದೊಂದು ಅವಶ್ಯಕತೆಗೆ ತನ್ನಂತೆ ಹುಟ್ಟುತ್ತದೆ. ಅದು ಪ್ರಭಾವದಿಂದ ಇರ್ಬೋದು, ಇವನ ಒಂದು ಅಜ್ಞಾನದಿಂದಲೂ ಇರ್ಬೋದು. ಒಂದು ಪ್ರದೇಶದಲ್ಲಿ ಸ್ಥಾಪಿತವಾಗಿರುವ, ಈಗ ತುಂಬ ಆಗಿದೆ, 12 ಭಾಷೆ ಪ್ರಾಕೃತ ಮೂಲದ ಉತ್ತರ ಭಾಷೆಗಳು, ಕನ್ನಡ, ತುಳು, ಮಲಯಾಳ, ತಮಿಳು ಇತ್ಯಾದಿ ನಾಲ್ಕು ಪ್ರಧಾನ ಭಾಷೆಗಳು. ಇವುಗಳು ನೀವು ಹೇಳುವ ಸಿದ್ಧಾಂತದಂತೆ ಒಂದೇ ಆಗಿರುತ್ತಾ, ಒಂದೇ ಮೂಲದಿಂದ ಬಂದಿರುತ್ತೆ? ಅವು ಬೇರೆ ಬೇರೆಯೇ ಎಂಬಂತೆ ಸ್ಥಾಪಿತವಾಗಿ ನಿಲ್ಲಿಕ್ಕೆ ಪ್ರಧಾನ ಕಾರಣ ಏನು? ಒಂದನೇ ಸಂಪರ್ಕ ಮತ್ತು ಕಾಲಕಾಲದ ಯುದ್ಧಗಳು, ಸ್ಪರ್ಧೆ ಇತ್ಯಾದಿಗಳು ಕೂಡ ಕಾರಣ ಇರ್ಬೋದು. ಅಪನಂಬಿಕೆ ಅಪನಂಬಿಕೆ ಆಮೇಲೆ ದಬ್ಬಾಳಿಕೆ, ಅಧಿಕಾರ ಪ್ರಯೋಗ ಇತ್ಯಾದಿಗಳಿಂದ ಆಗುವಾಗ ಜನರಲ್ಲಿ ಜನ ದೂರ ಆಗ್ತದೆ. ಅಲ್ಲ, ಈ ದೂರ ಆದ ಮೇಲೆ ರೂಪಾಂತರ ಬಹಳ ಗುರುತಿಸಲಾರದ ರೂಪ ಬಂದದ್ದು ಒಂದು ಕಾರಣ ಇರ್ಬೋದು. ಅಂದರೆ ಪಕ್ಕನೆ ಈಗ ಬೆಂಗಾಲಿಯನ್ನು, ಗುಜರಾತಿಯನ್ನು, ಕಾಶ್ಮೀರಿಯನ್ನು, ಹಿಂದಿಯನ್ನು, ಅವಧಿಯನ್ನು ಹೇಗೆ ಸಂಬಂಧಪಟ್ಟದ್ದು ಅಂತ ಗುರುತಿಸ್ಲಿಕ್ಕೆ ಆಗ್ತದ? ಹಾಗೆ ಗುರುತಿಸಲಾರದ ರೂಪ ಆಗಲಿಲ್ಲ, ಹಾಗೆ ಆಗಲಿಲ್ಲ. ನೀವು ಮುಂದೆ ಹೋದರೆ ಮಧ್ಯ ಭಾರತದ ದ್ರಾವಿಡ ಭಾಷೆಗಳು ಅಂತ ಹೇಳುವಂಥ ಭಾಷೆಗಳುಂಟಲ್ಲ, ಅದರಲ್ಲಿ ಸರಿ ಅರ್ಧಾಂಶ ದ್ರಾವಿಡ, ಅರ್ಧಾಂಶ ಅವತರೇ ಕಾಣ್ತದೆ. ಅಲ್ಲಿ ಕಾಣ್ತದೆ, ಅದು ಗುಂಪು ಮಾಡುವ ದ್ರಾವಿಡಕ್ಕೆ ಸೇರಿಸ್ತಾರೆ ಅವರು. ಆಚೆ ಹೋದ ಅಂದರೆ ಆಚೆ ಹೋದ ಹಾಗೆ ಪ್ರಾಕೃತ ಪ್ರಾಬಲ್ಯ ಪಡೀತದೆ, ಈಚೆ ಬಂದ ಹಾಗೆ ತಮಿಳು ಪ್ರಾಬಲ್ಯ ಪಡೀತದೆ. ಆದರೆ ತಮಿಳು ಭಾಷೆಯ ಬಗ್ಗೆ ನಾನು ಬೇರೊಂದು ಹೇಳಲಿಕ್ಕೆ ಉಂಟು. ತಮಿಳಲ್ಲಿ ಕೂಡ ಪರಿಷ್ಕೃತ ಆಧುನಿಕ ತಮಿಳು ಬೇರೆ, ಹಳೆ ಕಾಲದ ತಮಿಳು ಬೇರೆ. ಆ ತಮಿಳಿನಲ್ಲಿ ಕೆಲವು ನಿಮಗೆ ಆಫ್ರಿಕದ ಭಾಷೆಗಳ ಒಂದು ಹೋಲಿಕೆ ಕಾಣ್ತದೆ, ತುಂಬ ಹೋಲಿಕೆ ಕೇಳಿದ್ದಾರೆ. ಅದನ್ನು ಅಂದರೆ ವಾಕ್ಯ ರಚನೆಯಲ್ಲಿ ಶಬ್ದರೂಪದಲ್ಲಿ ತುಂಬ ಕೆಲವು ಹೋಲಿಕೆಗಳನ್ನು ನಮ್ಮ ಯು ಪಿ ಉಪಾಧ್ಯಾಯರು ಗುರುತಿಸಿದ್ದಾರೆ. ಅವರು ಇಥಿಯೋಪಿಕ್ ಅವರಿಗೆ ಆಫ್ರಿಕನ್ ಇಂಡೋ ತಮಿಳು ಅಂತ ಅಲ್ಲ, ದ್ರವಿಡಿಯನ್ ಹೇಳಿದ ಇಂಡೋ ಒಂದು ಪುಸ್ತಕ ಇದೆ. ಆಫ್ರಿಕಾ ಭಾಷೆಗಳಿಗೂ ದಕ್ಷಿಣ ಭಾರತೀಯ ಭಾಷೆಗಳಿಗೂ ಸಂಬಂಧ ಉಂಟು ಅನ್ನೋದನ್ನು ನಮ್ಮ ಅಂಡಮಾನ್ ನಿಕೋಬಾರಲ್ಲಿರುವವರಲ್ಲಿಗೆ ಅವರಿಗೊಂದು ಬೇರೆ ಜನಾಂಗ ಅಂತ ಹೇಳಿ ಅವ್ರನ್ನ ಗುರುತಿಸಿದ್ದಾರೆ. ಅವ್ರಿಗೊಂದು ಆಸ್ಟ್ರೋಲಾಯ್ಡ್ ಎಂಥದ್ದು ಶಬ್ದ ಇದೆ ಹಾಗೆ. ಇಂಡೋ ಆಸ್ಟ್ರೋಲಾಯ್ಡ್ ನಮ್ಮಲ್ಲಿ ದಕ್ಷಿಣ ಭಾರತದಲ್ಲಿ ಹೇಳ್ತಾರೆ. ಆಮೇಲೆ ಇವ್ರದ್ದು ಅಂದರೆ ಕಾಲಕಾಲಕ್ಕೆ ಆಗಿರುವಂತಹ ಆಕ್ರಮಣಗಳುಂಟಲ್ಲ, ಹೂಣರದಿರ್ಬೋದು, ಕುಶಾಣರದಿರ್ಬೋದು, ಶಕರದಿರ್ಬೋದು, ಅದೆಲ್ಲ ಎಮಾಲ್ಗಮೆಂಟ್ ಆಗಿ ಹೋಗಿದೆ. ಈ ಇದು ಇಂಥವ್ರು ಅಂತ ಈಗ ಹೇಳಲಾರದ ಸ್ಥಿತಿಗೆ ಬಂದಿದ್ದೇವೆ ನಾವು. ಈಗ ನಮ್ಮನ್ನೇ ನಮ್ಮ ಈಶ್ವರ ಭಟ್ ದೇತೋಟ ಅವರು ಉತ್ತರ ಈಶಾನ್ಯ ಭಾರತಕ್ಕೆ ಹೋದಾಗ ಎಲ್ಲ ಇಲ್ಲಿ ರೀತಿಯೇ ಕಂಡಿತ ಅವರಿಗೆ, ಇಲ್ಲಿ ಅಡಿಕೆ ತೋಟಗಳು ಇದೇ ಥರ. ಆ ಜನರು ಕೂಡ ಹೆಚ್ಚು ಕಡಿಮೆ ಮಂಗಳಾಯ್ಡ್ ಅದನ್ನು ಮಾವಲ್ಪಟ್ಟರೆ ಹೇಳೋರು ಮಂಗಳಾಯ್ಡ್ ಉಂಟು ನಮ್ಮಲ್ಲಿ ಹೇಳೋರು, ಭವ್ಯಕರಲ್ಲಿ ಮಂಗಳಾಯ್ಡ್ ಚೇರ ಇದೆ ಇದೆ ಅಂತ ಹೇಳಿದ್ರು. ಇವತ್ತದು ಗುರುತಿಸಿ ಬರೋದಿಲ್ಲ, ಹೇಗೋ ಒಂದು ಸೇರಿಕೊಂಡು ಹೋಗಿರ್ತದೆ. ಆದ್ದರಿಂದಲೇ ನಾನು ಸ್ಪಷ್ಟವಾಗಿ ಹೇಳಿದ್ರು, ನೀವು ಭಾಷೆ ಗುರುತಿಸುವಾಗ, ಸಂಸ್ಕೃತಿ ಗುರುತಿಸುವಾಗ ವಂಶವನ್ನು ಅದಕ್ಕೆ ಸ್ಥಳಕ್ಕೆ ಹಾಕಬೇಡಿ. ಅಲ್ಲ, ಯಾರು ಹೇಳುದು ಅದು ಒಂದು ವಂಶಕ್ಕೆ ಹಲವು ಭಾಷೆಗಳು, ಹಲವು ಭಾಷೆಗಳಿದೆ, ಹಲವು ಆಫ್ರಿಕನ್ನರು ಇಂಗ್ಲಿಷ್ ಮಾತಾಡ್ತಾರೆ. ಅಲ್ಲ, ಅದು ಒಂದು ಮೈಗ್ರೇಷನ್ ಥಿಯರಿ ಏನಿದೆ, ಆಫ್ರಿಕಾದಿಂದ ಬಂದರು ಅವರು ಅಂಡಮಾನಿಕ ಬರೋರಿಗೆ ಹೋದ್ರು ಕೆಲವರು ಉಳಿದ್ರು ಅಂತ. ಅವರ ಭಾಷೆಯನ್ನು ಅಧ್ಯಯನ ಮಾಡಿದರೆ ಈ ತಮಿಳು ಭಾಷೆಗೂ ಅಂಡಮಾನಿಕ ಬಾರ್ನಲ್ಲಿರುವ ಭಾಷೆಗೂ ಏನು ಸಂಬಂಧ, ಮತ್ತು ಆಫ್ರಿಕಾದಲ್ಲಿರುವಂತ ಮಾಡಿದರೆ
ಸ್ವಲ್ಪ ಏನಾದರೂ ವಿಶೇಷ ತಿಳಿಬೋದು ಮಾಡಿದ್ದಾರೆ ಅಂತ. ಈಗ ಪ್ರಿಮಿಟಿವ್ ಉಂಟಲ್ಲ ಎಬರಿಜಿನಲ್ಸ್, ಎಬರಿಜಿನಲ್ ಸ್ಟಡಿ ಆಗಿದೆ. ಆ ಸ್ಟಡಿ ಪ್ರಕಾರ ನಿಮ್ಮ ಆಚೆ ಫಿಲಿಪೀನ್ಸ್ನಲ್ಲಿ ಕಾಣುವಂತಹ ಮುಖವರ್ಣಿಗೆ ನೀವು ಆ ಬಣ್ಣ ಹಾಕುದು, ಅದು ಪ್ರಾರಂಭ ಆದಲ್ಲಿ ಕೆಲವರು ಹಸೂರು ಹಾಕೊಡ್ತಾರೆ, ಇಡೀ ಮುಖಕ್ಕೆ ಬೂದಿ ಹಾಕೊಡ್ತಾರೆ, ಮತ್ತೆ ಗೆರೆ ಬರೆಯುವುದು, ಕೆಂಪು ಹಾಕ್ತಾರೆ, ಆಮೇಲೆ ಗೆರೆಗಳು ಹಾಕ್ತಾರೆ. ಆ ಬಣ್ಣಗಳಿಗೂ ನಮ್ಮ ಯಕ್ಷಗಾನಕ್ಕೂ ತುಂಬಾ ಸಂಬಂಧ ಇದೆ. ಆಫ್ರಿಕಾದ್ದು, ಆಫ್ರಿಕದ್ದು ಮತ್ತು ಈಚೆದು ನಿಮ್ಮ ಫಿಲಿಪೀನ್ಸ್ ಈ ಕಡೆ ಉಂಟಲ್ಲ, ಯಾವುದು ಸೌತ್ ಈಸ್ಟ್ ಏಷ್ಯಾ ಅಲ್ಲ, ಆಸ್ಟ್ರೇಲಿಯಾ ಹತ್ರ ದ್ವೀಪ ರಾಜ್ಯಗಳು, ಇಂಡೋನೇಷ್ಯಾ, ಫಿಲಿಪೀನ್ಸ್, ಇಂಡೋನೇಷ್ಯಾ, ಆಫ್ರಿಕಾದ ಕೆಲವು ಮುಖವರ್ಣಿಕೆಗಳನ್ನು ನೋಡಿದರೆ ನಮ್ಮ ಬಣ್ಣದ ವೇಷದ ಮುಖವರ್ಣಿಕೆಗೂ ಅದಕ್ಕೂ ಬಹಳ ಸಂಬಂಧ. ಅದಕ್ಕೆ ನಾನು ಕೇಳಿದೆ ಗೋವಿಂದಾಚಾರ್ಯ ಹೇಳೋದಕ್ಕೆ ಅವರಿಗೆ, ನಾನು ಅವರಿಗೆ ತಿಳಲ್ಲ, ನಾನು ಜನರಲ್ ಆಗಿ ಕೊಟ್ಟಿದ್ದೇನೆ. ಹೌದು, ಈ ಉದ್ದನಾಮ ಅಡ್ಡನಾಮ ಅದು ಮಧ್ವಾಚಾರ್ಯದಲ್ಲೇ ಹೋದ ಅಲ್ಲಿಗೆ ಅಂತ, ಇಲ್ಲಿಗೆ ಆಫ್ರಿಕಕ್ಕೆ ಹೋದ್ದು ಅಂತ ಕೇಳಿದೆ ನಾನು. ಯಾಕಂದ್ರೆ ಫೋಟೋ ಬಂತು ನಮ್ಮಲ್ಲಿ, ಉದ್ದನಾಮ ಅಡ್ಡನಾಮ ಇರುವಂತಹ ಫೋಟೋ ನಾವು ಪಬ್ಲಿಷ್ ಮಾಡಿದ್ವಿ ಟ್ರೈಬಲ್ಗಳದ್ದು. ಅದು ಉಂಟಲ್ಲ, ಉಂಟು. ಅದರಿಂದ ಇದು ಬರೀ ಹೇಳಲ್ಲ, ನಾಮಗಳ ರಚನೆ ಅದನ್ನು ನೋಡ್ಲಿಕ್ಕೆ ಕೆಲವು ಸಿದ್ಧಾಂತ ಉಂಟು, ಅದರ ಪ್ರಕಾರ ನೋಡಬೇಕು. ಆಸ್ಟ್ರೇಲೈಡು, ಈಗ ಯಾರೋ ಒಬ್ರು ಹೇಳಿದ್ರು ಆಸ್ಟ್ರೇಲಿಯಾದಲ್ಲಿ ನಮ್ಮ ದಕ್ಷಿಣ ಭಾರತದ ಈಗ ನಾವು ಪರಿಶಿಷ್ಟ ಅಂತ ಹೇಳುವ ಜನಾಂಗದಲ್ಲಿ ಕಾಣುವ ಭೂತಾರಾಧನೆ ಕೆಳಗಿನ ರಚಿಸುವುದರೂ ಕೂಡ ಮೇಲ್ಭಾಗ ತುಂಬ ಹತ್ರ ಉಳಿದಿದೆ ಅಂತ ಹಾಗಿರ್ತದೆ. ಹಾಗಾಗಿ ನಾವು ಎಲ್ಲ ಬರೀ ಭಾಷೆ ಅಂದರೆ ಭಾಷೆಗೆ ಸೀಮಿತ ಮಾಡಿ ಬರೋದಿಲ್ಲ, ಇಡೀ ಸಾಂಸ್ಕೃತಿಕ ಪರಿವೇಶವನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡು ಭಾಷೆಯನ್ನು ಹೇಳಿದ್ರೆ ಮಾತ್ರ ಅಲ್ವಾ. ಸಂಸ್ಕೃತಿಯ ವಿವಿಧ ಭಾಗಗಳಲ್ಲಿ ಭಾಷೆ ಒಂದು ಆಹಾರ ನೋಡಿ, ಇಡೀ ಕೇರಳ ಮತ್ತು ಇಲ್ಲಿ ಆಲೋಚನೆ ಮಾಡಿಕೊಳ್ಳಿ, ಭಾಷೆ ಬೇರೆ ಆದರೂ ಹಬ್ಬ ಹರಿದಿನಗಳ ಅರ್ಥ ಒಂದೇ. ಈಗ ಅಲ್ಲಿ ಓಣಂತ ಹೆಸರು ಬೇರೆ ಮಾಡ್ತಾರೆ ಹೊರತು, ಇಲ್ಲಿ ದೀಪಾವಳಿ ಹೆಸರು ಬೇರೆ ಆಯಿತು ಹೊರತು ವಿಷಯ ಒಂದೇ. ಶಿವರಾತ್ರಿ, ನವರಾತ್ರಿ ಇದೆಲ್ಲ ಒಂದು ಅದನ್ನು ಅದು ಪಂಚಾಯತನ ಪೂಜೆ. ಶಂಕರಾಚಾರ್ಯರು ಷಣ್ಮತವನ್ನು ಸಂಘಟಿಸಿದ್ರಲ್ಲ, ಷಣ್ಮತದಲ್ಲಿ ಎಲ್ಲ ಮತಗಳನ್ನು ಅಂತರ್ಗತಗೊಳಿಸಿದ್ರು ಅವರು. ಈ ಸಮಯ ಕೌಲಾಚಾರ ಅಂತೇಳಿ ಸಮಯಾಚಾರಕ್ಕೆ ಕನ್ವರ್ಟ್ ಮಾಡಿ, ಕೌಲ ಉಳಿದಿದೆ ಇವತ್ತು ಅದೇ ಈ ಪುಸ್ತಕದಲ್ಲಿ ಉಂಟು. ಕೌಲ ಯಾವುದು ಪಡವದಪ್ಪನ ಪಾದನದಲ್ಲಿ ಉಂಟು, ಪಡವದಪ್ಪನ ಪಾದನದಲ್ಲಿ ಕೌಲಾಚಾರ ಅವರದ್ದು ಕೌಲ ವಿಧಾನದಲ್ಲಿ ಅದ್ರಲ್ಲಿ ಉಂಟು. ಕೌಲ ವಿಧಾನದಲ್ಲಿ ಪೂಜೆ ಇವತ್ತಿಗೆ ನಡೀತಾ ಇದೆ. ಆದರೆ ಶಿಷ್ಟ ಸಮುದಾಯದಲ್ಲಿ ಅದು ಇಲ್ಲ. ಶಿಷ್ಟ ಸಮುದಾಯ ಅಂತ ಹೇಳಿದ್ರೆ ನಾವು ಈ ನಾಗರಿಕವಾಗಿರುವಂಥ ಸಮಾಜ, ಯಾವುದು ಸೆಕ್ಲೂಡೆಡ್ ಟ್ರೈಬ್ಗಳಿದ್ದಾವಲ್ಲ ಅದು ಸೆಕ್ಲೂಡ್ ಆದ್ದು. ಯಾಕೆಂದರೆ ಅವರೇ ಮಾಡಿಕೊಂಡದ್ದು, ಯಾಕೆಂದರೆ ಸಮಯಾಚಾರಕ್ಕೆ ಅವರಿಗೆ ಆಗುವುದಿಲ್ಲ, ಅವರು ಕೌಲದಲ್ಲೇ ಇದ್ದವರು ಕೌಲದಲ್ಲೇ ಮಾಡುವರು. ಆದ್ದರಿಂದ ಅವರು ಪ್ರತ್ಯೇಕ, ಅವರು ಅಸ್ಪೃಶ್ಯರಲ್ಲ. ಕೌಲದ ಲಕ್ಷಣ ಹೇಗೆ? ಕೌಲ ಅಂದರೆ ಎರಡು ಪದ್ಧತಿ ಇದೆ, ಕೌಲ ಮತ್ತು ಸಮಯ. ಕೌಲ ಮತ್ತು ಸಮಯ ಅಂತ, ಕೌಲವೇ ಹೆಚ್ಚಿದ್ದದ್ದು, ಹೆಚ್ಚು ಅದರಲ್ಲಿ ಮಧ್ಯ ಮಾಂಸ ಇತ್ಯಾದಿಗಳ ಅರ್ಪಣೆ ಆಗಿ ಪೂಜೆ ಆಗ್ತದೆ ದೇವಿದು. ವಾಮ ಅಂತ ವಾಮಾಚಾರ ಅಂತ ಸುಲಭ, ಅದನ್ನು ಸಮಯಾಚಾರವಾಗಿ ಹೂ ಹಣ್ಣು ಕೊಟ್ಟುಕೊಂಡು ಪೂಜೆ ಮಾಡುವಂಥದ್ದು ಇತ್ಯಾದಿಯಾಗಿ ಶಂಕರಾಚಾರ್ಯರು ತಿರುಗಿಸಿದ್ರು ಅಂತ ಮಾತ್ರ. ಸೌಮ್ಯದ ಇದು ಎಂಥದ್ದು ಬ್ರಾಹ್ಮಣಾಚಾರ ಅಂತ ಏನೋ ಒಂದು ಅರ್ಥ. ಸಮಯ ಅಂದ್ರೆ ಅದಕ್ಕೆ ಸಮಯ ಮೇಲೆ ಶಾಸ್ತ್ರ ಎಂಬ ಅರ್ಥವೇ ಉಂಟು. ಸಮಯಾಚಾರ ಹೌದು, ಮತ್ತು ಕೌಲ ಕೌಲ ಕೌಲಾಚಾರ ಸಮಯಾಚಾರ ಈಗಲೂ ಕೌಲು ಉಳಿದಿದೆ ಕೆಲವು ಕಡೆ ಉಂಟು ಉಂಟು. ಇದನ್ನೆಲ್ಲ ಒಟ್ಟು ಮಾಡಿದಾಗ ಈ ಇದರ ಷಣ್ಮತ ಒಟ್ಟಿಗೆ ಬಂದ ಕೂಡಲೇ ಅದು ಒಂದು ನಾಗರಿಕ ವ್ಯವಸ್ಥೆಗೆ ಬಂತು. ಅದನ್ನು ಒಪ್ಪದವರು, ಕೌಲವನ್ನೇ ನಾವು ಇಟ್ಕೊಳ್ಳೋರನ್ನು ಹೊರಗೆ ನಿಂತರು. ಅಸ್ಪೃಶ್ಯರು ಅವರೇ ಮಾಡಿಕೊಂಡಿದೆ ಹೊರತು ಪ್ರಭುತ್ವ ಮಾಡಿದಿಲ್ಲ. ಹಾಗಂತ ನಾನು ಆಗಲೇ ಹೇಳಿದೆ, ಎಲ್ಲ ದೂರ ನಿಲ್ಲುವುದರಿಂದ ಆಗ್ತದೆ, ಕೆಲವು ದೂರ ಮಾಡೋದ್ರಿಂದ ಆಗ್ತದೆ. ಆ ಎರಡು ರೀತಿಯಲ್ಲಿ ಆಗುವ ದೂರ ದೂರವೇ ಅಲ್ವಾ? ದೂರವೇ. ಆದರೆ ನಾವು ನಿಮ್ಮೊಟ್ಟಿಗೆ ಸೇರುವುದಿಲ್ಲ ಅಂತ ಹೇಳಿದವರು ದೂರ ಆಗ್ತಾರೆ, ಬರಬೇಡ ಅಂತ ಹೇಳಿದವರು ದೂರ ಆಗ್ತದೆ. ಹಾಗಾಗಿ ಕೆಲವರು ಅದು ಅಸ್ಪೃಶ್ಯ ಅಂತಲೇ ಆಯ್ತು. ಆದರೆ ಆ ಭಾಷೆ ಇತ್ಯಾದಿ ವಿಷಯಗಳಲ್ಲಿ ಅವರು ಅದನ್ನು ಇಟ್ಕೊಂಡಿದ್ದಾರೆ, ಬೇರೆ ದಾರಿ ಇಲ್ಲ ಅವ್ರಿಗೆ, ಸಂವಹನ ಆಗಬೇಕಲ್ಲ, ಒಟ್ಟಿನಲ್ಲಿ ಬೇಟೆ ಬರಬೇಕಲ್ಲ ಅವರು. ಹಾಗೆ ಇದು ನೀವು ಇದನ್ನು ಇದು ಮಾಡುವಾಗ ವ್ಯವಸ್ಥೆಗೆ ತರುವ ಈ ಎಲ್ಲ ಅಂಶಗಳು ಮನಸ್ಸಿಗೆ ಬಂದದ್ರಿಂದ ನನ್ನ ಸ್ಟಡಿಯನ್ನು ಬೇರೆ ಬೇರೆ ಶಿಸ್ತುಗಳಿಗೆ ನಾನು ಚಾಚಬೇಕಾಯ್ತು. ಈಗ ಅಕ್ಷರ ಮಾಲಿಕೆಯಲ್ಲಿ ಹೇಳ್ತೀರಿ ನೀವು ಇನ್ಸ್ಕ್ರಿಪ್ಷನ್ ಬಗ್ಗೆ. ಯಾಕೆ ಇನ್ಸ್ಕ್ರಿಪ್ಷನ್ ಅಂತ ಹೇಳಿದ್ರೆ, ಇನ್ಸ್ಕ್ರಿಪ್ಷನ್ ನೀವು ಅಧ್ಯಯನ ಮಾಡದೇ ಇದ್ರೆ ನಿಮಗೆ 8ನೇ ಶತಮಾನದ ಹಿಂದಿನ ವಿಷಯ ಗೊತ್ತಾಗೋದಿಲ್ಲ, ಆಧಾರ ಇರೋದಿಲ್ಲ ಅದರಲ್ಲಿ. ಈಗ ನಾನು ಇದನ್ನು ಹೇಳಿದೆ, ಇದು ನನ್ನ ಅಭಿಪ್ರಾಯ ಹೊರತು ಸಾರ್ವತ್ರಿಕ ಅಭಿಪ್ರಾಯ ಅಲ್ಲ. ಇದು
ಯಾಕಂದ್ರೆ ಇದು ನಾನು ಮಾಡಿದ ಈ ಆಂಗಲ್, ನನ್ನ ಆಂಗಲ್ ನಿಂದ ನೋಡಿದಂತಹ ವಿಚಾರಗಳು. ಈ ವಿಚಾರದಲ್ಲಿ ನಿಮ್ಮ ಆಂಗಲ್ಗೆ ಅದು ಸರಿ ಕಾಣ್ತದೋ ಅನ್ನುವಂಥ ವಿಷಯ. ನನಗೆ ಪ್ರಕಾಶ್ ಭಟ್ರು ಹೇಳಿದ್ರು ಒಂದು ಮಾತನ್ನು ಹೇಳಿದ್ರು ಅವರು, ಭಾಳ ಮುಖ್ಯವಾದ ಮಾತು. ಅದೇನಂದ್ರೆ ನಮ್ಮ ಬಳಿಯಲ್ಲಿ ಅಂಥವ್ರು ಇಲ್ಲ ಅಂದರೆ ಎಲ್ಲ ಗೋತ್ರಗಳು ಉಂಟಲ್ಲ, ಹುಚ್ಚು, ಸ್ವಲ್ಪ ಮೆಂಟಲ್ ಡಿಸಾರ್ಡರ್ ಇದ್ದ ಕುಟುಂಬ ಇದ್ರೆ ಅಂಥವ್ ಕಂಡ್ಕೊಳ್ಳೆ, ಅಯ್ಯೋ ನಮ್ಮ ಬಳಿಯಲ್ಲಿ ಅಂಥವ್ರು ಇಲ್ಲಲ್ಲ, ನಮ್ಮ ಬಳಿಯಲ್ಲಿ ಅಂಥವ್ರು ಇಲ್ಲ, ಗೋತ್ರ ಅದು ಹಾಗೆ ಹೇಳುದಿಲ್ಲ ಅವರು. ಬಳಿ ಅನ್ನೋದಕ್ಕೆ ಗೋತ್ರ ಅನ್ನೋ ಅರ್ಥ ಅಲ್ಲ, ಆದ್ರೆ ಆ ಶಬ್ದ ಬಳಕೆಯಲ್ಲಿದೆ. ಬಳಿ ನಮ್ಮ ಬಳಿಯಲ್ಲಿ ಅಂತಂದ್ರೆ ನಮ್ಮ ಹತ್ತಿರದಲ್ಲಿ ಅಂತೇಳಿ ಒಂದು ಅರ್ಥ, ಆ ಬಳಿ ಅಲ್ಲ, ಬಳಿ ಬಳಿ ಬೇರೆ, ಬಳಿ ಅಂದ್ರೆ ಬಳಿ ಅದನ್ನೇ ಅಲ್ಲಿ ಹಾಕಿ ಬರಿ. ಅದು ಆ ಬಳಿ ಬಂದದ್ದು ಹೇಗೆ ಅಂತ ಹೇಳಿದ್ರೆ ವಳಿಯಿಂದ, ವಳಿ ಅಂದ್ರೆ ದಾರಿ, ಪಥ, ಪಥ, ಪಥ. ಅವರು ಪಥಿಕರಾದ್ರಿಂದಲೇ ಸ್ಥಾಪಿತವಾದ, ಇನ್ನೂ ನೀವು ಮುಂದುವರಿಸಿದ್ರೆ ನನಗೆ ಕಾಣ್ತದೆ ಖಂಡಿತ ನನ್ನ ವಾದದಲ್ಲಿ ವಿಜಯ ಗೆಲ್ತದೆ. ನಮ್ಮ ದೇವರುಗಳೆಲ್ಲರೂ ಸಾರ್ಥವಾಗಿಗಳೇ, ರಾಮ ಕೃಷ್ಣ ಗೋವಿಂದ ಎಲ್ಲ ಉಂಟಲ್ಲ, ಎಲ್ಲರೂ ಸಾರ್ಥವಾಹಿಗಳೇ ಅನ್ನೋದು ನನಗೆ ಈ ತಿಳಿತ ಬಂತು. ಮೊನ್ನೆ ಕೇರಳದ ಕೃಷಿ ಗೀತ ಅಂತಿದೆ, ಮಾರ್ಗಿಗಳಾದ ಬ್ರಾಹ್ಮಣರೇ ಅಂತ ಹೇಳಿದ, ಯಾರು ಹೇಳುದು? ಪರಶುರಾಮ ಬ್ರಾಹ್ಮಣರು ಹೇಳುದು, ಮಾರ್ಗಿಗಳಾದ ಬ್ರಾಹ್ಮಣರೇ ಅಂತ. ಓಹೋ, ಆಗ ಪರಶುರಾಮ ಯಾರು ಗೊತ್ತಾಯ್ತ? ಸಾರ್ಥವ ಅಲ್ಲದೆ ಅವ ಆ ಮಾತು ಹೇಳಿ ಸಾಧ್ಯ ಇಲ್ಲ. ಇದರಲ್ಲಿ ನೀವು ಒಂದು ಬಹಳ ಇಂಪಾರ್ಟೆಂಟ್ ವಿಷಯ ಹೇಳಿದ್ರಿ, ಶಬ್ದದ ಅರ್ಥ ಮಾಡುವಾಗ ಎರಡು ದಾರಿ ಹೇಗೆ ಅಂತ. ಈಗ ಗುರಿಕಾರ ಯಾರಿಗೂ ಪಕ್ಕನೆ ಅದು ಔತ್ತರೆಯ ಸಂಬಂಧ ಉಳ್ಳದು ಅಂತ ಕಳೆದ್ರೆ, ಕಾರ ಎಂಬುದು ಇದ್ರು ಕೂಡ ಗಾರ ಎಂಬ ಪ್ರತ್ಯಯ ಇದ್ರು. ಎರಡು ರೀತಿಯಲ್ಲಿ ಆಲೋಚನೆ ಮಾಡುವಾಗ ಹೇಗೆ ಸಂಶೋಧನೆ ಬೇರೆ ಬೇರೆ ಆಗ್ತದೆ ಅಂತ ಒಂದು ಹೇಳಿದ್ದೀವಿ, ಅದು ಹೇಗೆ? ಈಗ ಗುರಿಕಾರ, ಗುರಿ ಕಳೆದ್ರು, ಗುರಿ ಅಂದ್ರೆ ಗುರಿ ಅಲ್ಲ, ಅದು ಗುರಿ ಹಿಡಿದು ಹೊಡೆಯುವ ಅಲ್ಲ, ಗುರಿಕಾರ ಬೇಟೆ ಅವನೇ ಪ್ರಮುಖ ಅರ್ಥ ಅಲ್ಲ, ಅದಲ್ಲ ಅಂತ. ಕುರಿಕಳ ಅಂತ ಹೇಳಿದ್ರೆ ಕುರುಕಳ, ಕುರುಕಳ ಅಂದ್ರೆ ಗುರುಗಳು ಮುಖ್ಯಸ್ಥ, ಲೀಡರ್, ಲೀಡರ್ ಗುರುವೇ ಅವ. ಗುರು ಅಂತ ಹೇಳಿದ್ರೆ ಹೇಳಿಕೊಡುವವನೇ, ಕುಟುಂಬದ ಮುಖ್ಯಸ್ಥರಿಗೆ ಗುರು ಅಂತೇಳಿ ಹೇಳೋದು. ಹೌದು, ಸಂಸ್ಕೃತ ಎಲ್ಲಾದರೂ ನಮ್ಮ ಗುರು ಅಂತ ಹೇಳ್ತಾನೆ, ನಮ್ಮ ಗುರು ಅಂತ ಹೇಳಿ ತಂದೆ ಗುರು ಒಂದೇ ಇತ್ತು. ಧರ್ಮರಾಯನಿಗೆ ಹೇಳೋದು ಗುರು ಇದುಂಟಲ್ಲ, ಯಾವುದು ಪದ್ಯ ಉಂಟಲ್ಲ, ಎಳಿಕೆ ಬೇಡಲೆ ಗುಣಮಣಿಯೇ ಪ್ರಮೇಳಕ್ಕೆ ಮನ ಮೆಚ್ಚಿದೆ ನಿನಗೆಣೆ ಗಾಣಶೀಲೆ. ಆಮೇಲೆ ಅಗ್ರಭವನು ಅಶ್ವಮೇಧ ದೋಳಿರು ಇರುತ್ತೆ, ನಿಗ್ರಹಿಸುವುದು ನಮ್ಮ ಗುರುಪದೇಶವು ಅಂತ. ಎಮ್ಮ ಗುರುಪದೇಶವು, ಗುರು ಅಂದ್ರೆ ಧರ್ಮರಾಯ, ಅವ ಕ್ಲಾನ್ ಹೆಡ್ಗೆ ಗುರು ಅಂತ ಹೇಳೋದು, ತಂದೆಗೆ ಗುರು ಹೇಳೋದು, ಆಮೇಲೆ ಇದು ಗುರು ಬೇರೆ. ಆದ್ರಿಂದ ಆ ಗುರು ಅದು ಬೇರೆ ಬೇರೆ ಭಾಷೆಗಳಲ್ಲಿ ತಂದೆ ಗುರು ಆಚಾರ್ಯ ಇತ್ಯಾದಿ ಅಂದ್ರೆ ನಾಯಕ ಅಂತ, ಪದೇ ಪದೇ ಭಾಷೆಗೆ ಉಂಟದು ನಾಯಕ ಅಂತ ಅರ್ಥ. ಗುರು ಗುರುಕಳು ಅಂತ ಹೇಳಿದ್ರೆ ಅವನು ಗುರು ಹೌದು, ನಾಯಕನೂ ಹೌದು. ಆದ್ರಿಂದ ಗುರು ಶಬ್ದ, ಗುರು ನೆಲೆ ಬಿಟ್ಟ ಗುರು ನೆಲೆ ಇಲ್ಲ. ಗುರು ನೆಲೆಯನ್ನು ನೀನು ಬಿಟ್ಟರೆ ನಿನಗೆ ಒಂದು ನೆಲೆಯೂ ಇಲ್ಲ ಅಂತ ಮಲಯಾಳ ಮಾತು. ಗುರು ಬಹಳ ಮುಖ್ಯ. ಅದೀಗ ಫಾದರ್ ಎಂಬುದಕ್ಕೆ ಗುರು ಮತ್ತು ತಂದೆ, ತಂದೆ ತಂದೆ ಅದು ಫಾದರ್. ಹಾಗೆ ಗುರುಕಡ, ಗುರುಕಡ, ಕುರುಪ್ ಕುರುಪ್ ಅದೇ ಬಂದದ್ದು, ಕುರುಪ ಕುರುಪ ಉಂಟಲ್ಲ ಗುರುಪ, ಅದು ಗುರು ಗುರುಹು ಅನ್ನೋದು ಕುರುಪು ಆಯಿತು, ಕುರುಪ. ಆಮೇಲೆ ಗುರುಂಪು, ಇಲ್ಲಿಂದು ಬ್ರಾಹ್ಮಣ ಇದರದ್ದು ಕ್ಲಾನ್ ಹೆಸರಿದೆ, ಕುಲನಾಮ ಇದೆ, ಗುರುಂಪು, ಗುರು ಗುರುಂಪು, ಇಲ್ಲಿ ಬಂಟ್ವಾಳ ಕಡೆ ಇದೆ ಗುರುಂಪು. ಕುರುಪು ಆ ಕೂ ಆ ಗೂ ಇದ್ದು ಕೂ ಆದ್ಕೂಡಲೆ ಮಲಯಾಳ ಆಯ್ತದೆ. ನಿಮ್ಮ ಈ ರೀತಿಯ ಫೈಂಡಿಂಗ್ಸಲ್ಲಿ ನೀವು ಹೋಗುವಾಗ ಔತ್ತರೇ ದಾಕ್ಷಾತು ಆರ್ಯ ದ್ರಾವಿಡ ಭಾಷೆಗಳು ಸಂಸ್ಕೃತಿಗಳು ಈಗ ನಾವು ತಿಳಿದಷ್ಟು ಬೇರೆ ಎಲ್ಲ ಒಂದು ಮೂಲದಿಂದಲೇ ಬಂದದ್ದು, ಇದೊಂದು ಪ್ರಾಕೃತವೇ ಎಂಬುದನ್ನು ತಕ್ಕೊಂಡು ನೀವು ಸ್ಥಾಪನೆ ಮಾಡುವಾಗ ನೀವು ಯಾವ ಮೆಥಡಾಲಜಿ ಮಾಡಿದ್ರ? ಒಂದು ಇರುವುದು ಒಂದು ಮೆಥಡಾಲಜಿ, ವಿವರ, ಕಂಟೆಂಟ್. ಈ ಮೂರರಲ್ಲಿ ನೀವು ಬರೆದು ಆದ ಮೇಲೆ ನಿಮಗೆ ಇದು ಕೆಲವು ರಿವ
ರಿವೈಸ್ ಮಾಡಬೇಕು, ಪರಾಮರ್ಶನೆ ಮಾಡಬೇಕು ಅಂತ ಕಂಡ ವಿಷಯಗಳು ಅಂತ. ಅಂದರೆ ಮೂಲಭೂತವಾಗಿ ತಪ್ಪು ಎನ್ನುವುದು ಬೇರೆ ವಿಷಯ. ನಾನು ಸುಮ್ಮನೆ ಅದನ್ನು ಸರಳವಾಗಿ ಆರ್ಯ ದ್ರಾವಿಡ ಏಕೀಕರಣ ಸಿದ್ಧಾಂತ ಅಥವಾ ಅದು ಏಕ ಮೂಲ ಅಂತ ಕಂಡುಕೊಳ್ಳುವಿಕೆಯಲ್ಲಿ ನೀವು ಮಾಡಿದ ವಿವರಗಳು, ವಿಧಾನ ಮತ್ತು ಅಪ್ರೋಚ್, ಇದರಲ್ಲಿ ನಿಮಗೆ ಎರಡು ರೀತಿಯಲ್ಲಿ ಪ್ರಶ್ನೆ ಕೇಳ್ತಾರೆ. ಒಂದು ರಿವೈಸ್ ಮಾಡಬೇಕು, ಕೆಲವು ಬಿಡಬೇಕು, ಪರಿಷ್ಕಾರ ಮಾಡಬೇಕು ಅಂತ ಕಂಡ ವಿಷಯ ಉಂಟು, ಅಥವಾ ಹೊಸ ಇದಕ್ಕೆ ಪೂರಕವಾಗಿ ಏನು ಹೊಸ ವಿಷಯ ಕಂಡದ್ದನ್ನು ನೀವು ಹೇಳಬಹುದು? ನನಗೆ ಇದು ಪ್ರಿಂಟ್ ಮಾಡಿದ ಮೇಲೆ ಪೂರಕವಾಗಿ ಅನೇಕ ವಿಷಯಗಳು, ಶಬ್ದಗಳು ಸಿಕ್ಕಿದೆ. ಶಬ್ದ ಸಿಕ್ಕ ಮುಖ್ಯವಾಗಿ ಶಬ್ದದ ಮೂಲಕ ಈಗ ಅವ್ರು ಹೇಳೋದು, ಭಾಷಾಶಾಸ್ತ್ರಿಗಳು ಹೇಳೋದು ಬರೀ ಶಬ್ದ ಸಾಲದು, ಅದರ ಯಾವುದೇ ಕರ್ತೃಕರ್ಮ ಕ್ರಿಯೆಯಲ್ಲಿ ಈ ಪ್ರತ್ಯಯಗಳು, ಉಪಸರ್ಗಗಳು ಇತ್ಯಾದಿಗಳು ಕೂಡ ನಾವು ತಗೊಳ್ಬೇಕು ಅಂತ. ಸರಿಯೇ, ತಗೊಳ್ಳಿ, ತೊಂದರೆ ಇಲ್ಲ. ಆದರೆ ಭಾಷೆ ಹುಟ್ಟುವಾಗ ಅದು ವ್ಯಾಕರಣಬದ್ಧವಾಗಿ ಇರೋದಿಲ್ಲ. ವ್ಯಾಕರಣವನ್ನು ಮತ್ತೆ ಸೇರಿಸೋದು, ಕನ್ನಡದಲ್ಲಿ ಆದರೂ ವ್ಯಾಕರಣ ಕಲಿಸಿರಲ್ಲ. ಯಾಕದು? ಕನ್ನಡ ನಾವು ಮಾತಾಡ್ತೇವಲ್ಲ ಮನೆಯಲ್ಲಿ, ಕೆಲವು ವ್ಯಾಕರಣಬದ್ಧವಾಗಿ ಇರೋದಿಲ್ಲ. ಅರ್ಥ ಮಾಡಿಕೆ ವ್ಯವಸ್ಥೆ ಮಾಡಲಿಕ್ಕೆ. ಹಾಗಾಗಿ ವ್ಯಾಕರಣ ಹುಟ್ಟುವುದು ಅನಂತರ, ಶಬ್ದ ಹುಟ್ಟುವುದು ಮೊದಲು. ಆ ದೃಷ್ಟಿಯಲ್ಲಿ ಇದನ್ನು ಹುಡುಕಿದಾಗ ಅನೇಕ, ನಾನು ಹೇಳೋ ಓ ಇದೊಂದು ಇದನ್ನು ಹೇಳ್ಬೋದಿತ್ತಲ್ಲ, ಓ ಇದನ್ನು ಹೇಳ್ಬೋದಿತ್ತಲ್ಲ, ಈಗ ಅನೇಕ ಶಬ್ದಗಳು ಸಿಕ್ಕಿದೆ. ಒಂದು ಶಬ್ದ ಮಾತ್ರ ನಾನು ತಪ್ಪಾಗಿ ಗ್ರಹಿಸಿದ್ದೇನೆ. ಒಂದು ಶಾಸನೋಕ್ತ ಶಬ್ದ ಇದರಲ್ಲಿ ತಪ್ಪಾಗಿ ಬಂದಿದೆ. ಅದು ಆ ಹೊತ್ತಿಗೆ ನನಗೆ ಹಾಗೆ ಹೊಳೆಯಿತು. ಯಾವ ಶಾಸನ ಹೇಳ್ತೇನೆ? ಅದು ಅದು ತೋಕೂರಿನ ಶಾಸನ. ತೋಕೂರು ಇತಿಹಾಸ ಹೇಳ್ತೀವಿ, ತೋಕೂರು ಶಾಸನ ಅಂತ ಇದೆ. ಸ್ವಸ್ತಿ ಶ್ರೀ ಶ್ರೀಮನ್ ಕಾಯತ್ತೂರ ದೇವಗುಲದುಳ್ನಾಯಿಗ ಏಳ ಅರಸ ಕೋಳ್ಮೆತರ ಕವಡರ ಕವಕೂಡರ ತಣ್ಮಯಲರಣರೂ ತೋಕರಣ್ಣರು ಐದೊಕ್ಕಲಿಕೆಯಂ ಕೊಟ್ಟುದು ಧನಂ ವ್ಯಸಗೆಯ ಪುಣ್ಯಮೆಯ ಅಂದು ಇರ್ಕಂಡುಗ ಕೈ ಉಣುವುದು ವ್ಯವಸ್ಥೆ ಅಟ್ಟು ಉಳಿದವನು ಅಡಿಮೆಚ್ಚಿದವನು ಸ್ವರ್ಗ ಲೋಕದುಳ್ಳ ಉಳ್ಳ ಭೂಮಿರ್ಪ ಅಳಿದವನು ಅಳಿಮೆಚ್ಚಿದವನು ಅವಿತ್ತಿ ಮಹಾನರಕದುಳ್ಳೆ ಬಿಳ್ವಾನ್ ಈ ಧರ್ಮ ಮಾನ್ಮುದಿಯನ್ ಕಾಗೆ. ಈ ಮಾನ್ಮುದಿಯನ್ ಕಾಗೆ ಅನ್ನುವುದನ್ನು ನಾನು ಬೇರೆ ರೀತಿಯಲ್ಲಿ ವ್ಯಾಖ್ಯಾನಿಸಿ. ನಿಜವಾಗಿ ಧರ್ಮ ಧರ್ಮ ಮಾನ್ ಧರ್ಮ ಮಂ ಧರ್ಮ ಮಾನ್ ಅನ್ನೋದು ಒಂದೇ ಶಬ್ದ. ಅದು ಈಚೆ ಕೆಳಗೆ ಬಿದ್ದದ್ರಿಂದ ನಾನು ಇದನ್ನು ಬಿಟ್ಟು ಧರ್ಮ ಸಾಲ ಬೇರೆ ಆದ್ರಿಂದ ಧರ್ಮವನ್ನು ಬಿಟ್ಟು ನಾನು ಮಾನ್ ಮುದಿಯನ್ ಕಾಗೆ ಅನ್ನೋದನ್ನು ಬೇರೆ ವ್ಯಾಖ್ಯಾನ ಮಾಡಿಬಿಟ್ಟೆ. ಧರ್ಮ ಮಾನ್ ಮುದಿಯನ್ ಕಾಗೆ, ಆ ಮುದಿಯನ್ ಕಾಗೆ ಉಂಟಲ್ಲ, ಮುದಿಯನ್ ಮುದಿಯನು ಕಾಗೆ ಕಾಯಿಗೆ ಕಾಯಲಿ ಕಾಯಲಿ ಅಂತ. ಆ ಮುದಿಯನ್ ಅನ್ನೋದು ಬಹಳ ಮುಖ್ಯವಾದ ಶಬ್ದ. ನಮ್ಮ ಸಾಂಸ್ಕೃತಿಕ ಪರಿವೇಶದಲ್ಲಿ ಹೊರಟೇ ಹೋಗಿದೆ. ಅದು ಮುದಿಯ ಅಂತ ಹೇಳಿದ್ರೆ ಮುದುಕ ಅಂತ ಅನಂತರ ಅರ್ಥ ಬಂದಿತ್ತು. ನಾವು ಮುದುಕ ನಮ್ಮಲ್ಲಿ ಮುದಿತನ ಬಂದಿದೆ. ಮುದಿಯ ಮುದಿತನ ಅಂದ್ರೆ ಅಧಿಕಾರ. ಮುದಿ ಅಂದ್ರೆ ಮೊದಲಿಗ ಹಿರಿತನ. ಮುದ ಅದು ಉತ್ತರ ಕನ್ನಡ ಕರ್ನಾಟಕದಲ್ಲಿ ಉಂಟು. ಮುದ್ಯ ಅದೇ ಅದೇ ಮುದ್ಯ. ಇಲ್ಲಿ ಕುಲನಾಮ ಉಂಟು, ಇಲ್ಲಿ ಉಂಟು. ಮುದ್ಯ ಮುದಿಯ ಅಂತ ಹೇಳಿದ್ರೆ ಬೆಳೆದವನು ಪ್ರಧಾನಿ ಆಟದಲ್ಲಿ ಬರುವ ಲೀಡರ್ ಅವ, ಗುರು ಅವ, ಗುರು ಅವ ಪ್ರಾಯ. ಆದ್ರಿಂದ ಅವನನ್ನು ಹಾಸ್ಯ ಮಾಡ್ತೇನೆ. ಅವ ಹೇಳಿದಾಗ ಅವನೇ ಅಲ್ವ ಎಲ್ಲ, ನೀನಂತ ಹೇಳಿದ್ದೆ, ನೀನೇನು ಹೇಳಿದ್ದೆ ಎಲ್ಲ. ಅವ ಲೀಡರ್ ಅವ, ಅವ್ರದ್ದು ಅವ್ರ ಇಡೀ ಲೀಡರ್ ಅವ. ಅವ ಇವರಿಗೆ ನಿಷ್ಠ, ಯಾರಿಗೆ ಅಂದ್ರೆ ಕುಳಿಂದ ಕಿರಾತ. ನೀವು ಶಾಸ್ತ್ರ ಇದು ಅರ್ಥಶಾಸ್ತ್ರ ನೋಡಿದ್ರೆ ಆ ಕಿರಾತ ಯಾರು ಗೊತ್ತುಂಟ? ಶೇಕಡ 50 ಮಾರ್ಕ್ ತಗೊಂಡ ವೈದಿಕ ಅಲ್ಲದ. ಅಧಿಕಾರ ಹಂಚೋಣ ಆಗುವಾಗ ಶೇಕಡ 100 ಬರ್ಬೇಕು ಅವನಿಗೆ. ಪೌರೋಹಿತ್ಯವೋ ಅಧಿಕಾರ ಬೇರೆ ಅಧಿಕಾರಿಗಳ ಮಂತ್ರಿ ಇತ್ಯಾದಿ ಆಗ್ತದೆ. 75 ಬಂದ್ರೆ ಅವ ವಾರ್ತಾವಾಹ, ಅದಕ್ಕಿಂತ ಹೆಚ್ಚಿನ ಯೋಗ್ಯತೆ ಇಲ್ಲ ಅವನಿಗೆ. ವಾರ್ತಾ ಇಲ್ಲಿನಲ್ಲಿ ದೂತ ಅವನಿಗೆ ಬುದ್ಧಿ ಅಂತ ಬೇಕು. ಅದಕ್ಕಿಂತ ಕೆಳಗೆ ಬಂದ್ರೆ 50% ಆದ್ರೆ ಅವ ಕಾಡು ಕಾಡು ನಾಯಕ. ಅದಕ್ಕೆ ಸಾಕು, ಅಷ್ಟೇ ಸಾಕು. ಅಂದ್ರೆ ಲೋವರ್ ಜಾಬ್ ಅಂತ ಅರ್ಥ. ಡಿಫರೆಂಟ್ ಜಾಬ್, ಜಾತಿ ಅಲ್ಲ, ಜಾತಿ ಜಾತಿ ಅಲ್ಲ, ಜಾಬ್ ಜಾಬ್
ಜಾತಿ ಹಾಗೆ ಅಂತ ಅಧಿಕಾರ, ಅದು ಈಗ ಕ್ವಾಲಿಫಿಕೇಶನ್ ನೋಡಿಕೊಂಡು ವ್ಯತ್ಯಾಸ ಮಾಡಿದ್ರು. ಹಾಗೆ ಈಗ ಒಂದೇ ಜಾತಿ ಕೆಳಗೆ ಕ್ಲರ್ಕ್ ಇರ್ತಾನೆ, ಅಧಿಕಾರಿ ಇರ್ತಾನೆ, ಹಾಗೆ ಅಲ್ಲಿ ಜಾತಿಯ ವಿಷಯ ಅಲ್ಲ. ಈ ನಿಮ್ಮ ಚಿಂತನೆಯನ್ನು ಹೇಗೆ ಬೆಳೆಸಬಹುದು ಅಥವಾ ಇದಕ್ಕೆ ಏನು ಎರಡು ಇದರಿಂದ ಪ್ರಯೋಜನ ಏನು ಅಂತಲ್ವಾ? ಮೂಲಭೂತವಾಗಿ ಸಮಾಜದಲ್ಲಿರುವಂತಹ ವಿನಾಕಾರಣವಾದ ಫ್ರಿಕ್ಷನ್ ನನ್ನ ಮನಸ್ಸಲ್ಲಿ ಬಂದದ್ದು ಏನು ಅಂತ ಹೇಳಿದ್ರೆ, ಈ ಫ್ರಿಕ್ಷನ್ ಏನಿದು ಬೇರೆ ಇದ್ರು ಇದಕ್ಕಾಗಿ ಮಾಡಬೇಕಾಗುತ್ತೆ. ಇದು ನಿಜವಾಗಿ ಹೌದಾಗಿದ್ರೆ ನಮ್ಗೆ ದುಃಖ ಎಂತದಕ್ಕೆ? ಇದು ನಿಜವಾಗಿ ಹೌದಾಗಿದ್ರೆ ದುಃಖ ಬೇಡ. ನಿಜ ಅಲ್ಲ ಅನ್ನೋದು ಕ್ಷಣ ಕ್ಷಣಕ್ಕೆ ನಮ್ಗೆ ಗೊತ್ತಾಗ್ತದೆ. ಕಾರಣ ಯಾಕೆ ಆ ಕಾರಣದಲ್ಲಿ ಹಾಗಾದ್ರೆ ಇದು ಏನದು ನಿಜವಾಗಿ ಏನು ಹೇಗಿರ್ಬೇಕು? ಆಚೆಯಿಂದ ಸಂಸ್ಕೃತಿ ಹೇಳ್ತದೆ, ಜನ್ಮನ ಜಾಯತೆ ಜಂತು ಇತ್ಯಾದಿ ಹೇಳ್ತದೆ. ಆ ಒಂದು ದೀರ್ಘವಾದ ವಿಶಾಲವಾದಂತಹ ಒಂದು ಪರಿಕಲ್ಪನೆಯಲ್ಲಿದೆ. ಈಗ ದ್ರಾವಿಡ ಆರ್ಯ ಅಥವಾ ದಾಕ್ಷಿಣಾತ್ಯ ಉತ್ತರೇ ಭಾಷೆಗಳು ಸಂಸ್ಕೃತಿಗಳು, ಈಗ ನಾವು ಸಿದ್ಧಾಂತವಾಗಿ ಏನು ನೋಡಿದೆವು, ಗಣಗಣ ವಿದ್ವಾಂಸರು ಅದನ್ನು ಪೋಷಿಸಿಕೊಂಡೇ ಮತ್ತು ಬೆಳೆಸಿಕೊಂಡೇ ಬಂದಿದ್ದಾರೆ. ಅದು ಬೇಕು ಅಂತ ಮಾಡಿದ್ದಾರೆ ಅಂತಲ್ಲ, ನೀವು ಹೇಳಿದ ಹಾಗೆ ಒಂದು ಕಾಲದಲ್ಲಿ ಆದ ಸಿದ್ಧಾಂತ ಅದು ಮುಂದುವರೆದುಕೊಂಡು ಬಂತು. ಈಗ ಇದು ತಿರುಗುವಾಗ ಈ ಹೊಸ ಮಾರ್ಗದ ಮಂಡನೆ ಸಂಸ್ಕೃತವನ್ನು ಆಧರಿಸಿ ಭಾಷೆ ಸಾಮ್ಯ ವ್ಯತ್ಯಾಸಗಳನ್ನು ಆಧರಿಸಿ ಮಾಡುವಾಗ ನೀವು ಉಪಸಮಾನವಾಗಿ ಏನು ಹೇಳ್ಬೋದು, ಪ್ರಧಾನವಾದ ಫೈಂಡಿಂಗ್ಸ್ ಮತ್ತು ನಿಗಮನಗಳು? ಮೊದಲನೇದಾಗಿ ಭಾಷೆಗೆ ಸಂಬಂಧಪಟ್ಟು ನಾವು ಜನ್ಯ ಜನಕ ಭಾವವನ್ನು ಸರಿಯಾಗಿ ಗುರುತಿಸಬೇಕು. ಅದು ಯಾವುದು ಜನ್ಯ ಅದು ಜನಕ ಸಂಬಂಧ ಉಂಟೋ ಇಲ್ವೋ? ಈಗ ಒಂದು ಹುಟ್ಟಿಗೆ ಒಂದು ತಂದೆ ಒಂದು ತಾಯಿ ಬೇಕು. ತಂದೆ ಒಂದು ಒಂದು ಭಾಷೆ, ತಾಯಿ ಒಂದು ಭಾಷೆ, ಅವರಿಬ್ಬರಿಂದ ಹುಟ್ಟುವಂಥದ್ದು ಮಗು ಮೂರನೇ ಭಾಷೆ. ಈ ಸ್ವಭಾವ ಎಲ್ಲ ಭಾಷೆಗಳಲ್ಲಿ ನಾವು ಕಂಡಿದ್ದೇವೆ. ಅದನ್ನು ನಾನು ಕಂಡುಕೊಂಡು ಹೇಗೆಂದರೆ, ಒಂದು ಒಬ್ಬರು ಕನ್ನಡ ಅನ್ನೋದು ಪ್ರಾಕೃತ ಅನ್ನೋದನ್ನು ಮೊದಲೇ ಸ್ಥಾಪನೆ ಮಾಡಿದ್ರು ಅವರು. ಪ್ರಾಕೃತ ಅನ್ನೋದು ಕನ್ನಡ ಮೊದಲು ಸಂಸ್ಕೃತ ಮತ್ತು ದೇಶ ಭಾಷೆ. ಅದನ್ನು ಬೇಕಾದ್ರೆ ನೀವು ಯಾವ್ದು ಹೇಳ್ತೀರಿ, ಯಾವುದಾದ್ರು ಒಂದನ್ನು ಇಟ್ಕೊಳ್ಳಿ, ಅದು ತಮಿಳು ಅಂತ ಹೇಳಿ, ಇನ್ನೊಂದು ಹೇಳಿ, ಮತ್ತೊಂದು ಹೇಳಿ. ಹೌದು, ಆ ಒಂದು ಭಾಷೆಯೊಟ್ಟಿಗೆ ಇಂಟ್ರಾಕ್ಷನ್ ಆದಾಗ ಒಂದು ಡೈಲೆಕ್ಟ್ ಬಂತು, ಸಂತತಿ. ಅದೊಂದು ಅದೊಂದು ಪ್ರಾಕೃತ ಪ್ರಕೃತಿ ಸಂಸ್ಕೃತ ತದ್ಭವ ಪ್ರಾಕೃತ ಅಂತ ಪ್ರಾಕೃತ ಬಂತು. ಆ ಪ್ರಾಕೃತವು ಹೆಚ್ಚು ಜನಕ್ಕೆ ಹರಡುವಂಥದ್ದು. ಸಂಸ್ಕೃತ ಹೆಚ್ಚು ಜನ ಯಾಕಂದ್ರೆ ಕಲಿಬೇಕು. ಹೌದು, ಯತ್ನಪೂರ್ವಕ ಬರುವಂಥದ್ದು ಎಲ್ಲ ಇಷ್ಟ ಆಗಿ ಉಳಿಯುತ್ತೆ. ಹಾಗೆ ಉಳಿತದೆ, ಹಾಗೆ ಉಳಿಯ ತೊಂದರೆ ಇಲ್ಲ. ಯಾಕಂದ್ರೆ ಶಾಸ್ತ್ರ ನಿರ್ಮಾಣ ನಿರ್ಮಾಣಕ್ಕೆ ಒಂದು ಭಾಷೆ ಅದು ಶಾಸ್ತ್ರ ಭಾಷೆ. ಈ ಪ್ರಾಕೃತವು ಮತ್ತೊಂದು ಭಾಷೆಯ ಒಟ್ಟಿಗೆ, ನಾನು ಭಾಷೆ ಅಂತ ಹೇಳ್ತಾ ಇದ್ದೇನೆ, ಭಾಷೆ ಕಾಲ ಪ್ರದೇಶ ಪ್ರದೇಶ ಇತ್ಯಾದಿ ಸೇರಿದಾಗ ಮತ್ತೊಂದಾಯ್ತು. ಕನ್ನಡವು ಮಲಯಾಳವು ತಮಿಳಿನ ಒಟ್ಟಿಗೆ, ತಮಿಳು ತಮಿಳಿನ ಒಟ್ಟಿಗೆ ಸೇರಿದಾಗ ತುಳು ಹೊರಗೆ ಬಂತು. ಕನ್ನಡ ತುಳು ಎರಡು ತಮಿಳಿನ ಮೇಲೆ ಪುನಃ ಬಿದ್ದಾಗ ಮಲಯಾಳಂ ಹೊರಗೆ. ಹಾಗೆ ನನಗೆ ಅನುಕೂಲವಾದ್ದು, ನಾನು ಮಲಯಾಳಿ ಆಗಿರೋದ್ರಿಂದ, ಮಲಯಾಳ ಭಾಷೆ ಚೆನ್ನಾಗಿ ಗೊತ್ತಿರೋದ್ರಿಂದ, ಮತ್ತು ಮಲಯಾಳ ಹೇಗೆ ಆಯಿತು ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡಿದಾಗ ಮಲಯಾಳ ಹುಟ್ಟಿದ್ದು ಹೇಗೆ ಅನ್ನೋದು ಸ್ಪಷ್ಟ ಆಯಿತು. ಒಂದು ಕಂಡು ಲೇಟೆಸ್ಟ್ ಆಗಿರೋ ಭಾಷೆ ಅದು ಮಲಯಾಳಕ್ಕೆ ಸರಿ ಆಗ್ತಿದ್ದಿಲ್ಲ ಆದರೆ ಉಳಿದ ಭಾಷೆಗಳಿಗೂ ಅದೇ ದಾರಿ, ಬೇರೆ ದಾರಿ ಆಗಲಿ ಸಾಧ್ಯ ಇಲ್ಲ. ಆದ್ದರಿಂದ ಕನ್ನಡವೇ ತುಳು ಅಂತ ನಮ್ಮ ಕಡವ ಶಂಭು ಶರ್ಮರು ಭಾಳ ಗೊತ್ತಿದ್ದಾರೆ. ಸಾಗರದಲ್ಲಿದ್ದಾರೆ ಅವರ ಮಗ ನಾರಾಯಣ ಶರ್ಮ, ಅವ್ರದ್ದು ಪುಸ್ತಕ ಎಲ್ಲ ಉಂಟು, ಭಾಳ ಇಂಪಾರ್ಟೆಂಟ್ ಆದ್ರೆ ಅದರಲ್ಲಿ ಈ ತುಳು ದೇಶ ಭಾಷೆ ಅಂತ ಅವ್ರು ಬರೆದಿದ್ದಾರೆ ಕಡವ ಶಂಭು ಶರ್ಮ. ಅವರು ಅದರಲ್ಲಿ ಹಳೆಯ ಕನ್ನಡವೇ ತುಳು ಅಂತ ಹೇಳಿದ್ದಾರೆ ಅವರು. ಅದು ಇನ್ನೊಂದು ರೀತಿ ನೋಡಿದರೆ ಪ್ರಾಚೀನ ರೀತಿ. ಆದರೆ ನೀವು ಈ ಸೂತ್ರವನ್ನು ಹಿಡ್ಕೊಂಡು ನೋಡಿದರೆ, ಅಂದರೆ ಮುಖ್ಯವಾಗಿ ಸಾರ್ಥವನ್ನು ನಾನು ಅಲ್ಲಿ ಕಂಡುಕೊಂಡದ್ದು. ಅದು ನಾನು ತಯಾರು ಮಾಡಿದಲ್ಲ, ಇದ್ದ ಸಾರ್ಥ ಯಾರಿಗೂ ಕಾಣಲಿಲ್ಲ, ನಾನು ಕಂಡುಕೊಂಡೆ ಈ ಸಾರ್ಥವೇ ಇದಕ್ಕೆಲ್ಲವೂ ಕಾರಣ. ಸಾರ್ಥನ ವ್ಯಾಪಾರ, ಸಾರ್ಥ ಅಂತ ಹೇಳುವಾಗ ನಮಗೆ ಅದರ ಕಲ್ಪನೆ ಬರೋದಿಲ್ಲ. ನೀವು ಹೇಗೆ ಒಂದು ಮೆರವಣಿಗೆ ಹೋಗ್ತಾ ಇಲ್ಲ, ಒಂದು ಊರಿನಿಂದ ಇನ್ನೊಂದು ದೇವರ ಮೆರವಣಿಗೆ ಊರಿನವರೆಲ್ಲ ಸೇರ್ತಾರಲ್ಲ, ಅದೇ ಸಾರ್ಥ ಅಂತ ತಿಳ್ಕೊಳ್ಳಿ.
ನೀವು ಹೋಗುದು ಇನ್ನೊಂದು ಕಡೆ ಸೀದಾ ಇನ್ನೊಂದು ಊರಿಗೆ ಹೋಗುವಾಗ ಆ ಊರಿನವ್ರು ಹಿಂದೆ ಸರಿತಾರೆ ನೀವೇ ಅಲ್ಲಿ. ಪ್ರಧಾನವಾಗಿ ಬೀದಿ ತುಂಬಿಕೊಂಡಿರುವುದು ಈ ಬಂದವರೇ, ಅಲ್ಲಿ ಊರಿನವರು ಹಿಂದೆ ಸರಿದು ನಿಲ್ತಾರೆ ಅಲ್ವಾ. ಹಾಗೆ ಆದದ್ದು ಹಾಗೆ ಬಂದಾಗ, ಮತ್ತು ಅವರು ಶಸ್ತ್ರ ಯಾವ ಅದು ಮಾಲುಗಳು ಅಂತ ಹೇಳಿದ್ರೆ ಹಣ ಅಲ್ವಾ, ಹಣವನ್ನು ರಕ್ಷಣೆ ಮಾಡಲಿಕ್ಕೆ ಶಸ್ತ್ರ ಬೇಕಲ್ಲ. ಯೋಧರಾಗಿ ಬರ್ತಾರೆ, ಸೇನೆಯಾಗಿ ಬರ್ತದೆ. ನಮ್ಮ ದಂಡನಾಯಕ ದಂಡ ಯಾತ್ರೆ ಅಂತ ಹೇಳಿದ್ರೆ ಇನ್ನೊಂದು ಎಂಥದೂ ಅಲ್ಲ, ಅದು ಸಾರ್ಥವೇ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೇನೆ. ಯಾಕೆ ಅದು ಬಂದದ್ದು? ಈಗ ರಘು ದಿಗ್ವಿಜಯ ಮಾಡ್ತಾನೆ, ಯಾಕೆ ಮಾಡಿದಾನೆ? ಅವ ಅದರಲ್ಲಿ ಟೀಕೆಯಲ್ಲಿ ಹೇಳ್ತಾರೆ ಇವರು ಮಲ್ಲಿನಾಥ ರಘುವಂಶ. ಒಂದು ರಘು ಯಾಕೆ ದಿಗ್ವಿಜಯ ಹೊರಟಿದ್ದಾನೆ ಅಂದರೆ, ಹೊಸ ರಾಜ ಆಗಿದ್ದಾನಂತ ಬಾಕಿದವ್ರಿಗೆ ಗೊತ್ತಾಗಬೇಕಲ್ಲ. ಗೊತ್ತಾಗಬೇಕಾದ್ರೆ ಅವನ ಶೌರ್ಯವನ್ನು ತೋರಿಸ್ಬೇಕು. ಇವನ ಕೆಲಸ ಏನು? ಹೋದಲ್ಲಿ ತೂಕ ಅಳತೆ ತೂಕಗಳನ್ನು ಸ್ಟ್ಯಾಂಡರ್ಡೈಸ್ ಮಾಡೋದು, ಎರಡನೇ ರೀಸ್ಟ್ಯಾಂಡರ್ಡೈಸೇಷನ್ ಆಫ್ ಯಾವುದು ವೇಟ್ ಇತ್ಯಾದಿ ಅಳತೆ ಮೆಜರ್ಮೆಂಟ್. ಆಮೇಲೆ ಹೆಣ್ಣುಗಳಿಗೆ ಸಮಾನ ವೇತನವನ್ನು ಇದು ಮಾಡುವಂಥದ್ದು, ಹೆಂಗಸರ ದುಡಿಮೆಗೆ ಸಮಾನ ವೇತನವನ್ನು ನಿರ್ಣಯಿಸುವುದು. ಆಮೇಲೆ ಗುತ್ತುಗಳನ್ನು ಅಲ್ಲಿ ಬರ್ತದೆ ಗುಪ್ತಿಗಳನ್ನು, ಗ್ರಾಮ ಗುಪ್ತಿಗಳನ್ನು ನೇಮಿಸುವುದು, ಅದು ಅವನ ಕೆಲಸ. ಅದೇ ಗುತ್ತು ಇದೆಲ್ಲ ನನಗೆ ಬಂದಾಗ ಓ ಇದು ಗುತ್ತುಗಳಿದ್ದ ಅವರೇ ಅಧಿಕಾರಿಗಳು ಅಂದರೆ, ಅವ ದಂಡಯಾತ್ರೆ ಮಾಡ್ಕೊಂಡು ಬಂದು ಅವ ರೇಟ್ ಫಿಕ್ಸ್ ಮಾಡಿ ಹೋಗ್ತಾನೆ. ಅಡ್ಮಿನಿಸ್ಟ್ರೇಷನ್ ಅಂದ್ರೆ ಇದು ಈ ವಿಷಯ, ವಾಣಿಜ್ಯದ ರೀಆರ್ಗನೈಸೇಷನ್ ಅದು. ದಂಡಯಾತ್ರೆ ಸುಮ್ಮನೆ ಹೋಗಿ ಒಬ್ಬನ ಹೊಡೆಯುದು ಬಡಿಯುದು ಕೊಲ್ಲೋದು, ಅದೇ ಅದು ಯಕ್ಷಗಾನದ ಆಟದಲ್ಲಿ ಬರೋಕ್ಕೆ ಹೌದು. ಅದಲ್ಲ ದಂಡಯಾತ್ರೆ ಅಂದ್ರೆ ಇಡೀ ಈ ಸರಕಿನ ವಾಣಿಜ್ಯದ ಒಂದು ದಂಡವನ್ನು ಹಿಡಿದುಕೊಂಡು ಯಾತ್ರೆ ಮಾಡಿ ದಂಡಗಳನ್ನು ನಿರ್ಣಯಿಸ್ತಾನೆ. ಆಮೇಲೆ ರೇಟ್ ನಿರ್ಣಯಿಸ್ತಾನೆ ಬಹುಶಃ, ಏನಂದ್ರೆ ನಿಮ್ಗೆ ಅಷ್ಟೇ ಕೊಡೋದಿಲ್ಲ ಅಂತ ಹೇಳಿದ್ರೆ ಅವನು ಬಲಪ್ರಯೋಗ ಮಾಡ್ತಾನೆ. ಯಾಕೆ ಕೊಡೋದಿಲ್ಲ ನಮಗೆ ಅಷ್ಟು ದೂರ ನಾವು ಹಿಡ್ಕೊಂಡು ಬಂದು ಈ ಸರಕು ನಾವು ಈ ಬೆಲೆ ಕೊಡೋದಿಲ್ಲ ನಿಮಗೆ, ಸ್ವಲ್ಪ ಕಡಿಮೆ ಎಕ್ಸ್ಚೇಂಜ್ ರೇಟನ್ನು ನಿರ್ಣಯ ಮಾಡೋದು. ಇದು ಇದಕ್ಕೆ ಆಧಾರ ಏನು ಕೇಳಿದ್ರೆ ಏನಿಲ್ಲ, ನಮ್ಮ ತರ್ಕ ಹೇಳಿದಾನ ಅದು ಹೇಳಿದಾನಲ್ಲ ಗುಪ್ತಿ ನಿರ್ಣಯ ಮಾಡ್ತಾನೆ ಇತ್ಯಾದಿ. ಆದ್ದರಿಂದ ದಂಡಯಾತ್ರೆ ಅನ್ನೋದು ಬರೀ ಯುದ್ಧ ಪೆಟ್ಟುಗಿಟ್ಟು ಮಾಡೋದು ಈವತ್ತಿನ ಭಯೋತ್ಪಾದಕನ ಕೆಲಸ ಅಲ್ಲ, ಅದು ಇದು ವಿಕೃತ ರೂಪ ಅದು ಭಯೋತ್ಪಾದನೆ. ಆಧುನಿಕ ನೋಡಿ ಯುದ್ಧ ಹೇಗಾಗ್ತದೆ, ಚೀನಾ ಮತ್ತು ಅಮೆರಿಕ ಏನು ಮಾಡ್ತಾ ಇದೆ, ಅದು ಯುದ್ಧದ ಪೂರ್ವಭಾವಿ ಸ್ಥಿತಿ. ಏನು ರೇಟು ರೇಟ್ ಸರಿಯಾದ್ರೆ ಮುಗೀತು. ಅದೇ ಯುದ್ಧ ರಾಜಕೀಯದ ಪ್ರವೇಶ ಬರುವುದೇ ವ್ಯಾಪಾರದ ಹತೋಟಿಗೆ. ಈ ಸಿದ್ಧಾಂತ ನನಗೆ ಬಹಳ ಒಂದು 30-40 ವರ್ಷ ಹಿಂದೆ ಗೊತ್ತಾಯ್ತು ನನ್ನ ಓದು ನನ್ನ ಅಧ್ಯಯನ. ಇದರಿಂದ ಈ ನಿಮ್ಮ ಸಿದ್ಧಾಂತ ಸ್ಥಾಪನೆ ಈ ಪುಸ್ತಕ ಇದರಲ್ಲಿ ಎರಡು ಪ್ರಶ್ನೆಗಳು. ಒಂದು, ಹೇಗೆ ಇದು ರಿಸೀವ್ ಆಯಿತು? ಸ್ಕಾಲರ್ಸ್ ಇದಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ಬಂತು? ಸ್ಕಾಲರ್ಸ್ ಇನ್ನೊಂದು ಹೇಗೆ ಯಾರಾದರೂ ಇದನ್ನು ಬೆಳೆಸಿದ್ದಾರೋ? ನನಗೆ ಮುಖ್ಯವಾಗಿ ಕೆಲವು ಪ್ರತಿಕ್ರಿಯೆಗಳು ಬಂದಿವೆ, ಅದನ್ನು ಪಬ್ಲಿಷ್ ಮಾಡಿಲ್ಲ, ಉಂಟು ಇದರಲ್ಲಿ, ಇದರೊಟ್ಟಿಗೆ ಉಂಟು. ಕೆಲವು ಭಾಳ ಮುಖ್ಯ ವ್ಯಕ್ತಿಗಳು ಅದನ್ನು ಮೆಚ್ಚಿ ಹೇಳಿದ್ದಾರೆ. ಮುಖ್ಯವಾಗಿ ಹಂಪನ ಅವರು, ಅವರಿಗೆ ನಾನು ಇದು ಪುಸ್ತಕ ಬರೆಯುವ ಮೊದಲು ಒಂದು ಸಾರಿ ಧರ್ಮಸ್ಥಳ ಎಂದು ನಾನು ಈಚೆಗೆ ಬರಬೇಕಾದ್ರೆ ಮಂಗಳೂರವರಿಗೋ ಅಥವಾ ಕಾರ್ಕಳವರಿಗೆ ನೆನಪಾಗಲಿಲ್ಲ, ಈಗ ಅವರ ಪಕ್ಕದಲ್ಲಿ ಕೂತು ಕಾರಿನಲ್ಲಿ ನಾನು ಬಂದಿದ್ದೆ. ಬರುವಾಗ ಅವರಿಗೆ ನನ್ನ ಈ ಎಲ್ಲ ಆಲೋಚನೆಗಳನ್ನು ಹೇಳಿದೆ ಯಾವುದು. ಆಮೇಲೆ ನಮ್ಮ ವಸಂತ ಕುಷ್ಟಗಿ, ನಿಮ್ಗೆ ಗೊತ್ತಿರೋದು, ಭಾಳ ಒಳ್ಳೆ ಕವಿ ಮತ್ತು ವಿದ್ವಾಂಸರು, ಅವ್ರನ್ನ ಸರಿ ಬೊಂಬೆ ಸಿಕ್ಕಿದಾಗ ಅವ್ರ ಹತ್ರ ಹೇಳಿದೆ, ನೋಡಿ ನನಗೆ ಹೀಗೆ ಒಂದು ಆಲೋಚನೆ ಉಂಟು ಹೀಗೆ ಹೀಗೆ ಹೀಗೆ. ಆದರೆ ಈ ಪುಸ್ತಕ ಬರೆಯೋ ಹೊತ್ತಿಗೆ ಸ್ವಲ್ಪ ಬದಲಾಯಿಸಿದ್ದೆ ನಾನು ಲೈನ್ ಆಫ್ ಥಿಂಕಿಂಗ್ ಮತ್ತಷ್ಟು. ಅವ್ರು ಹೇಳಿದ್ರು ನಿಮ್ಗೆ ಎಷ್ಟಾಯ್ತು ವರ್ಷ? 60 ಹೇಳಿದ್ರು. ಇನ್ಯಾಕೆ ಹೇಳ್ತೀನಿ, ಬರೀರಿ ನೀವು ಅದನ್ನು. ಅದು ನನಗೆ ಭಾಳ ಒಂದು ಪ್ರೇರಣೆ ಸಿಕ್ಕಿದೆ ಆ ಇದರಲ್ಲಿ. ಹಾಗೆ ನಾನು ಬಿಡಿ ಬಿಡಿಯಾಗಿ ಮೊದಲು ಕೆಲವು ಲೇಖನಗಳನ್ನು ಬರೆದು ಪಬ್ಲಿಷ್ ಮಾಡಿದ್ದೇನೆ ಬೇರೆ ಬೇರೆ. ನಾನು ಓದಿದ್ದೀನಿ, ನೀವು ಓದಿದ್ದೀರಿ. ಇದನ್ನು ಸಿದ್ಧಾಂತವಾಗಿ ಕೊಡುವ ಮೊದಲು ಬೇರೆ ಬೇರೆ ವಿಚಾರಗಳನ್ನು ಬಿಡಿ ಲೇಖನ ಕೊಟ್ಟು ಅದು ಅಕ್ಸೆಪ್ಟ್ ಆಗಿದೆ, ಅದಕ್ಕೆ ಯಾರು ಮಾತಾಡಲಿಲ್ಲ. ಪ್ರತಿಕ್ರಿಯೆಯಾಗಿ ಹಂಪನ ಅವರು ಒಂದು ಬಹಳ ಮುಖ್ಯವಾದ ವಿಷಯ ನಿಮ್ಗೆ ಹೇಳಿದ್ದಾರೆ, ಇದಕ್ಕೆ ಏನು ಅಂತ ಹೇಳಿದ್ರು? ಒಂದು ಅವರೊಂದು ಮುನ್ನುಡಿ ಕೊಟ್ಟರು ನನಗೆ, ಅದು ಹಡಗಿನವೇ ಹಾಡು ಅಂತ, ಇದೇ ತುಳು ಇದೆಯಲ್ಲ ಅದರ ಕನ್ನಡ ರೂಪ. ಅದರಲ್ಲಿ ಅದನ್ನು ವಿಮರ್ಶೆ ಮಾಡಿದಾಗ ನಾನು ಅವರಿಗೆ ನನ್ನ ಪುಸ್ತಕ ಎಲ್ಲ ಹೋಗಿದೆ ಅವರಿಗೆ,
ಹಿಮ್ಮೇಳವನ್ನು ಕೊಟ್ಟಿದ್ದೆ ಸ್ಟಡಿ ಮಾಡಿದೆ ಅವರು. ಆಮೇಲೆ ಅವರಿಗೆ ಇದರ ಈ ಪುಸ್ತಕವನ್ನು ಕಳಿಸಿದೆ, ದ್ರಾವಿಡ ನಾಡು ನೋಡಿ ನಾನು, ಯಾಕೆಂದ್ರೆ ಅವರು ದ್ರಾವಿಡದ ತಜ್ಞ ಅವರು, ದ್ರಾವಿಡ ಭಾಷಾ ವಿಜ್ಞಾನದ ಬಳಕೆ ಅದನ್ನು ನೋಡಿದಾರೆ ಅವರು. ನೋಡಿ ಅವ್ರು ಹೇಳಿದ್ರು ಇದು ಬಹಳ ಮುಖ್ಯವಾದ ಒಂದು ಸಂಶೋಧನೆ ಇದು ಅನ್ನೋದನ್ನು ಇದು ಈ ಪುಸ್ತಕಕ್ಕೆಲ್ಲ ಅವರು ಕೊಟ್ಟ ನಾನಂದರೆ ನಾನು ಅದಕ್ಕೆ ಪೂರಕವಾಗಿ ಕೊಟ್ಟದ್ದು ಗೊತ್ತಾಯ್ತು ಅವ್ರಿಗೆ. ಉತ್ತಮ ಅಭ್ಯಾಸ ಮಾಡಿದ ವಿದ್ವಾಂಸರು ಇವರು ಪಣಿಕ್ಕರ್ ನಂಬಿಯ ರಾಘವ ನಂಬಿಯಾರ್ ಅಂತ ಅವ್ರು ಹೇಳಿದ್ದಾರೆ. ಪಣಿಕ್ಕರ್ ಅಂತಂದರೆ ಅದು ತಮಿಳು ಶಬ್ದ, ಗುರು ಅನ್ನುವ ಅರ್ಥದಲ್ಲಿ ಇರುವಂಥದ್ದು. ಆ ರೀತಿಯಲ್ಲಿ ಅವ್ರು ಹೇಳಿದ್ದಾರೆ ಅಂದರೆ ಅದು ಭಾಳ ದೊಡ್ಡ ಒಂದು ಪ್ರಶಸ್ತಿಯಾಗಿ ನಾನು ತಿಳ್ಕೊಂಡಿದ್ದೀನಿ. ಆಮೇಲೆ ಕನ್ನಡದಲ್ಲಿ ಕೂಡ ಈ ಪುಸ್ತಕದಲ್ಲಿರುವ ವಿಶೇಷದ ಏನಂದರೆ ಕನ್ನಡದ ಕೆಲವು ಮೂಲಭೂತ ಶಬ್ದಗಳನ್ನು ನಾನು ಅರ್ಥ ಹೇಳಿದ್ದೀನಿ, ಇದುವರೆಗೆ ಹೇಳಿಲ್ಲ. ಯಾವಂತ ಹೇಳಿದ್ರೆ ಕುರಿತು ಓದದಿಯಂ ಕಾವ್ಯ ಪ್ರಯೋಗದ ಮತಿಗಳು ಅಂತ ಭಾಳ ಪ್ರಸಿದ್ಧವಾದ ಕನ್ನಡಿಗರನ್ನು ಪ್ರಶಸ್ತಿ ಇದೆ. ಅಲ್ಲಿ ಕುರಿತು ಓದಂದ್ರೆ ಎಂಥದು ಕುರಿತಂದ್ರೆ ಭಾಳವಾಗಿ ಆಳವಾಗಿ ವಿಶಾಲವಾಗಿ ತಲಸ್ಪರ್ಶಿಯಾಗಿ ಓದದೆ ಅಂತ ಹೇಗೆ ಹೇಳೋದು ನಿಜವಾಗಲ್ಲ. ಅದು ಭಾಳ ಸಿಂಪಲ್. ಅದು ಏನಂದರೆ ನಾವು ಬರೆಯೋದು ಮತ್ತು ಓದೋದು, ಮೊದಲು ಬರೆಯೋದು ಆಮೇಲೆ ಓದೋದು, ಆ ಅಂತ ಮೊದಲು ಹೀಗೆ ಬರೆದು ಆಮೇಲೆ ಆ ಅಂತ ಓದಬೇಕು, ಬರಹ ಮೊದಲು ಓದು ಅನಂತರ. ಆದ್ದರಿಂದ ಕುರಿತು ಅಂದರೆ ಏನು ಅಂತ ನೋಡಿದೆ. ಕುರಿ ನೋಡಿದರೆ ಕುರಿ ಅಂದರೆ ಬೇರೆ, ಮಲಯಾಳದಲ್ಲಿ ಕುರಿ ಅಂದರೆ ನಾಮ, ಬರೆ ಬರೆ ಹಾಕೋದು ಅಥವಾ ಹೀಗೆ ಬರೆ ಹಾಕೋದು, ಬರೆಯೇ ಕುರಿ ಕುರಿತು, ಗೆರೆ ಗೆರೆ ಅದು ಕುರಿತು ಕುರಿತು ಅದು ಕುರಿ ಶಕಟರೇಪ ಕುರಿತು ಓದದೆಯೂ ಕಾವ್ಯ ಪ್ರಯೋಗ ಪರಿಣತ ಪತ್ರಿಕೆಗಳು ಬರೆದು ಓದದೆಯೂ ಕೂಡ ಅಂದ್ರೆ ಓದು ಬರಲಿಲ್ಲ ಪರಂಪರೆಯಲ್ಲಿ ಕಲಿಯದೆ ನಾವು ಉಲ್ಟಾಗಿ ಓದು ಬರ ಅಂತ ಅಂದ್ರೆ ಪುಸ್ತಕ ಬಂದ ಮೇಲೆ ನಾವು ಪುಸ್ತಕವನ್ನು ಮೊದಲು ನೋಡಿ ಓದುದು ಆಮೇಲೆ ಅದ್ರ ಹಾಗೆ ಬರೆಯುದು. ಇದು ಆಧುನಿಕ ಅದು ಬರಹ ವಿದ್ಯಾಭ್ಯಾಸದು ಓದು ಬರಹ ನಿಜವಾಗಿ ಹಾಗಲ್ಲ. ಬರೆದು ಓದೋದು ಕುರಿತು ಓದದೆಯೂ ಬರೆದು ಓದದೆ ಕೂಡ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಕನ್ನಡಿಗರು ಅಂತ ಹೇಳೋದು. ಬರೆದು ಓದಿ ಹಾಗೆ ಕಲಿಯದೆ ಸಹಜ ಶಿಕ್ಷಣ ಸಹಜವಾಗಿ ಕಾವ್ಯ ಹೇಳುವಂಥವರು ಕನ್ನಡಿಗರು ಅಂತ ಹೇಳುವಂಥ ಮಾತು ಬಹಳ ದೊಡ್ಡದು. ಆದರೆ ಅಲ್ಲಿರೋ ಬರೋ ಕುರಿತು ಅನ್ನೋದು ಬರೆದು ಬರಹ ಅನ್ನೋದು ಇವರಿಗೆ ಗೊತ್ತಿಲ್ಲ. ಇದನ್ನು ಬಸವರಾಜ ಕಲ್ಗುಡಿಯವರು ಬಹಳ ಪ್ರಸಿದ್ಧ ವಿಮರ್ಶಕರು ಅವರು ಇದನ್ನು ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ಇಂಥ ಇದು ಟೆಂಟೇಟಿವ್ಲಿ ಇದನ್ನು ನಾವು ಒಪ್ಪಬಹುದು ಅನ್ನುವಂಥ ಮಾತು ಹೇಳಿದರು. ಇದೀಗ 2012 ಇವತ್ತಿಗೆ 19 ಯಾರು ಎರಡನೇ ಮಾತು ಹೇಳಿಲ್ಲ. ನೀವು ಹೇಳಿದ್ದನ್ನು ಬೆಳೆಸಿ ಯಾರಾದರೂ ವಿದ್ವಾಂಸರ ಕೆಲಸ ಮಾಡಿದಾರ ಈ ಪಂಥವನ್ನು, ಯಾವುದೊಂದು ಪಂಥ ಬೆಳೀತಲ್ಲ ಹೊತ್ತು ಬರುವಾಗ ಪಂಥವು ಹೊಸಬರು ನನ್ನ ನಂತರದವರು ಬಂದದಿಲ್ಲ ಎಲ್ಲ ಇಲ್ಲ ಶ್ಯಾಲು ಆಗಿದೆ. ನೀವು ಶ್ಯಾಲು ಆಗಿದೆ, ಶ್ಯಾಲು ಆಗಿದೆ, ವಿಸ್ತಾರ ಆಗಿದೆ, ಆಳಕ್ಕೆ ಹೋಗುದಿಲ್ಲ. ಹಾಗಾಗಿ ಹೊಸ ಈ ಪುಸ್ತಕ ಎಲ್ಲಿ ದೊರೆಯುತ್ತದೆ? ಈ ಪುಸ್ತಕ ಅಂಕಿತ ಪುಸ್ತಕದವರು ಪ್ರಕಾಶ ಮಾಡಿರುವಂಥದ್ದು. ಈಗ ಇವರು ನೆಟ್ನಲ್ಲಿ ಹುಡುಕಿದಾಗ ಸಿಗ್ತಾ ಇಲ್ಲ ಅಂತ ಬರ್ತಾ ಇದೆ. ಹಾಗಾಗಿ ಅವರದನ್ನು ಪುನಃ ಮುದ್ರಣ ಮಾಡಬೇಕು. ಮಾಡುವಾಗ ಕೆಲವು ತಪ್ಪುಗಳನ್ನು ನಾನು ಹೇಳಿದಲ್ಲ ಅದನ್ನು ಅದನ್ನು ಸರಿ ಮಾಡಲಿಕ್ಕೆ ಇದೆ. ವಿಸ್ತರಿಸುವ ಆಲೋಚನೆ ಉಂಟಾ? ಇದನ್ನು ವಿಸ್ತರಣೆ ಮಾಡುವ ನಾನು ಈಗ ಸದ್ಯಕ್ಕೆ ಈ ಯಕ್ಷಗಾನ ಬಿಡುಗಡೆ ಆಗೋದು ಇದ್ದೇನೆ. ಆಮೇಲೆ ನನ್ನ ಎಲ್ಲ ಅಧ್ಯಯನವನ್ನು ಬೇರೆ ಕಡೆಗೆ ನಾನು ತಿರುಗಿಸ್ಬೇಕಿದ್ದೇನೆ. ಯಕ್ಷಗಾನ ಸಾಕು, ಯಾಕಂದರೆ ಅದು ಇನ್ನೂ ಬರ್ಕತ್ತಾಗಿಲ್ಲ ಸ್ಪಷ್ಟ ಅಂತ. ಹೌದು, ಈಗ ಈ ರೀತಿಯ ಅಧ್ಯಯನವನ್ನು ನೀವು ಮುಂದುವರಿಸಿಕೊಂಡು ಹೋಗುವಾಗ ನೀವು ಹೇಳಿದಾಗೆ ತಪ್ಪು ತಿಳುವಳಿಕೆ ಫ್ರಿಕ್ಷನ್ಗಳು ಇರಬೇಕಾದರೆ ತಿಳುವಳಿಕೆ ಮೂಲಕ ವಿರೋಧ ಸಂಘರ್ಷ ಅನವಶ್ಯಕ ಬೇಡ ಅಂತ ಹೇಳುವ ರೀತಿಯಲ್ಲಿ ನೀವು ಒಂದು ಸಂದೇಶವಾಗಿ ಹೇಳಿದ್ದೀರಿ. ಅಂದರೆ ಬೇರ್ಲೆಸ್ ಆಧಾರ ಇಲ್ಲದ ಸಂಘರ್ಷಕ್ಕೆ ಅರ್ಥ ಇಲ್ಲ ಅಂತ, ಭಾಷೆ ಆಗಲಿ ಸಂಸ್ಕೃತಿ ಆಗಲಿ. ಹೀಗೆ ಸಂಸ್ಕೃತಿ ಅಧ್ಯಯನದಲ್ಲಿ ಬೇರೊಂದು ದಿಕ್ಕಿನಲ್ಲಿ ಮಾಡಬೇಕಾದ ಕೆಲಸ ನಿಮಗೇನು ಕಾಣ್ತದೆ? ಈಗ ಅಲ್ಲವೇ ಅಲ್ಲ ಅಂತ ಇದ್ದದ್ದು ಆರ್ಯ ದ್ರಾವಿಡ ಭಾಷೆಗಳು ಒಂದು ಒಂದು ಅದು ಏಕಮೂಲ ಬಹಳ ಹತ್ತಿರ ಇದೆ ಅಂತ ತೋರಿಸಿದ ಹಾಗೆ ನಾವು ಯೋಚಿಸಬೇಕಾದ ಬೇರೆ ಕ್ಷೇತ್ರಗಳು ಉಂಟಾಗ ಮುಖ್ಯವಾಗಿ ರಾಜಕೀಯ ಕ್ಷೇತ್ರದಲ್ಲಿ ಏನಾಗಿದೆ, ಫೆಡರಲ್ ಅನ್ನುವಂಥ ಶಬ್ದವನ್ನು ಅಮೆರಿಕದಿಂದ ತಂದು ಇಲ್ಲಿ ಉರುಳಿಸ್ತಾ ಇದ್ದಾರೆ. ಹೌದು, ಯಾವ ಫೆಡರಲ್ ಇಲ್ಲ ಇಲ್ಲಿ, ಯಾಕೆಂದರೆ ಸ್ವಾತಂತ್ರ್ಯ ಆಂದೋಲನ ಕಾಲದಲ್ಲಿ ಇದ್ದ ಬ್ರಿಟಿಷರ ಅಧಿಕಾರಿಗಳ ಒಟ್ಟಿಗೆ ಈ ದೇಶದ ಎಲ್ಲ ಆಡಳಿತಗಾರರು ಇದ್ದದ್ದು. ಅವರಿಂದ ತಸ್ತೀಕು ಅದು ಇನ್ನೊಂದು ಮತ್ತೊಂದು ರಾಯಲ್ಟಿ ಎಲ್ಲ ಪಡೆದುಕೊಂಡು ಅವರು ಆರಾಮದಲ್ಲಿದ್ದರು.
ಇಡೀ ದೇಶದ ಜನರು ಒಂದಾಗಿಕೊಂಡು ಅವರಿಗೆ ಇದ್ದ ಸಂಸ್ಕೃತಿಯ ವಿರುದ್ಧವಾಗಿ, ಸ್ಪಷ್ಟ ಹೇಳ್ತೇನೆ ನಾನು, ಅವರಿಗೆ ಇದ್ದ ಅಂದರೆ ನೀವು 1910 ತಗೊಳ್ಳಿ ಅಥವಾ 15 ತಗೊಳ್ಳಿ ಅಥವಾ 1900 ತಗೊಳ್ಳಿ, 1900 ಇದ್ದ ಆರ್ಡರನ್ನು ಬ್ರೇಕ್ ಮಾಡಿಕೊಂಡು ಆಗಿನ ಈ ಗ್ರಡೇಷನು, ಈ ಅಸ್ಪೃಶ್ಯತೆ, ಈ ತರತಮಗಳು ಇತ್ಯಾದಿಗಳನ್ನು ಸೀಳಿಕೊಂಡು ಏಕಾತ್ಮತೆಯನ್ನು ರೂಢಿಸಿಕೊಂಡು ಒಂದು ಗಾಂಧಿಯ ಮೂಮೆಂಟ್ನಲ್ಲಿ, ಈಗ ಅವರದ್ದು ಅವರ ಆರ್ಥಿಕ ವಿಚಾರ ಬಿಟ್ಬಿಡಿ, ಅದನ್ನು ನಾವು ಚರ್ಚೆ ಮಾಡಬೇಡ, ಆದರೆ ಇದು ಸಾವು ಮರದ ಗಾಂಧಿ ನೀವು ನೋಡಿ, ತುಂಗಾಚಾರ್ಯ ನೀವು ನೋಡಿದ್ರ ಟೊಪ್ಪಿಯಲ್ಲಿ ಯೂನಿಫೈಂಗ್ ಸಂದೇಶ ಗಾಂಧಿ ವ್ಯಕ್ತಿ, ಅವರು ಅವರು ವಿಶ್ವಕರ್ಮರು, ಅವರು ಮುಗಿಸೋದಿಲ್ಲೇ ಅವರು ವಿಶ್ವಕರ್ಮರು. ಈಗ ನಮ್ಮ ಶಂಕರನಾಥ ಸ್ವಾಮಿ ಅವರು ಬ್ರಾಹ್ಮಣ, ಅವರು ಗಾಂಧಿ ಟೊಪ್ಪಿ ಇಟ್ಕೊಂಡು ಅಲ್ಲಿವರೆಗೆ ಇಡೀ ದೇಶವನ್ನು ಒಂದು ಘಟಕವಾಗಿ ಮಾಡಿಕೊಂಡು ಪಡೆದ ಸ್ವಾತಂತ್ರ್ಯಕ್ಕೆ ಭಾಷೆಯ ಹೆಸರಿನಲ್ಲಿ ನೀವು ಪುನಃ ರಿಆರ್ಗನೈಸೇಷನ್ ಮಾಡಿ ಅದನ್ನು ಫೆಡರಲ್ ಅಂತ ಮಾಡಿ, ಎಂಥ ಫೆಡರಲ್ ಇವರದು? ಇಲ್ಲಿ ಫೆಡರಲ್ ಇಲ್ಲ, ಇಲ್ಲಿ ಆ ರೀತಿಯ ಫೆಡರಲಿಸಂ ತಪ್ಪು, ಅಲ್ಲಿ ತಪ್ಪು, ಅಂಥ ಫೆಡರಲಿಸಂ ಇಲ್ಲ ಇಲ್ಲಿ. ಏಕನಾಯಕ ಯಾಕೆಂದರೆ ಇವುಗಳು ಪ್ರತ್ಯೇಕ ಆಗಿ ಈ ದುರಹಂಕಾರ ಮತ್ತು ಅವಿವೇಕದ ಕ್ರಮವನ್ನು ಮಾಡಿಕೊಂಡೇ ಬ್ರಿಟಿಷರಿಗೆ ಒಂದೊಂದೇ ರಾಜ್ಯ ಒತ್ತೆಯಾಗಿ ಹೋದ್ದು. ಇಡೀ ಒಂದಾಗಿದ್ದರಿಂದ ಬ್ರಿಟಿಷರಿಗೆ ಕಷ್ಟ ಅದೇನು, ಇಡೀ ಎಲ್ಲ ಅಕ್ರಾಸ್ ದಿ ಲ್ಯಾಂಗ್ವೇಜ್, ಅಕ್ರಾಸ್ ದಿ ಕಾಸ್ಟ್ ಸೆಕ್ಷನ್ಸ್, ಎಲ್ಲ ಒಂದಾಗಿ ಜನ ಎದ್ದು ನಿಂತುಕೊಂಡು ಅವ್ರು ಏನು ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾದರೆ ನಮ್ಮ ಸ್ವಾತಂತ್ರ್ಯ ಬುನಾದಿ ಇರೋದು ಈ ಏಕಾತ್ಮತೆ, ಈ ಏಕತೆ. ಈ ಏಕತೆಯನ್ನು ಹುಡುಕಿ ನಾನು ಇದೇನು, ಇದು ಉದ್ದೇಶಪೂರ್ವಕ ಅಲ್ಲ, ಹುಡುಕಿದಾಗ ತಾನಾಗಿ ಆಯಿತು. ಇದು ಇದು ಏಕಾತ್ಮತೆಯನ್ನು ನೀವು ಸ್ಥಾಪಿಸಿದರೆ ಮಾತ್ರ ನಾನು ನೀವು ಒಟ್ಟಾಗಿರ್ಬೋದು. ತರ್ಕಶುದ್ಧವಾದ ಸಾಂಸ್ಕೃತಿಕ ಏಕತೆ, ಭಾಷಾ ಏಕತೆ ಹೇರಲ್ಪಡಬೇಕಾದ್ದಲ್ಲ, ಸಹಜವಾಗಿರೋದು ಅರಳಿ ಬರಬೇಕು. ಅಂದ್ರೆ ಸಿದ್ಧಾಂತವನ್ನು ಹೇರಿ ಒಟ್ಟು ಮಾಡುವುದಲ್ಲ ಇನ್ನು ಎಂಬುದನ್ನು ನೀವು ಸ್ಥಾಪಿಸ್ತಾ ಬಂದದ್ರಿಂದ ಇದೊಂದು ದೀರ್ಘಾವಧಿಯ ಪರಿಣಾಮವನ್ನು ಬಿಡುವ ಬ್ರೇಕ್ ಥ್ರೂ ಅಥವಾ ಪಾತ್ ಬ್ರೇಕಿಂಗ್, ಒಂದು ಮಾರ್ಗ ಪ್ರವರ್ತಕವಾದ ಸಂಶೋಧನೆ. ಇದಕ್ಕಾಗಿ ನಾವು ಕನ್ನಡಿಗರು ಮಾತ್ರ ಅಲ್ಲ, ಭಾಷಾ ಪ್ರೇಮಿಗಳು, ಸಂಸ್ಕೃತಿ ಪ್ರೇಮಿಗಳೆಲ್ಲ ನಿಮಗೆ ಕೃತಜ್ಞರಾಗಿರಬೇಕೆಂಬ ದೃಷ್ಟಿಯಿಂದಲೇ ಈ ಸಂದರ್ಶನವನ್ನು ದಾಖಲಿಸಿದ್ದೇವೆ. ನಮಸ್ತೆ, ಒಳ್ಳೆ ನಮಸ್ಕಾರ. ರಾಘು ಹೇಳ್ತೀನಿ, ರಾಘು ಕಟ್ಟಿನಕೆರೆಯವರು ಮತ್ತು ಪ್ರಭಾಕರ್ ಯೋಶಿಯವರು ಇಬ್ಬರು ನಮಗೆ ಆತ್ಮೀಯರು. ನೀವು ಈ ಆತ್ಮೀಯ ಪರಿವೇಶದಲ್ಲಿ ವಿಷಯವನ್ನು ಹೊರಗೆ ತರಲಿಕ್ಕೆ ನೀವು ನೋಡಿದ್ದೀರಿ. ರಾಘು ಅವರೇ ಇದಕ್ಕೆ ಪ್ರೇರಣೆ, ನಾನು ಈ ಕೆಲಸ ಮಾಡಿದ್ದೇನೆ. ಅವರು ಕನ್ನಡದಲ್ಲಿ ಇದ್ದುಕೊಂಡು ಕನ್ನಡ ಭಾಳ ಒಳ್ಳೆ ಐಕ್ಯ ಇದೆ ಅವರಲ್ಲಿ, ಅಲ್ಲಿ ಇದ್ಕೊಂಡು ಈ ಕೆಲಸ ಮಾಡ್ತಾ ಇದ್ದಾರೆ. ನೀವು ಹೇಳುವ ಯಾಕಂದ್ರೆ ಇನ್ನೊಂದು ರೂಪದಲ್ಲಿ ಬಂತು ಅಲ್ಲಿ, ಹೌದಲ್ಲ, ಹಾಗಾಗಿ ಅವರಿಗೂ ಕೃತಜ್ಞತೆ, ಒಳ್ಳೆ ಉತ್ತರ ಧನ್ಯವಾದ.